வர சிவ பாலம் வல்லி லோலம் வந்தே நந்தம் ஹரிஹர மோதம் குரு குஹ ரூபம் ஹம்சானந்தம் ஹம்சானந்தம் சுரபதி சேனம் குப்தாகாரம் வந்தே சுப்ரமண்யம் வந்தே சுப்ரமண்யம் வந்தே சுப்ரமண்யம் சதுஸ்கோட்டி கன்னட பாந்தவரிகே நல்மைய நமஸ்காரங்கள். ಈ ಸಲ ಮಾನವ ತಳಿಶಾಸ್ತ್ರದ ಬಗ್ಗೆ ಮಹತ್ವದ ವಿಷಯಗಳನ್ನು ಒಳಗೊಂಡಂತಹ ಅಂತಿಮ ಹೇಳಿಕೆ ಅನ್ನೋ ಕಾದಂಬರಿಯನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ. ಇದೊಂದು ವಿಭಿನ್ನ ವಿಶಿಷ್ಟ ಕಲಾಕೃತಿ. ವೈಜ್ಞಾನಿಕ ವಿಷಯವನ್ನು ಸಾಮಾಜಿಕ ನೆಲೆಗಟ್ಟಿನ ಹಿನ್ನೆಲೆಯಲ್ಲಿ ಸಮರ್ಥವಾಗಿ ರೂಪಿಸಿದ್ದೀವಿ. ಡಾಕ್ಟರ್ ರಾಜ್ಕುಮಾರ್ ಅವರ ಆಶೀರ್ವಾದದೊಂದಿಗೆ ನನ್ನ ಸ್ನೇಹಿತ ಅಂಬರೀಷ್ ಮತ್ತು ಯುವ ನಿರ್ದೇಶಕ ಮಹೇಂದರ್, ಸಂಗೀತರ ಹಂಸಲೇಖ ಹಾಗೂ ಕಲಾವಿದರು, ತಾಂತ್ರಿಕ ವರ್ಗದವರು ಮತ್ತು ನನ್ನ ಸ್ನೇಹಿತರ ಸಹಕಾರ ಅಭಿಮಾನದೊಂದಿಗೆ ಹಲವಾರು ವರ್ಷಗಳ ನನ್ನ ಕನಸಿನ ಕೂಸಾದ ಈ ಮೌನರಾಗವನ್ನು ನಿಮ್ಮ ಮಡಲಿಗಿಡುತ್ತಿದ್ದೇನೆ. ಎತ್ತಿ ಮುದ್ದಾಡಿ ಅಕ್ಕರೆಯಿಂದ ಹಾರೈಸಿ. ಜೈ ಹಿಂದ್, ಜೈ ಕರ್ನಾಟಕ. ಏನಾದ್ರು ಬಿಸಿ ಬಿಸಿ ಸುದ್ದಿ ತಾಗದ್ ನೋಡಿ ಸರ್, ಇವತ್ತಿನ ಸುದ್ದಿ ಕಾಫಿಗಿಂತ ಬಿಸಿ ಆಗಿದೆ. ಹೌದಾ? ಹೌದು ಸರ್. ಪೇಪರ್. ಖ್ಯಾತ ಜೆನೆಟಿಕ್ ಪ್ರೊಫೆಸರ್ ವಿಶ್ವನಾಥ್ ನಾಳೆ ಬೆಳಿಗ್ಗೆ 5 ಗಂಟೆಗೆ ಗಲ್ಲಿಗೆ. Thank you.
ದಿ ಗ್ರೇಟ್ ಪ್ರೊಫೆಸರ್ ಇನ್ ಜೆನೆಟಿಕ್ಸ್. ಆ ಸಬ್ಜೆಕ್ಟ್ನ ಅವರಷ್ಟು ಕ್ಲಾಸಿಕ್ ಆಗಿ ಬೇರೆ ಯಾರು ಮಾಡೋಕ್ಕಾಗಲ್ಲ. ಹಿ ಇಸ್ ಎ ಬ್ರಿಲಿಯಂಟ್ ಮ್ಯಾನ್. ಅವರು ನಮ್ಮ ದೇಶಕ್ಕೆ ಒಂದು ದೊಡ್ಡ ಆಸ್ತಿ ಡ್ಯಾಡಿ. ನಿಮಗೆ ಅವ್ರ ಬಗ್ಗೆ ಏನ್ ಗೊತ್ತು ಡ್ಯಾಡಿ? ಯು ಆರ್ ಆಲ್ ಕ್ರೂಯಲ್ಸ್. ಹಕ್ಕಿ ಪಕ್ಷಿಗಳನ್ನು ಕೂಡ ಮಾನವತೆಯಿಂದ ನೋಡು. ಆ ಮಾನವತಾವಾದಿನ ಅಮಾನುಷವಾಗಿ ಸಾಯಿಸ್ತಾ ಇದ್ದೀರಲ್ಲ, ನಿಮಗ್ ಹೃದಯ ಇದೆಯಾ? ಅಂತ ಮನುಷ್ಯನ ಅಪರಾಧಿ ಮಾಡಿರೋ ನಿಮ್ಮ ಕಾನೂರಿಗೆ ಕಂಡಿದೆಯಾ? ನಮ್ಮ ದೇಶಕ್ಕೆ ಒಂದು ಕೀರ್ತಿ ತಂದು ಕೊಟ್ಟವರಿಗೆ ನೀವು ಕೊಡೋ ಗೌರವ ಇದೇನಾ? ರಿಯಲಿ ರಿಯಲಿ ಐ ಹೇಟ್ ಯುವರ್ ಲೀಗಲ್ ಸಿಸ್ಟಮ್ ಡ್ಯಾಡಿ. ನೀವೆಲ್ಲರೂ ಅವ್ರನ್ನ ಕೊಲೆಗಾರನಾಗಿ ನೋಡಬಹುದು ಡ್ಯಾಡಿ, ಬಟ್ ಐ ಲೈಕ್ ಹಿಮ್ ಡ್ಯಾಡಿ, ಐ ಲೈಕ್ ಹಿಮ್. ನಮಸ್ಕಾರ ಸರ್. ಓ ಬನ್ನಿ ಮಿಸ್ಟರ್ ಮೋಹನ್, ಕೂತ್ಕೊಳ್ಳಿ. ಥ್ಯಾಂಕ್ ಯು ಸರ್. ಯಾಕೆ ಸರ್ ಅಳ್ತಾ ಇದ್ದೀರಾ? ವಿಶ್ವನಾಥನ ನೆನೆಸ್ಕೊಂಡೆ, ದುಃಖ ತಡೆಯಕ್ಕಾಗಲಿಲ್ಲ. ಈ ಪ್ರಪಂಚ ನನ್ನವರು ತನ್ನವರು, ಆಸೆ ಆಕಾಂಕ್ಷೆ ಇವೆಲ್ಲ ವಿಶ್ವನಾಥನ ಪಾಲಿಗೆ ಇನ್ನು ಕೇವಲ 8 ಗಂಟೆಗಳು ಮಾತ್ರ. ಈ ದೇಶದಲ್ಲೇ ದೊಡ್ಡ ಹೆಸರು ಮಾಡಿ ಜೀವನ ಸಾಗಿಸಿದ ಒಬ್ಬ ಜನಪ್ರಿಯ ವ್ಯಕ್ತಿ ಅನಾಥನಾಗಿ ನೇಣುಗಂಬ ಏರ್ತಿದ್ದಾನೆ ಅಂದರೆ ಯಾರಿಗೆ ತಾನೇ ದುಃಖ ತಡೆಯಕ್ಕಾಗತ್ತೆ ಹೇಳಿ? ವಿಶ್ವನಾಥನ ಸ್ಥಿತಿ ನಿಮ್ಮಂಥವರ ಮನಸ್ಸನ್ನೇ ಕರಗಿಸಿರ್ಬೇಕಾದ್ರೆ ಇನ್ನ ವ್ಯಕ್ತಿ ಸಾವಿನ ಸುದ್ದಿ ಕೇಳಿ ಸಾಮಾನ್ಯ ಜನ ಅದೆಷ್ಟು ಸಂಕಟ ಪಡ್ತಾರೋ ಗೊತ್ತಿಲ್ಲ. ಅಂದಾಗೆ ಆ ಕಲ್ಪನಾಯಿಂದ ಏನಾದರೂ ಇನ್ಫಾರ್ಮೇಶನ್ ಬಂತಾ? ಇಲ್ಲ ಸರ್, ರಾಷ್ಟ್ರಪತಿಯವರಿಗೆ ಮರ್ಸಿ ಪಿಟಿಷನ್ ಸಬ್ಮಿಟ್ ಮಾಡಿ ಒಂದು ವಾರ ಆಗಿದೆ, ಅಲ್ಲೇ ಇದ್ದಾರೆ. ಕಲ್ಪನಾ ಎಲ್ಲ ಪ್ರಯತ್ನನೂ ಮಾಡ್ತಾ ಇದ್ದಾರೆ. ನನ್ಗನ್ಸುತ್ತೆ ಈ ಪ್ರಯತ್ನನು ವಿಶ್ವನಾಥನ್ ಜೀವ ಉಳಿಸಲಾರ್ದು ಅಂತ. ಸರ್, ವಿಶ್ವನಾಥ್ ನಿಮ್ಮ ನೋಡ್ಬೇಕಂತ ತುಂಬಾ ಹಠ ಹಿಡಿದಿದ್ದಾನೆ, ಏನಂತ ಕೂಡ ಹೇಳ್ತಾ ಇಲ್ಲ ಸರ್. ತನ್ನ ಕೊನೆ ಅನಿಸಿಕೆಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳಕ್ಕಿರಬಹುದು. ಹಾ, ಲೆಟ್ ಅಸ್ ಸೀ. ಪ್ರೊಫೆಸರ್, ವಾಟ್ ಕ್ಯಾನ್ ಐ ಡೂ ಫಾರ್ ಯು ಪ್ರೊಫೆಸರ್? ಜೈಲರ್ ಸರ್, ನಿಮ್ಮ ಜೈಲಿನ ರೂಲ್ಸ್ ಪ್ರಕಾರ ಕೆಲವೇ ಗಂಟೆಲಿ ಮೃತ್ಯುವಿನ ಬಾಯಿಗೆ ಸೇರೋ ಕೈದಿ ಕೊನೆ ಆಸೆಯನ್ನ ಈಡೇರಿಸ್ತಿರಂತೆ. ನಂದು ಒಂದು ಕೊನೆ ಆಸೆ ಇದೆ, ನೆರವೇರಿಸ್ಕೊಡ್ತೀರಾ? ಹೇಳಿ ಪ್ರೊಫೆಸರ್. ನಾನು ನಿಮ್ಮನ್ನು ಉಳಿಸ್ಕೊಳಕ್ ಆಗ್ತಾ ಇಲ್ಲ, ಅಟ್ಲೀಸ್ಟ್ ಕೊನೆಗಳಿಗೆಲ್ಲ ಸಹಾಯ ಮಾಡಿದ ಪುಣ್ಯನಾದರೂ ಸಿಕ್ಕಲಿ. ಹೇಳಿ. ಒಂದು ಕಾಗದ ಒಂದು ಪೆನ್ ಕೊಡಿಸಿದ್ರೆ ನಾನೊಂದು ಲೆಟರ್ ಬರೀತೀನಿ, ಅದನ್ನ ಕಲ್ಪನಾ ಅವರಿಗೆ ತಲುಪಿಸ್ಬಿಡಿ ಅಗತ್ಯವಾಗಿ. ಥ್ಯಾಂಕ್ ಯು. ಪ್ರೀತಿಯ ಕಲ್ಪನಾ, ಎಲ್ಲೋ ಹುಟ್ಟಿದ ನದಿಗಳು ಮತ್ತೆಲ್ಲ ಒಂದಾಗುವ ಹಾಗೆ ನಾವಿಬ್ಬರು ಜೊತೆಯಾದೆವು. ಜೊತೆಯಾಗಿದ್ದಷ್ಟು ದಿನ ನಮ್ಮ ಜೀವನ ಬಳುಕುವ ನದಿಯಲ್ಲಿ ಕುಣಿಯುವ ಅಲೆಗಳಂತಿತ್ತು. ಆದರೆ ಕ್ರೂರ ವಿಧಿ ಅಲೆಗಳ ಕಲರವದಲ್ಲಿ ಹೆಬ್ಬಂಡೆಯಾಗಿ ಧುಮುಕಿ ನಮ್ಮ ಕನಸುಗಳನ್ನೆಲ್ಲ ಧ್ವಂಸ ಮಾಡಿಬಿಡ್ತು. ನಿನ್ನ ಈ ತ್ಯಾಗ, ಪ್ರೇಮದ ಋಣಾನ ನಾನು ಯಾಕೆ ತೀರಿಸ್ಲಿ ಕಲ್ಪನಾ? ನಾನೀಗ ಸಾವಿನ ಮನೆ ಮುಂದೆ ನಿಂತಿರೋ ಭಿಕ್ಷುಕ. ನಾನು ಸಾಯೋದಕ್ಕೆ ಮೊದಲು ನೀನು ಬಂದರೆ ನಿನ್ನ ಕಣ್ಣುಗಳೊಂದಿಗೆ ಮೌನವಾಗಿ ಮಾತಾಡ್ತಾ ಹಾಗೆಯೇ ಕಣ್ಣು ಮುಚ್ಚಬೇಕು ಅಂತ ಆಸೆ ಕಲ್ಪನಾ. ನನ್ನ ಆಸೆ ನೆರವೇರುತ್ತಾ? ನೋಡಿದ್ಯಾ ಕಲ್ಪನಾ, ನನ್ನ ಎಂತ ನನ್ನ ಅದೃಷ್ಟ. ಆ ವಿಧಿ ನನ್ನ ಒಂದು ಸಣ್ಣ ಆಸೆನೂ ನೆರವೇರಿಸೋದಕ್ಕೊಗ್ತಾ ಇಲ್ಲ. ಆದರೂ ಈ ಪೆನ್ನೊಳಗಿನ ಇಂಕಿನ ಹಾಗೆ ನನ್ನ ಆಯಸ್ಸು ಮುಗಿಯೋದ್ರೊಳಗೆ ನೀನು ಬಂದ್ಬಿಡು. ಅದುವರೆಗೂ ನನ್ನ ಜೊತೆ ಇರೋದು ಒಂದೇ ನಿನ್ನ ನೆನಪು.
ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಸಾರ್ದೂಲ ಕರ್ತವ್ಯಂ ದೈವಮಾನಿಕಂ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತು ನನ್ನ ಲೆಕ್ಚರರ್ ಆಗಿ ಕೆಲಸ ವಹಿಸಿಕೊಂಡ ಮೊದಲನೇ ದಿನ ಈ ಸಂದರ್ಭದಲ್ಲಿ ನೀವು ನನ್ನ ಸುಪ್ರಭಾತ ಹಾಡಿ ಸ್ವಾಗತಿಸಿದ್ದಕ್ಕೆ ತುಂಬ ಸಂತೋಷ ಆಯಿತು. ಈಗ ತಾನೇ ಕೋಳಿ ಕೂಗಿದೆ, ಒಲೆ ಮೇಲೆ ಹಾಲು ಕುದೀತಾ ಇದೆ. ಕಳ್ಳಬೇಕು, ಕೇರ್ಫುಲ್ ಆಗಿರಬೇಕು, ಇಲ್ಲಾಂದ್ರೆ ಮುಖಮುಖಿ ಎಲ್ಲ ಸುಟ್ಟೋಗುತ್ತೆ. ಲೆಟ್ ಅಸ್ ಕಮ್ ಟು ದಿ ಪಾಯಿಂಟ್. ಈಗ ನಾವು ಜೆನೆಟಿಕ್ಸ್ ಬಗ್ಗೆ ತಿಳ್ಕೊಳ್ಳೋಣ. ನೀವೆಲ್ಲ ಬುದ್ಧಿವಂತರು, ನಿಮಗೆಲ್ಲ ಕಿವಿ, ಕಣ್ಣು, ಮೂಗು, ಬಾಯಿ, ನಾಲಿಗೆ ಎಲ್ಲ ಇದೆ. ಆದರೆ ಅದು ಒಬ್ರಿಗಿಂತ ಇನ್ನೊಬ್ರಿಗೆ ವ್ಯತ್ಯಾಸ ಇದೆ. ನಾಯಿ ರೀತಿ ಕೂಗೋ ನಾಲ್ಗೆಗೂ ಕೋಳಿ ರೀತಿ ಕೂಗೋ ನಾಲ್ಗೆಗೂ ವ್ಯತ್ಯಾಸ ಇದೆ. ಹಾಗೆ ಬೆಕ್ಕಿನ ರೀತಿ ಕೂಗೋ ನಾಲ್ಗೆಗೂ ಸುಪ್ರಭಾತ ಹಾಡೋ ನಾಲ್ಗೆಗೂ ವ್ಯತ್ಯಾಸ ಇದೆ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ಗೊತ್ತಿಲ್ಲ. ಇದಕ್ಕೆ ಕಾರಣ ನೀವು ನಿಮ್ ವಂಶದಿಂದ ಪಡೆದು ಬಂದಿರೋ ಜೀನ್ಸ್. ಆ ಜೀನ್ಸ್ ಅಂದ್ರೆ ಏನು, ಅದ್ ಹೇಗ್ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದೇ ಜೆನೆಟಿಕ್ಸ್. ಅದನ್ನ ಕನ್ನಡದಲ್ಲಿ ತಳಿಶಾಸ್ತ್ರ ಅಂತ ಕರೀತಾರೆ. ನಾನು ನಮ್ಮ ಅಪ್ಪನ ತಳಿ, ವಾಸು ಅವ್ರ ಅಮ್ಮನ ತಳಿ, ನಾವೆಲ್ಲ ನಮ್ಮ ಅಪ್ಪ ಅಮ್ಮನ ತಳಿ, ಇದಕ್ಕಿಂತ ಶಾಸ್ತ್ರ ಅಮ್ಮಣ್ಣಿ? ಅದು ಸರಿ ಮೇಡಮ್, ನಮ್ ತಳಿ ಬಗ್ಗೆ ಎಲ್ಲ ಹೇಳಿದ್ರಿ, ನಿಮ್ದು ಯಾವ ತಳಿ? ಅವ್ರದ್ದು ಹೈಬ್ರಿಡ್ ತಳಿ ಕಣು. ಮೈಂಡ್ ಯುವರ್ ಲ್ಯಾಂಗ್ವೇಜ್. ನೀವೆಲ್ಲ ಮನುಷ್ಯರೋ ಇಲ್ಲ ಕತ್ತೆಗಳೋ? ಮೇಡಮ್ ಕಂಟ್ರೋಲ್ ಯೂಟ್. ನಮ್ಮ ಮಾಡಿದ ಅವಮಾನಕ್ಕೆ ನಮ್ಮ ತಪಾಲಜಿ ಕೇಳಲೇಬೇಕು. ಡೌನ್ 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 ಡೌನ್. ಡಿಯರ್ ಸ್ಟೂಡೆಂಟ್ಸ್, ನಾನು ಈ ಕಾರಿಡಾರಲ್ಲಿ ಹೋಗ್ತಾ ಇರುವಾಗ ಈ ರೂಮಲ್ಲಿ ಪ್ರಾಣಿಗಳು ಕಿರ್ಚಾಡೋ ಶಬ್ದ ಬಂತು. ಅದನ್ನು ಕೇಳಿ ನಾನು ಕಾಲೇಜಿಗೆ ಬಂದೋ ಅಥವಾ ಝೂಗ್ ಬಂದೋ ಅಂತ ಅನುಮಾನ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ವಿದ್ಯಾರ್ಥಿಗಳಿಗೆ ಈ ಥರ ಒಂದು ಪ್ರತಿಭೆ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಮನುಷ್ಯರು ಕೂತ್ಕೊಳ್ಳೋ ಜಾಗದಲ್ಲಿ ಕೂತ್ಕೊಂಡು ಪ್ರಾಣಿಗಳ ಥರ ಬಿಹೇವ್ ಮಾಡ್ತಾ ಇರೋರು ಯಾರು ಅಂತ ಸ್ವಲ್ಪ ಎದ್ದಿಸ್ಕೋತೀರಾ? ನನಗೆಲ್ಲ ಗೊತ್ತು. ಪ್ಲೀಸ್ ಗೆಟ್ ಅಪ್. ಕಾಲೇಜ್ ಹೊಸ್ದಾಗಿ ಬಂದ ಲೇಡಿ ಲೆಕ್ಚರರ್ಗೆ ಈ ರೀತಿ ರೇಕ್ಸಿ ಅವಮಾನ ಮಾಡೋದಕ್ಕೆ ನಿಮ್ಗೆ ನಾಚಿಕೆ ಆಗೋದಿಲ್ಲ? ಸಾರಿ ಸರ್, ಈ ಮೇಡಮ್ ನಮಗೆ ಪಾಠ ಮಾಡಿದೆ, ಅವಮಾನ ಮಾಡಿದ್ರು ಸರ್. ನಿಮಗೆಲ್ಲ ಸುಲಭವಾಗಿ ಅರ್ಥವಾಗಲಿ ಅಂತ ನಿಮ್ಮನ್ನೇ ಉದಾಹರಣೆಯಾಗಿಟ್ಕೊಂಡು ಅಗಾಧವಾದ ಜೆನೆಟಿಕ್ ಸೂತ್ರನ ಸಿಂಪಲ್ ಆಗಿ ಹೇಳಿದ್ರೆ ಹೊರತು ಅವರು ನಿಮ್ಮನ್ನು ಕ್ರಿಟಿಸೈಸ್ ಮಾಡಲಿಲ್ಲ. ಅರ್ಥವಾಗ್ಲಿಲ್ವಾ? ಯಾವತ್ತಿಂದಲೋ ಬಂದಿರೋ ಈ ರ್ಯಾಗಿಂಗ್ ಪದ್ಧತಿನ ಇವತ್ತವರೆಗೂ ಉಳಿಸ್ಕೊಂಡ್ಬಂದಿರೋ ನಿಮ್ಗೆ ಯಾಕೆ ಅರ್ಥ ಆಗುತ್ತೆ? ವಿದ್ಯಾರ್ಥಿಗಳು ಒಂದು ಕಬ್ಬಿಣ ತುಂಡಿದ್ದ ಹಾಗೆ, ವಿದ್ಯಾಭ್ಯಾಸ ಒಂದು ಕುಲುಮೆ ಇದ್ದ ಹಾಗೆ, ಅದನ್ನು ಎಷ್ಟು ಮಟ್ಟಕ್ಕೆ ಕಾಯಿಸ್ತಿರೋ ಅಷ್ಟು ಮಟ್ಟಕ್ಕೆ ಅದು ಬಗ್ಗುತ್ತೆ ಅಂದ್ಕೊಂಡಿದ್ದ ಆಕಾರಕ್ಕೆ ಬರುತ್ತೆ. ಅದನ್ನು ಸರಿಯಾಗಿ ಕಾಯಿಸ್ಲಿಲ್ಲ ಅಂದರೆ ಕಬ್ಬಿಣದ ತುಂಡಾಗೆ ಉಳಿಯುತ್ತೆ. ಈ ಮಾತನ್ನ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಯಾಕ್ರೆ ನಗ್ತಾ ಇದ್ದೀರಿ? ನಾನೇನ್ ಪಂಚ ಹುಟ್ಟಿಲ್ವಾ ಸಾರ್? ಇವನು ಇಲಿ ಮೇಲೆ ಗಣೇಶ ಬಂದಂಗ್ ಬಂದ ಅಂತ ಹೇಳ್ತಿದ್ದ ಸಾರ್. ನ್ಯಾಯವಾಗಿ ಓದ್ದೇ ಇದ್ರು ಇದಕ್ಕೇನ್ ಕಮ್ಮಿ ಇಲ್ಲ. ನೀವು ನಾವು ಓದ್ದೆ ಹೋದ್ರೆ ನಿನಗೆ ಆಗೋ ಲಾಸ್ ಏನು? ಹೋಗಯ್ಯ. ಏನಂದ್ರೆ ಮುಚ್ಕೊಂಡು ಹೋಗಯ್ಯ ಅಂದೆ. ನನ್ನ ಮಕ್ಕಳು ತಗೊಂಬಂದು ನನ್ನ ಕೈಗೆ ಸಿಗಬೇಕಾಗಿತ್ತು, ಬೀಡ ಆಗದಂಗ್ ಅಗದು ಉಗಿದು ಬಿಡ್ತಿದ್ದೆ. ಆನ್ಸರ್ ಪೇಪರ್ ಮುಂದೆ ಕಿಸಿರು ಅಂದ್ರೆ ನನ್ನ ಪಂಚೆ ನೋಡಿ ಕಿಸಿತಾರೆ ನನ್ನ ಮಕ್ಕಳು.
ಜನಪ್ಪ, ಮೋಡ ಇಲ್ಲ ಮಳೆ ಇಲ್ಲ, ಇದ್ಕಿದಂಗೆ ಈ ಕೋಲ್ ಬಿಂಚಲಿಂದ ಬಂದ್ಬಿಡ್ತು. ನ್ಯೂ ಅಡ್ಮಿಷನ್? ನಿನ್ ಹೆಸರೇನಪ್ಪ? ಕಲ್ಪನಾ ಅಂತ. ನಾನ್ ಸ್ಟೂಡೆಂಟ್ ಅಲ್ಲ, ಹೊಸ್ದಾಗ ಬಂದಿರೋ ಲೆಕ್ಚರರ್. ಲೆಕ್ಚರರ? ನಾನು ಲೆಕ್ಚರರ್, ಸೀನಿಯರ್ ಮೋಸ್ಟ್ ಪಂಡಿತಾಚಾರ್ಯ ಅಂತ. ಗ್ಲಾಟಿಬಿಟ್ಯು ಫಸ್ಟ್ ಟೈಮ್ ಪಂಚರ. ಆಟ ಆಡೋ ಹುಡುಗರೆಲ್ಲ ಲೆಕ್ಚರರ್ ಆಗಿ ಬಂದ್ಬಿಟ್ರೆ ತೆಪ್ಪ ಕೂತ್ಕೊಂಡು ಪಾಠ ಕೇಳ್ರು ಅಂದ್ರೆ ಹುಡುಗರಲ್ಲಿ ಕೇಳ್ತಾರೆ, ಲೈ ನೋಡಿತಾರೆ. ಹಲೋ ಸರ್. ಹಲೋ ಕಲ್ಪನಾ, ಬನ್ನಿ ಕೂತ್ಕೊಳ್ಳಿ. ಥ್ಯಾಂಕ್ ಯು. ಏನು ಏನಾದರೂ ರೆಫರ್ ಮಾಡ್ಬೇಕಾಯ್ತಾ? ಇಲ್ಲ ಸರ್, ನಿಮಗೆ ಥ್ಯಾಂಕ್ಸ್ ಹೇಳೋಣ ಅಂತ ಬಂದೆ. ಥ್ಯಾಂಕ್ಸ್? ಯಾಕೆ? ಕ್ಲಾಸ್ನಲ್ಲಿ ನನ್ನ ಪರವಾಗಿ ಮಾತಾಡಿದ್ರಲ್ಲ, ಅದಕ್ಕೆ. ಅದು ನನ್ನ ಕರ್ತವ್ಯ. ಅಲ್ಲ ಸರ್, ದೊಡ್ಡ ಗುಣ, ನಿಮ್ಮ ಬಗ್ಗೆ ಓದಿದ್ದೆ ಕೇಳಿದ್ದೆ. ಆದ್ರೀಗ ನಿಮ್ಮನ್ನು ಹತ್ತಿರದಿಂದ ನೋಡಿ ತುಂಬ ಸಂತೋಷ ಆಯಿತು. ನಮ್ಮ ತಂದೆ ನನ್ನ ಡಾಕ್ಟ್ರು ಇಂಜಿನಿಯರು ಮಾಡಬೇಕು ಅಂತಿದ್ರು. ನನಗೆ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಮೂಡಿದ್ದೆ ನಿಮ್ಮಿಂದ. ನೀವು ಡೆಲ್ಲಿ ಯೂನಿವರ್ಸಿಟಿಗೆ ಬಂದು ಜೆನೆಟಿಕ್ಸ್ ಬಗ್ಗೆ ಸ್ಪೀಚ್ ಮಾಡಿದಾಗ ನಾನು ಅದನ್ನು ಕೇಳಿದೆ. ನಿಮ್ಮ ಬಗ್ಗೆ, ನಿಮ್ಮ ಸಾಧನೆ ಬಗ್ಗೆ ತಿಳಿದು ನಾನು ನಿಮ್ಮ ಜೊತೆಲಿ ಕಲಿತು ನಿಮ್ಮ ಹಾಗೆ ಆಗಬೇಕು ಅಂತ ತೀರ್ಮಾನ ಮಾಡಿದೆ. ನಮ್ಮ ಫಾದರ್ ಇನ್ಫ್ಲುಯೆನ್ಸ್ ಉಪಯೋಗಿಸಿ ನಾನು ಈ ಕಾಲೇಜಿಗೆ ಬಂದೆ. ಐ ಸೀ, ವೆರಿ ಇಂಟ್ರೆಸ್ಟಿಂಗ್. ಅಂತೂ ಈ ವಿಶ್ವನಾಥ್ಗೂ ಒಬ್ರು ಫ್ಯಾನ್ ಇದ್ದಾರೆ ಅಂತ ಆಯ್ತು. ಒಬ್ರೇ ಯಾಕೆ ಸರ್, ಲಕ್ಷಾಂತರ ಜನ ಇದ್ದಾರೆ. ನನ್ನ ಆಸೆ ಏನು ಗೊತ್ತಾ? ನೀವು ಅಪಾರವಾದ ಹೆಸರು ಗಳಿಸ್ಬೇಕು. ನಿಮ್ಮ ಹೆಸರು ಭೂಮಿ ಇರೋವರೆಗೂ ಉಳಿಬೇಕು. ನಿಮ್ಮ ಥೀಸಿಸ್ ನಮ್ಮಂತ ಕೋಟ್ಯಾಂತರ ಜನಕ್ಕೆ ದಾರಿ ದೀಪ ಆಗಬೇಕು ಸರ್. ಮಿಸ್ ಕಲ್ಪನಾ, ನನ್ನ ಫ್ಯೂಚರ್ ಬಗ್ಗೆ ನೀವು ಎಷ್ಟೊಂದು ಆಸೆ ಇಟ್ಟಿದ್ದೀರಾ, ನಿಮ್ಮ ಮಾತು ಕೇಳಿ ನನಗೆ ಜಿನೆಟಿಕ್ಸ್ ಬಗ್ಗೆ ಮತ್ತಷ್ಟು ಕಲಿಯೋ ಆಸಕ್ತಿ ಬರ್ತಾ ಇದೆ. ಅಕಸ್ಮಾತ್ ನಾನೇನಾದರೂ ಸಾಧಿಸಿದ್ರೆ ಅದು ನೀವೇ ಸ್ಫೂರ್ತಿ. ವಿಶು, ಈ ಸಾರಿ ಗೆಲ್ಲೋದು ಖಂಡಿತವಾಗಿಯೂ ನಾನೇ. ಹಾಗಾದ್ರೆ 80 ರೂಪಾಯಿ ಡಮಾರು ಬುಕ್ಕ. ನಿನ್ ಜೊತೆ ಆಡೋದು ಇನ್ನೇನಾಗುತ್ತೆ ಮತ್ತೆ? ನೀನು ಹುಟ್ಟತಾನೆ ಇಸ್ಪಿಟ್ ಕೈಲಿ ಇಟ್ಕೊಂಡು ಬಂದಿದ್ದಲ್ವಾ. ಚೆನ್ನಾಗಿ ಹೇಳ್ದೆ, ಚೆನ್ನಾಗಿ ಹೇಳ್ದೆ. ವಿಶ್ವ, ಕಾಲೇಜಿಗೆ ಲೇಟ್ ಆಗಿಲ್ವಾ? ಬಂದೆ ಅಮ್ಮ, ಕ್ಯಾರಿಯರ್ ರೆಡಿ ಮಾಡ್ಬಿಡು. ನಿಮ್ಮ ಮಾವನಿಗೆ ಕೆಲಸ ಇಲ್ಲ ಅಂದ್ರೆ ನಿನಗೂ ಇಲ್ವಾ? ಬಾಳಿ ಬದುಕೋ ಮನೆಯಲ್ಲಿ ಜೂಜು ಆಡ್ಬೇಡ ಅಂದ್ರೆ ನನ್ನ ಮಾತು ಎಲ್ಲಿ ಕೇಳ್ತಾನೆ ಅವನು? ಸುಮ್ನಿರಕ, ನಾವೇನ್ ಜೂಜು ಆಡ್ತಾ ಇದೀವಿ, ಕಾರ್ಡ್ಸ್ ಆಡ್ತಾ ಇದೀವಿ. ಹಾಳು ಮಾಡೋಕೆ ನನ್ನ ಹತ್ರ ಏನಿದೆ? ರಾಜ್ಯ ಕಳ್ಕೊಳ್ಳೋಕೆ ನಾನಂತೂ ಧರ್ಮರಾಯನಲ್ಲ, ಪಣಕ್ಕಿಡೋಕೆ ನನ್ನ ಹತ್ರ ಹೆಂಡತಿನೂ ಇಲ್ಲ. ಇನ್ನು ನೀನು ಮಹಾಜಿಪುಣೆ, ಕೈ ಬಿಚ್ಚಿ ಒಂದು ಪೈಸ ಕೊಡಲ್ಲ. ಏನೋ ಅಳಿಯನ ಹತ್ರ ನಾಲ್ಕು ಆಟ ಆಡಿ ಕ್ಲಬ್ನಲ್ಲಿ ಆಡೋಕೆ ದುಡ್ಡು ಮಾಡ್ಕೋತೀನಿ, ಇಷ್ಟಕ್ಕೆ ಮನೆ ಹಾಳಾಗೋಗುತ್ತಾ? ಜವಾಬ್ದಾರಿ ಇರೋ ಗಂಡಸು ಈ ರೀತಿ ಕೆಟ್ಟ ಚಾಳಿಗಿಡಿದ್ರೆ ಮನೆ ಹಾಳಾಗದೆ ಇನ್ನೇನಾಗುತ್ತೆ? ನಮ್ಮಕ್ಕ ನನಗೆಷ್ಟೇ ಬೈದ್ರು ನನಗೇ ಒಳ್ಳೇದಾಗೋದು. ಒಂದ್ ಆಟಿನ ರಾಣಿ ಬಂದ್ಲು, ಬಂದೇ ಬಿಟ್ಲು. ನಿನಗ ಆಟಿನ ರಾಣಿ ಬಂದ್ಲು, ನನಗ್ ನೋಟಿನ ರಾಣಿ ಹೋಗ್ತಾವಳ. ತಗೋ. ಸಂಜೆ ಕ್ಲಬ್ಗೆ ಹೋಗಿ ಜಾಸ್ತಿ ಕುಡಿದ್ಬಿಟ್ಟು ಮನೆಗೆ ಬರಬೇಡ, ಅಮ್ಮ ನಿನ್ನ ಮನೆಗೆ ಸೇರ್ಸೋದಿಲ್ಲ. ಟೈಟ್ ಆದ್ರೆ ಮನೆಗೆಲ್ಲಿ ಬರ್ತೀನಿ, ನೇರ ಸ್ವರ್ಗಕ್ಕೆ ತಾನೆ. ಹೋಗಿ ಹೋಗಿ ನಿನಗೆ ಹೇಳ್ತೀನಲ್ಲ. ಇನ್ನೊಂದು ಆಟ ಆಡೋಣ. ನನ್ನ 100 ರೂಪಾಯಿ ಕೊಡಿ. ಏನಮ್ಮ, ದಿನ ನಾನು ಹೋಗ್ಬೇಕಾದ್ರೆ ಈ ಕೈಲಿ ಇಟ್ಕೊಂಡು ಇಟ್ಕೊತೀಯಲ್ಲ, ಟೇಬಲ್ ಮೇಲೆ ಇಟ್ಟರೆ ನಾನು ತಗೊಂಡೋಗೋದಿಲ್ವಾ? ನಿನಗೆ ಯಾಕೆ ಕಷ್ಟ? ಕಷ್ಟ ಪಡೆದು ಏನೋ ಮಾಡ್ಲಿ, ನನಗೆ ಸಹಾಯ ಮಾಡೋದಕ್ಕೆ ಯಾರಿದ್ದಾರೆ? ನೀನು ಮದುವೆ ಅಂತ ಮಾಡ್ಕೊಂಡು ಈ ಮನೆಗೆ ಸೊಸೆ ಬಂದ್ರೆ ಮನೆ ಚಾಕರಿ ಮಾಡೋದಾದ್ರೂ ತಪ್ಪುತ್ತೆ. ಅಕ್ಕನ ಮಾತಲ್ಲೂ ಲೆಕ್ಕಾಚಾರ ಇದೆ ವಿಶು. ಮಾವ, ಈಗ ತಾನೇ ಬುಕ್ ಕೊಟ್ಟಿದ್ದೀನಿ ನೋಡೋ. ನಿಮ್ಮ ಮಾವನ ಕಿವಿಲಿ ಏನೇ ಹೇಳಿದ್ರು ನೀನು ವಸೂಲ್ ದಾಟೋದ್ರಲ್ಲಿ ಅದು ನನ್ನ ಕಿವಿ ತಲುಪಿರುತ್ತೆ. ನಿನಗ ಅವನು ಸೋದ್ರ ಮಾವ ಆದ್ರೆ ಅವ್ನು ನನಗ್ ತಮ್ಮ ಕಣೋ. ನೋಡಪ್ಪ, ನೀನ್ ಯಾವಾಗ ಮದುವೆ ಮಾಡ್ಕೋತೀಯೋ ಅದು ನೀಗ್ಲೇ ಹೇಳ್ಬಿಟ್ಟು. ಅಮ್ಮ ಅಮ್ಮ ಅಮ್ಮ, ನಿನ್ ವಿಷಯ ಗೊತ್ತಿಲ್ಲ ಅಮ್ಮ, ಮೊನ್ನೆ ಅಗ್ಲಿ ಶಾಸ್ತ್ರದವ್ ಹೇಳಿದಾನೆ ಈ ವರ್ಷ ನನಗೆ ವಾಹನ ಕಂಟಕ ಇದೆಯಂತೆ. ಈ ವರ್ಷ ಮುಗ್ದೋಗ್ಲಿ, ಆಮೇಲೆ ನೀನ್ ಹೇಳಿದ ಹೆಣ್ಣನ್ನು ಮದುವೆ ಆಗ್ತೀನಿ. ವಾಹನ ಕಂಟಕನ? ಅಯ್ಯೋ ರಾಘವೇಂದ್ರ, ವಿಶ್ವ ಏನೋ ಕಂಟಕ ಅಂತ ಹೇಳ್ದಿಲ್ಲೋ, ರೋಡಲ್ಲಿ ನೋಡ್ಕೊಂಡು ಹೋಗಪ್ಪ.
ಆಯ್ತಮ್ಮ. ಅಕ್ಕ, ಹಾಗೆ ಹೇಳಿದ್ರೆ ನೀನು ಸುಮ್ನಿರ್ತೀಯ ಅಂತ ಸುಳ್ಳು ಹೇಳಿ ತಪ್ಪಿಸ್ಕೊಂಡು ಹೋದ. ನೀನೇನು ಯೋಚನೆ ಮಾಡಬೇಡ, ನೆಮ್ಮದಿಯಾಗಿರು. ನಾನ್ ಹೇಳಿ ಅವನು ಒಪ್ಪಿಸ್ತೀನಿ. ನೀನ್ ಯಾವಾಗ ಒಪ್ಪಿಸ್ತೀಯೋ ಅವನು ಯಾವಾಗ ಒಪ್ಕೋತಾನೋ. ನಾನ್ ಯಾವಾಗ ನನ್ನ ಮೊಮ್ಮಗನ್ ನೋಡ್ತೀನೋ. ಅಯ್ಯೋ, ಎಲ್ಲದಕ್ಕೂ ಸಮಯ ಬರಬೇಕು. ಅಕ್ಕ, ಅಲ್ಲಿವರೆಗೊಂದು ಆಟ ಆಡೋಣ. ಏನ್ ಮೇಡಮ್, ಆಟೋ ಕಾಯ್ತಾ ಇದ್ದೀರಾ? ಹೌದು ಸರ್. ಏನದಲ್ಲ, ಆಟೋ ಬಸ್ ಯಾವ್ದು ಸಿಕ್ಕಲ್ಲ, ನಾ ಡ್ರಾಪ್ ಮಾಡ್ತಿದ್ದೆ. ನೋ ಥ್ಯಾಂಕ್ಸ್. ನನ್ ನೂರಲ್ಲಿ ನಿಮ್ಮ ನಡೆಯಲ್ಲ ಅಂತ ಭಯನಾ? ನಿಮ್ಮಂತವ್ರು ಇಬ್ಬರು ಕೂತ್ಕೊಂಡ್ರು ಎಳದ್ ಬಿಸಾಕತ್ತೆ ಬಲ್ಲಿ. ಹಲೋ ಕಲ್ಪನಾ, ಏನಿಲ್ಲಿ? ಆಟೋ ಕಾಯ್ತಿದ್ದೀನಿ ಸರ್. ಬನ್ನಿ, ನನ್ ಕಾರ್ಲೇ ಹೋಗೋಣ. ಏನ್ ಆಚಾರ್ಯ, ಗಾಡಿ ಕೆಟ್ಟೋಗಿದ್ಯಾ? ನಂಬರ್ ಯಾರೋ ಒಬ್ರು ಬರ್ಬೇಕಾಗಿತ್ತು ಸರ್, ಅದಕ್ಕೋಸ್ಕರ ಕಾಯ್ತಾ ಇದ್ದೀರಿ. ವಿಶ್ವನಾಥ್ ಜೋಡಿ, ಗುಡ್ ಲಕ್. ಅದೇ ಕಣ, ಕಲ್ಪನಾ ಲೆಕ್ಚರರು ವಿಶ್ವನಾಥ್ ಪ್ರೊಫೆಸರ್ ಇಬ್ರು ಲವ್ ಮಾಡ್ತಾ ಇದಾರಂತೆ. ಅಷ್ಟೇ ಅಲ್ಲ ಕಣೋ, ಮದುವೆನು ಮಾಡ್ಕೋತಾರಂತೆ. ವಿಶ್ವನಾಥ್, ನಾನ್ ನಿಮ್ಮನ್ನ ಒಂದ್ ಮಾತು ಕೇಳ. ಕೇಳು. ಸ್ಟೂಡೆಂಟ್ಸ್ ಎಲ್ಲ ನಮ್ಮಿಬ್ಬರ ಬಗ್ಗೆ ಸಂಬಂಧ ಕಲ್ಪಿಸಿ ಮಾತಾಡಿದಾಗ ನಿಮ್ಗೇನಿಸ್ತು? ಸಂತೋಷವಾಯ್ತು. ಮೈನಾ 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 ಪ್ರೀತಿ ಮೈನಾಗಳು ಸೇರಿತು. Thank you.
ಗುಡ್ ಮಾರ್ನಿಂಗ್ ಸರ್. ಸರ್ ಗುಡ್ ಮಾರ್ನಿಂಗ್. ಓ ಕಲ್ಪನಾ ಗುಡ್ ಮಾರ್ನಿಂಗ್. ಕಲಿಯೋದ್ರಲ್ಲಿ ನಿಮ್ಗಿರೋ ಅಷ್ಟು ಇಂಟ್ರೆಸ್ಟು ನಮ್ಮ ಸ್ಟೂಡೆಂಟ್ಸ್ಗೂ ಇಲ್ಲ ಸರ್. ನಿಸರ್ಗದ ಮುಂದೆ ಮನುಷ್ಯ, ಸಾಯೋವರೆಗೂ ಸ್ಟೂಡೆಂಟೇ ಕಲ್ಪನಾ. ವಿದ್ಯೆ ಕಲಿಯೋ ಆಸಕ್ತಿ ಇರೋರಿಗೆ ಬಗೆದಷ್ಟು ಮುಗಿಯದ ಭಂಡಾರ ಇದ್ದಾಗೆ. ಫಾರ್ ಎಕ್ಸಾಂಪಲ್ ಮನುಷ್ಯರು, ಒಬ್ಬ ಮನುಷ್ಯನ ಆಕಾರ ನೋಡಿ ಅವನು ಮನುಷ್ಯ ಅಂತ ಹೇಳೋರು ಎಷ್ಟೋ ಜನ ಇದ್ದಾರೆ. ಅದೇ ಮನುಷ್ಯನ ದೇಹದಲ್ಲಿ ಪ್ರವೇಶ ಮಾಡಿ ಒಂದೊಂದು ಅಂಗಾಂಗನ ಸ್ಟಡಿ ಮಾಡಕ್ಕೆ ಹೊರಟ್ರೆ ವರ್ಷಗಳೇನು ಶತಮಾನಗಳು ಸಾಲೋದಿಲ್ಲ. ನಿಜಕ್ಕೂ ನನ್ನ ದೃಷ್ಟಿಲಿ ನೀವೇ ಒಂದು ಪ್ರಪಂಚ ಸರ್. ತುಂಬಾ ಹೋಗ್ಲಿ. ಕಮೇನ್. ಟೆಲಿಗ್ರಾಮ್ ಸರ್. ಯಾರಿಗೆ? ನಿಮಗೆ ಸರ್. ಬರ್ತೀನಿ ಸರ್. ಮೈ ಗಾಡ್ ಸರ್, ಯಾರ್ದು ಟೆಲಿಗ್ರಾಮ್? ಏನಾಯ್ತು ಸರ್? ಕಲ್ಪನಾ ನಮ್ಮ ಭಾವ ಹಾರ್ಟ್ ಅಟ್ಯಾಕ್ ಆಗ್ತಿರೋದ್ರಂತೆ. ಅಮ್ಮ ಅಮ್ಮ. ವಿಶು, ಏನು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ? ಕ್ಯಾಶ್ ಇಲ್ವಾ? ವಿಶ್ವ, ಅವತ್ತು ಯಾಕೋ ಒಂಥರ ಇದೆಯಾ? ಏನಿಲ್ಲಮ್ಮ, ಅರ್ಜೆಂಟಾಗಿ ಚಿಕ್ಕಮಗಳೂರಿಗೆ ಹೋಗ್ಬೇಕಾಗಿದೆ. ಅಷ್ಟೇನಾ? ನಾನು ಏನೋ ಅನ್ಕೊಂಡಿದ್ದೆ. ಚಿಕ್ಕಮಗಳೂರಿಗೆ ಹೋಗ್ತಾ ಇದೆಯಾ? ಒಳ್ಳೇದಾಯ್ತು ಬಿಡು, ಹಾಗೆ ನಿಮ್ಮ ಅಕ್ಕನ ಮನೆಗೂ ಹೋಗ್ಬಿಟ್ ಬಾ. ಯಾವಾಗ್ಲೂ ನಾವೇ ಬರ್ತಾ ಇದ್ದೀವಿ, ನೀವು ಬರೋದೇ ಇಲ್ಲ ಅಂತ ನಿಮ್ ಬಾವ ಬೈತಿರ್ತಾರೆ. ವಿಶ್ವ, ನಿಮ್ ಬಾವನಿಗೆ ಮೈಸೂರ್ ಸಿಲ್ಕ್ ಜುಬ್ಬಾನು ಪಂಚೆ ತೆಗೆದಿಟ್ಟಿದ್ದೀನಿ, ಅದನ್ನ ಹಾಗೆ ತಗೊಂಡೋಗಿ ಕೊಟ್ಟು ಬಿಡಪ್ಪ. ಯಾವಾಗ್ಲೂ ನಿಮ್ ಮಗಳು ಮೊಮ್ಮಗಳಿಗೆ ಮಾತ್ರ ರೇಷ್ಮೆ ಬಟ್ಟೆ ತೆಗಿತೀರಾ? ನನಗ್ ತೆಗೆಯೋದೇ ಇಲ್ಲ ಅಂತ ಮೊನ್ನೆ ದೀಪಾವಳಿ ಹಬ್ಬಕ್ಕೆ ಬಂದಾಗ ತಮಾಷೆ ಮಾಡ್ತಾ ಇದ್ರು. ಅವ್ರು ತಮಾಷೆ ಮಾಡೋದು ನಿಜ ತಾನೆ? ಮನೆ ಅಳಿಯನ್ನ ಮಗನ್ ತರ ನೋಡ್ಕೋಬೇಕು ಅಂತ ನಿಮ್ಮಪ್ಪ ಹೇಳ್ತಾ ಇದ್ರು. ತಗೋಪ್ಪ. ಯಾಕೋ ಅಳ್ತಾ ಇದ್ಯಾ? ಅಮ್ಮ, ಈ ಬಟ್ಟೆನ ಭಾವ ಹಾಕೊಳಕ್ಕಾಗಲ್ಲಮ್ಮ. ಯಾಕೋ? ಯಾಕೆ ಅಂದ್ರೆ ಅವ್ರು ಬದುಕಿಲ್ಲ ಅಮ್ಮ. ಏನ್ ಹೇಳ್ತಿದ್ಯೋ? ಹೌದಮ್ಮ, ಭಾವ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರೆ. ನಮ್ಮನೆಯ ನಮ್ಮನ್ ಬಿಟ್ಟೊಟ್ಟೋದ್ರ ನನ್ನ ಮಗಳ ಕುಂಕುಮ ಅಳಿಸೋಯ್ತ. ನನ್ನ ಮೊಮ್ಮಗಳು ಲಾವಣ್ಯ ಅನಾಥಲಾಗೋದ್ಲ. ಅಕ್ಕ ಸಮಾಧಾನ ಮಾಡ್ಕೊ, ಹುಟ್ಟು ಸಾವು ಸ್ವಾಭಾವಿಕ ಅಂತ ತಿಳ್ಕೊಂಡಿರೋ ನೀನು. ನಿನಗೆ ದುಃಖ ತಡ್ಕೊಳಕ್ ಆಗಲ್ಲ ಅಂದ್ರೆ ಇನ್ನು ಶ್ಯಾಮಲಾ ಲಾವಣ್ಯ ಹೇಗ್ ತಡ್ಕೋಬೇಕು? ಹೋಗಿ ಅವ್ರಿಗೆ ಸಮಾಧಾನ ಮಾಡು. ಬಂದೆ ಅಮ್ಮ? ಹೌದು ಮಾವ, ಒಂದ್ಸಲ ಬಂದಾಗ ಮುತ್ತೈದೆಯಾಗಿ ಬಂದೆ, ಈ ಸಲ ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೊ. ಕೊಡೋನು ಕಿತ್ಕೊಡೋನು ಎಲ್ಲ ಅವನೇ, ನಮ್ ಕೈಯಲ್ಲಿ ಏನಿದೆಯಮ್ಮ? ಹೋಗಮ್ಮ ಒಳಗೋಗು.
ಶಿಶು, ನೀನು ಕೇಳ್ಕೊಂಡು ಯಾರೋ ಕಲ್ಪನಾ ಅಂತ ಎರಡು ಮೂರು ಸಾರಿ ಬಂದಿದ್ರು. ಏನು ವಿಷಯ ಅಂತ ಕೇಳಿದೆ, ನಾನು ಬಂದಿದ್ದೆ ಅಂತ ಹೇಳಿ ಅಂದರು. ಸರಿ, ನಾನು ಅವ್ರಿಗೆ ಫೋನ್ ಮಾಡ್ತೀನಿ, ಇದೆಲ್ಲ ತಗೊಂಡು ಒಳಗಡೆ ಇಡು. ಹೊಟ್ಟೆಣ್ಣು ಕುಲಕ್ಕೆ ಹೊರಗೆ ಅಂತಾರೆ, ಆದರೆ ಮತ್ತೆ ನಾನು ನಿಮ್ಮ ಮನೆಗೆ ಹೊರೆಯಾಗಿ ಬಂದ್ಬಿಟ್ಟೆ. ಯಾಕಕ್ಕ ಹೀಗಂತೀಯ? ಇದು ನಿನ್ನ ಮನೆ ತಾನೆ, ಇಲ್ಲಿ ನಿಮ್ಗೇನು ತೊಂದರೆ ಇದೆ? ಲಾವಣ್ಯನ ಧೈರ್ಯ ಹೇಳ್ತಾ ನೆಮ್ಮದಿಯಾಗಿಲ್ಲಿರು. ನನ್ನ ಸೌಭಾಗ್ಯದೇ ಕಳ್ಕೊಂಡ ಮೇಲೆ ಇನ್ನೆಂತ ನಿಮ್ಮದೇ ವಿಶ್ವ? ನನಗೆ ಇವಳೊಬ್ಳು ಇಲ್ಲದೆ ಹೋಗಿದ್ರೆ ನಾನು ಅವ್ರ ಜೊತೆಲೇ ಹೊರಟೋಗ್ತಾ ಇದ್ದೆ. ಅಕ್ಕ, ಜೀವನ ಅಂದಮೇಲೆ ಇದನ್ನೆಲ್ಲ ಹೆದರ್ಸ್ಬೇಕೆ ಹೊರತು ಹೆದರ್ಕೋಬಾರ್ದು. ಮುಂದೆ ಹೇಗೆ ನಾನು ನೋಡ್ಕೊಳ್ಳೋರು ಯಾರೋ ಅನ್ನೋ ಕೊರತೆ ನಿನಗೆ ಬೇಡ. ಇಷ್ಟು ಮಾತ್ರ ಸತ್ಯ ಅಕ್ಕ, ನಾನು ಬದುಕಿರೋವರೆಗೂ ನಿಮ್ಮನ್ನೆಲ್ಲ ನನ್ನ ಜೀವಕ್ಕಿಂತ ಹೆಚ್ಚಾಗಿ ನೋಡ್ಕೋತೀನಿ. ಈ ಆಘಾತನ ಚೇತರಿಸ್ಕೊಳ್ಳೋದೇ ಕಷ್ಟ ಆಗಿದೆ ಕಲ್ಪನಾ. ಅವ್ರು ನನಗೆ ಬರೀ ಭಾವ ಆಗಿರಲಿಲ್ಲ, ತಂದೆ ಆಗಿದ್ರು. ನನ್ನ ಭವಿಷ್ಯಕ್ಕೋಸ್ಕರ ಹಗಲು ರಾತ್ರಿ ಕನಸು ಕಾಣ್ತಾ ಇದ್ರು. ಆದ್ರೀಗ ನಮ್ಮ ಕೈಯಲ್ಲಿ ಏನಿದೆ ವಿಶು? ಹುಟ್ಟು ಸಾವು ದೈವ ನಿಯಮ, ಬಂದಿದ್ದನ್ನ ಧೈರ್ಯವಾಗಿ ಎದುರಿಸ್ಬೇಕಷ್ಟೇ. ಹೌದು, ಅಮ್ಮ ಹೇಗಿದ್ದಾರೆ? ಮೊದಲೇ ಆರೋಗ್ಯ ಸರಿಯಿಲ್ಲ, ವಯಸ್ಸಾದ ದೇಹ, ಅದರ ಮೇಲೆ ಅಳಿದ ಸಾವು, ಮಗಳ ವ್ಯಥೆ, ಇದನ್ನೆಲ್ಲ ತಲೆಗಚ್ಚಿಕೊಂಡು ತುಂಬ ವೀಕ್ ಆಗಿದ್ದಾರೆ. ನಮ್ಮ ಅಕ್ಕ, ಅವ್ರ ಮಗಳು ಲಾವಣ್ಯ ಚಿಕ್ಕಮಗಳಲ್ಲೇ ಇದ್ರೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತ ನಮ್ಮನೆಗೆ ಕರ್ಕೊಂಡು ಬಂದಿದ್ದೀನಿ. ಅವರೆಲ್ಲ ಇರೋದ್ರಿಂದ ಅಮ್ಮನಿಗೆ ಸ್ವಲ್ಪ ನೆಮ್ಮದಿ ಸಿಗ್ಬೋದು. ಸಾರಿ ಕಲ್ಪನಾ, ಬರೀ ನನ್ನ ಕತೆನೆ ಆಯಿತು. ನೀನೇನೋ ಹೇಳಬೇಕು ಅಂತ ಕರ್ಕೊಂಡ್ಬಂದೆ. ನಮ್ಮಿಬ್ರ ಮದುವೆ ಬಗ್ಗೆ ನಮ್ಮ ತಂದೆಗೆ ಲೆಟರ್ ಬರ್ತಿದ್ದೆ. ಅವ್ರು ತುಂಬ ಖುಷಿಯಾಗಿ ನಿಮ್ಮನ್ನು ಒಂದ್ಸಾರಿ ಡೆಲ್ಲಿ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ. ಆದರೆ ಈ ಪರಿಸ್ಥಿತಿಯಲ್ಲಿ ನೋಡು ಕಲ್ಪನಾ, ಮುಂದಿನ ವಾರ ಬೆಂಗಳೂರಿನಲ್ಲಿ ಜಿನೆಟಿಕ್ಸ್ ಬಗ್ಗೆ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಇದೆ, ಅದರಲ್ಲಿ ನಾನು ಒಬ್ಬ ಸ್ಪೀಕರ್. ಅದನ್ನು ಮುಗಿಸ್ಕೊಂಡು ಬಂದಮೇಲೆ ಹೋಗ್ಬರೋಣ. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ನಿಮ್ಮ ಕಾನ್ಫರೆನ್ಸ್ ವಿಷಯ ನಮ್ಮ ಫಾದರ್ಗೆ ಫೋನ್ ಮಾಡಿ ತಿಳಿಸ್ತೀನಿ. ಅವ್ರಿಗೂ ನಿಮ್ಮ ಸ್ಪೀಚು ಅಂದರೆ ತುಂಬ ಇಷ್ಟ. ನಾನಂತೂ ಅವತ್ತು ಟಿವಿ ಮುಂದೆ ಕೂತ್ರೆ ನಿಮ್ಮ ಪ್ರೋಗ್ರಾಮ್ ಮುಗಿಯೋವರೆಗೂ ಹೇಳೋದೇ ಇಲ್ಲ. ಇಂದಿನ ಈ ಮಾನವ ತಳಿಶಾಸ್ತ್ರದ ವಿಚಾರಣಾ ಸಂಕಿರಣದ ಅಧ್ಯಕ್ಷತೆ ವಹಿಸಿರುವ ಪ್ರೊಫೆಸರ್ ಸಿದ್ದವೀರಗೌಡ್ರೆ, ಇಲ್ಲಿ ನೆರೆದಿರತಕ್ಕಂಥ ಮಹನೀಯರೇ, ಮಹಿಳೆಯರೇ, ಈ ಮಾನವ ತಳಿಶಾಸ್ತ್ರದ ನನ್ನ ಹಲವಾರು ವರ್ಷದ ಸಂಶೋಧನೆಯ ಫಲಿತಾಂಶನ ನಿಮ್ಮ ಮುಂದೆ ಇಡಲು ಬಯಸುತ್ತೇನೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕೋಳಿ ಮೊಟ್ಟೆಯಿಂದ ಕೋಳಿ ಮರಿ ಜನಿಸುತ್ತೆ, ಹುಲಿ ಹೊಟ್ಟೆಯಿಂದ ಹುಲಿ ಮರಿ ಜನಿಸುತ್ತೆ, ಮನುಷ್ಯರಿಂದ ಮನುಷ್ಯ ಹುಟ್ಟುತ್ತಾನೆ. ಅಷ್ಟೇ ಅಲ್ಲದೆ ಸಂತಾನದಲ್ಲಿ ತನ್ನ ವಂಶದ ರೂಪ ಗುಣಗಳನ್ನೇ ಪಡೆದೇ ಹುಟ್ಟುತ್ತವೆ. ಇದಕ್ಕೆ ನಾವು ಅನುವಂಶೀಯತೆ ಅಂತ ಹೇಳ್ತೀವಿ. ಈ ಅನುವಂಶೀಯತೆಗೆ ಕಾರಣ ನಮ್ಮ ದೇಹದಲ್ಲಿರೋ ಜೀನ್ಗಳು. ತಂದೆ ತಾಯಿಗಳ ಮೂಲಕ ಒಂದು ಸಂತಾನದಿಂದ ಇನ್ನೊಂದು ಸಂತಾನಕ್ಕೆ ನಿರ್ದಿಷ್ಟವಾಗಿ ಸಾಗುವ ಈ ಜೀನ್ಗಳೇ ಪ್ರತಿಯೊಂದು ಜೀವಿಯ ರೂಪ ಗುಣ ಸರ್ವಸ್ವವನ್ನು ನಿರ್ಧರಿಸುವುದು. ಈ ಜೀನುಗಳಲ್ಲಿ ಎರಡು ಗುಣ ಇರುತ್ತೆ, ಒಂದು ಪ್ರಬಲ ಮತ್ತೊಂದು ಅಬಲ. ಈ ಎರಡು ಜೀನುಗಳು ಒಟ್ಟಾದಾಗ ಪ್ರಬಲ ಗುಣವು ಅಬಲ ಗುಣವನ್ನು ಅದುಮಿ ತನ್ನತನವನ್ನು ಪ್ರದರ್ಶಿಸುತ್ತದೆ. ಆದರೆ ಎರಡು ಅಬಲ ಗುಣಗಳೇ ಒಟ್ಟಾದಾಗ ಈ ಅನುವಂಶೀಯತೆ ವಿಕಾರಗಳು ಕಾಣಿಸಿಕೊಳ್ಳಬಹುದು. ಈ ಅಬಲ ಗುಣಗಳು ಮಾರಕ ಗುಣಗಳಾದರೆ ಹುಟ್ಟುವ ಮಕ್ಕಳು ಅಂಗಹೀನತೆ, ಬುದ್ಧಿಮಾಂದ್ಯತೆ ಮುಂತಾದ ವಿಕಾರಗಳಿಗೆ ಒಳಗಾಗಬಹುದು. ಪ್ರಪಂಚದಲ್ಲಿರೋ ಒಟ್ಟು ಅಂಗವಿಕಲರ ಮೂರನೇ ಒಂದು ಭಾಗದಷ್ಟು ನಮ್ಮ ಭಾರತ ದೇಶದಲ್ಲಿದೆ. ನಮ್ಮ ದೇಶದಲ್ಲಿ ಇಂತಹ ಅಂಗವಿಕಲರ ಸಂಖ್ಯೆ ಯಾಕೆ ಜಾಸ್ತಿ, ಇದಕ್ಕೆ ಕಾರಣಗಳೇನು? ನಮ್ಮ ಆಳವಾದ ಸಂಶೋಧನೆ ಮೂಲಕ ಕಂಡುಬಂದಿರೋ ಮುಖ್ಯ ಕಾರಣ ರಕ್ತ ಸಂಬಂಧಿಗಳ ನಡುವಿನ ಮದುವೆ. ಅಂದರೆ ಸ್ವಂತ ಅಕ್ಕನ ಮಗಳು, ತಂಗಿಯ ಮಗಳು, ಸೋದರ ಮಾವನ ಮಗಳು, ಸೋದರ ಅತ್ತೆಯ ಮಗಳು, ದಾಯಾದಿ ಅಣ್ಣ ತಂಗಿಯರ ಮದುವೆ ಇತ್ಯಾದಿ ಇತ್ಯಾದಿ. ಇದೇ ಹೆಚ್ಚಿನ ಕಾರಣಗಳು. ಆದ್ದರಿಂದ ಈ ವಿಜ್ಞಾನ ಯುಗದಲ್ಲಿ 21ನೇ ಶತಮಾನಕ್ಕೆ ಕಾಲಿಡುತ್ತಿರೋ ನಾವು ನಮ್ಮ ಮೂಢನಂಬಿಕೆಗಳಿಗೆ ಸಂಪ್ರದಾಯಗಳಿಗೆ ವಿದಾಯ ಹೇಳಿ ರಕ್ತ ಸಂಬಂಧದ ನಡುವಿನ ಮದುವೆಯಾಗುವುದನ್ನು ನಿಲ್ಲಿಸಬೇಕು ಹಾಗೂ ಅಂತರ್ಜಾತಿ ಅಂತರ್ಧರ್ಮದ ಮದುವೆಗಳನ್ನು ಪ್ರೋತ್ಸಾಹಿಸಬೇಕು. ಹಾಗೆ ಮಾಡೋದ್ರಿಂದ ನಮ್ಮ ದೇಶದಲ್ಲಿ ಅಂಗವಿಕಲರು ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟೋದನ್ನ ಬಹಳ ಮಟ್ಟಿಗೆ ತಡಿಬಹುದು. ಒಂದು ಸುಂದರ ಹಾಗೂ ಸ್ವಾಸ್ಥ್ಯ ಸಮಾಜನ ನಿರ್ಮಾಣ ಮಾಡಬಹುದು.
ಈ ತಳಿಶಾಸ್ತ್ರದ ಬಗ್ಗೆ ಜನರಿಗೆ ತಿಳುವಳಿಕೆ ಬರೋ ರೀತಿ ಒಂದು ಪುಸ್ತಕ ಬರೆದು ಹಳ್ಳಿ ಪಟ್ಟಣ ಜನರಿಗೆ ಎಲ್ಲ ಭಾಷೆ ಧರ್ಮದ ಜನರಿಗೆ ತಿಳಿಸಬೇಕು ಅನ್ನೋದೇ ನನ್ನ ಆಸೆ. ಇದಕ್ಕೆ ಸರ್ಕಾರದ ಬೆಂಬಲ, ನನ್ನ ಸಹಪಾಠಿಗಳ ಸಹಕಾರ ಇದೆ ಅಂತ ಆಶಿಸಿ ನನ್ನ ಈ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ. ಎಲ್ರಿಗೂ ಕೊಟ್ಟಮ್ಮ. ಸರಿಮ್ಮ. ಅಜ್ಜಿ ಅಜ್ಜಿ, ಇನ್ನು ಜ್ವರ ಕಮ್ಮಿ ಆಗಿಲ್ವಾ ಅಜ್ಜಿ? ಇಲ್ಲಮ್ಮ. ಅಯ್ಯಯ್ಯೋ, ತಗೋ ಬಿಸಿ ಬಿಸಿ ಕಾಫಿ ಕುಡ್ದು ರೆಡಿಯಾಗು, ಆಸ್ಪತ್ರೆಗೆ ಹೋಗ್ಬರೋಣ. ಇದಕ್ಕೆಲ್ಲ ಯಾಕಮ್ಮ ಆಸ್ಪತ್ರೆ ಇದೆ? ಯಾಕೆ ಅಂದ್ರೆ ಜ್ವರ ಕಡಿಮೆ ಆಗಕ್ಕೆ. ನೀ ಬೇಗ ರೆಡಿಯಾಗು. ತಾತ ಕಾಫಿ ಕೊಡಮ್ಮ. ಓ, ಇಷ್ಟು ಬೇಗ ಶುರುವಾಗಿ ಹೋಗಿದೆ? ಅಯ್ಯೋ, ಶುರು ಮಾಡಿ ಒಂದು ಗಂಟೆ ಆಯ್ತಮ್ಮ. ತಾತ, ಇಬ್ಬರ ಆಟನೂ ನೀವು ಒಬ್ಬರೇ ಆಡ್ತೀರಲ್ಲ, ನಿಮಗೆ ಬೇಜಾರಾಗಲ್ವಾ? ಸಂತೋಷ ಪಡೋ ವಿಚಾರಕ್ಕೆ ಬೇಜಾರ ಯಾಕಮ್ಮ? ಎರಡು ಆಟನು ನಾನೇ ಆಡೋದ್ರಿಂದ ಇಬ್ಬರಲ್ಲಿ ಯಾರು ಗೆದ್ರು ಹಣ ಬರೋದು ನನಗೆ ತಾನೇ. ತಾತ, ನಿಮಗೂ ಬುದ್ಧಿ ಇದೆ. ಬುದ್ಧಿ ಜಾಸ್ತಿ ಆಗಿ ಹಿಂಗಾಗಿರೋದು. ಜೋಕರ್. ಗುಡ್ ಮಾರ್ನಿಂಗ್ ಮಾವ. ಕಾಫಿ? ಗುಡ್ ಮಾರ್ನಿಂಗ್ ಹೇಳಿದವ್ರಿಗೆ ವಾಪಸ್ ಗುಡ್ ಮಾರ್ನಿಂಗು ಹೇಳಲ್ವಾ? ಹೋಗ್ಲಿ, ಕಾಫಿ ಹೇಗಿದೆ? ಚೆನ್ನಾಗಿದೆ. ನಾನೇ ಮಾಡಿದ್ದು. ಸುಳ್ಳು ಹೇಳಿದ್ನ ಯಾವಾಗಿಂದ ಕಲಿತೆ? ಇದು ಅಕ್ಕ ಮಾಡಿರೋದು. ನಿನಗೆ ಹೇಗೆ ಗೊತ್ತಾಯ್ತು ಮಾವ? ಒಂದ್ ಜೀನ್ ನೋಡಿ ಮನುಷ್ಯನ ಜಾತಕನೇ ಹೇಳು ನಾನು. ಇದ್ಯಾವ ಮಹಾ, ನೀನು ನಮ್ಮ ಅಕ್ಕನಿಗೆ ಮಗಳಾದ್ರೆ ನಾನು ಅವಳ ತಮ್ಮ, ನಿನಗಿಂತ ಮೊದಲು ಅವಳ ಕೈ ತುತ್ತು ತಿಂದಿರೋನು. ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ಸ್ ಸರ್. ಯಾಕೆ? ಹೇಗಾದ್ರೂ ಮಾಡಿ ನಿನ್ನ ಒಂದ್ ಸ್ವಲ್ಪ ಮಾತಾಡಿಸ್ಬೇಕು ಅಂತ ಒಂದ್ ಸುಳ್ಳು ಹೇಳಿದೆ, ನೀನ್ ತುಂಬಾ ಮಾತಾಡ್ಬಿಟ್ಟೆ ಅದಕ್ಕೆ. ಮಾವ, ನೀ ಮಾತಾಡೋದ್ ಕೇಳ್ತಾ ಇದ್ರೆ ಕೇಳ್ತಾನೇ ಇರ್ಬೇಕು ಅನ್ಸುತ್ತೆ. ಒಂದ್ ಕೆಲಸ ಮಾಡು, ಪಕ್ಕದಲ್ಲಿ ಬಂದು ಕೂತ್ಕೋ, ರಾತ್ರಿ ತನಕ ಮಾತಾಡ್ತಾ ಇರ್ತೀನಿ ನೀನ್ ಕೇಳ್ತಾ ಇರುವಂತೆ. ಸರಿ ಮಾವ. ಹೋಗೆ. ಹಲೋ. ನಮಸ್ಕಾರ ಸರ್. ಏ, ನೀನು ನಮ್ ಕಾಲೇಜ್ ಸ್ಟೂಡೆಂಟ್ ಅಲ್ವಾ? ಹೌದು ಸರ್. ಸೀರೆ ಇಲ್ಲಿವರೆಗು ಬರ್ಬಿಟ್ಟಿದ್ಯಾ? ಗುಂಡಾಕೆ ಸರ್. ಕೆಟ್ಟ ಹಾಳಾಗೋಗ್ಬಿಟ್ಟಿದ್ಯಾಪ್ಪ. ನೀನು ಕ್ಲಬ್ಗೆ ಬಂದ್ರಲ್ಲ ಕೆಟ್ಟೋಗ್ಬಿಡ್ತಾರ ಸರ್? ಇಲ್ಲಪ್ಪ, ಪಾವ್ಡ್ ಆಗೋಗ್ಬಿಟ್ಟವ್ರೆ. ಅಂದ್ರೆ ನೀವು ಕೆಟ್ಟೋಗ್ಬಿಟ್ರ ಈಗ? ಅಲ್ವಲ್ಲಿ ಕ್ವಾರ್ಟರ್ ಬಾಟ್ಲು ಶುದ್ಧ ಇದೆಯಾ? ಈ ವಯಸ್ಸಿಗೆ ಇಷ್ಟೊಂದು ಚಿತ್ರ ಪಿತ್ರಿ ಆಟ ಆಡ್ತೀಯಲ್ಲ, ನಮ್ ತಾಯಿ ಸತ್ಯವಾಗ್ಲೂ ನೀನು ಉದ್ದಾರ ಆಗೋದಿಲ್ಲ. ಆಹಾ, ನೀವೇನ್ ಚಿತ್ರ ಪಿತ್ರಿ ಆಡಲ್ವಾ? ಕಾಲೇಜ್ಗೆ ಕಿತ್ತೋಗಿರೋ ಪಂಚಕೋಟು, ಕ್ಲಬ್ಗೆ ದಿಲ್ದರ್ ಸೂಟು ಬುಟ್ಟ ಲೇ ಬೇಕುಪ್ಪ. ಇಲ್ಲಿ ಗೌರವಸ್ತ್ರು ನನ್ನಂತ ದೊಡ್ಡ ಮನುಷ್ಯರು ಬರೋ ಜಾಗ. ಸೂಟು ಬುಟ್ಟು ಆಕ ಬಂದ್ರೆ ಗೌರವ. ಕಾಲೇಜ್ ಹೋದ್ರೆ ನಿನ್ನಂತ ಪಡ್ಪೋಸಿ ನನ್ನ ಮಕ್ಳಿರೋ ಜಾಗ. ಅಲ್ಲಿಗೆ ಲಂಗೋಟಿ ಹಾಕ ಬಂದ್ರು ನಡೀತೆ, ಗೊತ್ತಾ? ಹೌದಾ, ಅದ್ ಬೇರೆ ಹಾಕ್ಬೇಕು, ಅದನ್ನ ಕಿತ್ತಾಗ ಬಂದ್ಬಿಡಿ. ಅಯ್ಯೋ, ನನ್ ಮಗನ್ ತಗೊಂಬಂದು ಬೇಕು, ನನ್ ಮಗನ್ ತಗೊಂಬಂದು. ಏನ್ ಸ್ಟೂಡೆಂಟ್ಸ್ ಅಪ್ಪ, ಗುರು ಭಕ್ತಿನೇ ಇಲ್ಲ ನನ್ ಮಕ್ಕಳಿಗೆ. ಗುರು ಒಂದ್ ಸೋಲ ತಂಬರಪ್ಪ. ಇಲ್ಲಿ ಕೂತ್ಕೋಬಹುದಾ? ಅಯ್ಯೋಯ್ಯೋ, ಎಲ್ಲಾದ್ರೂ ಬಿಟ್ಟ ನಿಂತ್ಕಂಡೆ ಇರ್ಬೇಕು. ಅಲ್ಲ, ಸೀಟ್ ನಿಮ್ದೇನು ಅಂತ? ಅಲ್ಲ, ಕ್ಲಬ್ನವ್ರದು. ಅಲ್ರಿ, ಕ್ಲಬ್ವರೆಗೂ ಬಂದ್ಬಿಟ್ಟು ನಾನು ಇಲ್ಲಿ ಕೂತ್ಕೋಬಹುದಾ ಕುಡಿಬಹುದಾ ಅಂತ ಕೇಳ್ತಿರಲ್ಲ ರೀ. ಕುಂತ್ಕೊಳ್ರಿ, ಕಂಪ್ನಿ ಕೊಡ್ರಿ.
ಅದಕ್ಕೆ ತಮ್ಮ ನಾಮಧೇಯ ಏನು? ಶಂಕರಪ್ಪ ಅಂತ. ನಮ್ಮ ಪ್ರೊಫೆಸರ್ ವಿಶ್ವನಾಥ್ ಇದಾರಲ್ಲ, ಅವ್ರ ಸೋದ್ರ ಮಾವ. ಅದೇ ನಮ್ ಪ್ರೊಫೆಸರ್ ವಿಶ್ವನಾಥ್ ಅವ್ರ ಸೋದ್ರ ಮಾವ. ವೆರಿ ಗ್ಲಾಡ್ ಟು ಮೀಟ್ ಯು. ನಮ್ ವಿಶ್ವನಾಥ್ ನಿಮಗೆ ಗೊತ್ತಾ? ಅರೆ ಗೊತ್ತಾ ಕೇಳ್ತಿದ್ರಲ್ರಿ, ನಾವು ಅವ್ರ ಕೊಲೀಗ್ಸ್. ಅಂದ್ರೆ ನೀವು ಪ್ರೊಫೆಸರ್? ಪ್ರೊಫೆಸರ್ ಆಗದ್ ಬೇಡ ಅಂತ ಹೇಳಿ ಬರೀ ಲೆಕ್ಚರರ್ ಆಗಿದ್ದೀರಿ ನೋಡಿ. ಎಷ್ಟು ಬೇಗ ನಾವು ಹತ್ರದವ್ರು ಆಗ್ಬಿಟ್ವಿ, ಈಗ ಇನ್ನೂ ಹತ್ರದವ್ರು ಆಗ್ಬಿಡ್ತೀವಿ. ತಗೊಳ್ಳಿ ಸ್ವಲ್ಪ ಚಾರ್ಜ್ ಆಗಿ. ರೇ ಶಂಕರಪ್ಪನವ್ರೆ, ಈ ಜಾಗದ ಮಹತ್ವನೇ ಅಂತದ್ದು ರೀ, ಎಂತವ್ರು ಬಂದ್ರು ಎಷ್ಟು ಚೆನ್ನಾಗಿ ಬೆಸಿಗೆ ಆಗ್ಬಿಡ್ತಾರೆ ಅಂತ. ಅದ್ ಸರಿ, ನೀವೇನ್ ಕಸ್ಬು ಹೊಸಬರ್ತರ ಕಾಣಿಸ್ತಾ ಇದ್ರಲ್ಲ. ಬಿಡ್ತು ಅನ್ನಿ, ನಾನು ಹುಟ್ಟಿದ್ದೆ ಕ್ಲಬ್ ನಲ್ಲಿ, ಬೆಳೆದಿದ್ದೆ ಬಾರ್ ನಲ್ಲಿ. ಮದ್ವೆನೆ ಆಗಿಲ್ಲ, ಮಕ್ಕಳಿಂದ ಬರ್ಬೇಕು. ನೀವು ನನಗೆ ಗರುಡು ಗಂಬ ಅಂದ್ರೆ? ಗರುಡು ಗಂಬ ಅಂದ್ರೆ ಬ್ರಹ್ಮಚಾರಿ ಅಂತ. ಏನಮ್ಮಾ, ನಿಮ್ಮ ಮಾವ 6 ಗಂಟೆಗೆ ಎಪ್ಸು ಅಂತ ಹೇಳಿದ್ದ, ಇನ್ನು ಮಲಗಿದ್ದಾನೆ ಅಂತ ಕಾಣುತ್ತೆ. ಹೋಗಿ ಎಪ್ಸಮ್ಮ. ಸರಿಮ್ಮ. ಈಗ ಎಬ್ಸೋದು ಪೆದ್ದಿ. ಏನಾಯ್ತಮ್ಮ? ಅಜ್ಜಿ ಕಾಜಾ ಬಿದ್ಬಿಟ್ರಮ್ಮ. ಅಮ್ಮ ಏನಾಯ್ತಮ್ಮ? ತಲೆಗೆ ಸ್ವಲ್ಪ ಬಲವಾಗಿ ಪೆಟ್ಟು ಬಿದ್ದಿರುವ ಕಾಣುತ್ತೆ. ಸಂಜೆವರೆಗೂ ಇಲ್ಲೇ ಇರಲಿ, ಏನು ಹೆದರಬೇಕಾಗಿಲ್ಲ. ಶೀಸ್ ಆಲ್ ರೈಟ್, ನಾನು ಮತ್ತೆ ಬಂದು ನೋಡ್ತೀನಿ. ಸ್ಟೂಡೆಂಟ್ಸ್ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಇದೆ. ಈ ಕಾಲೇಜಿನಲ್ಲಿ ನೀವಿನ್ನೂ ಒಳ್ಳೆ ಹೆಸರು ತಗೋಬೇಕನ್ನೋದೇ ನಮ್ಮ ಆಸೆ. ಥ್ಯಾಂಕ್ ಯು ಸರ್, ಐ ವಿಲ್ ಡು ಮೈ ಲೆವೆಲ್ ಬೆಸ್ಟ್. ಹಾಂ, ವೆರಿ ಗುಡ್. ಇವತ್ತು ಪ್ರೊಫೆಸರ್ ಜಯರಾಮ್ ಅವ್ರ ಕ್ಲಾಸ್ನ ನೀವೇ ತಗೊಳ್ಳಿ, ಅವ್ರು ರಜದಲ್ಲಿದ್ದಾರೆ. ಓಕೆ ಸರ್. ಕ್ಯಾರಿಯ ಹಲೋ ಸ್ಪೀಕಿಂಗ್. ಓ ವಿಶ್ವನಾಥ್ ಮಾತಾಡಿ. ಆಮೇಲೆ ಈಗ ಹಾಕಿದ್ದಾರೆ. ಓಕೆ ಓಕೆ, ಐ ವಿಲ್ ಮ್ಯಾನೇಜ್ ಯು ಕ್ಯಾರಿಯ. ಎಕ್ಸ್ಕ್ಯೂಸ್ ಮಿ ಸರ್, ವಿಶ್ವನಾಥ್ ಅವರ ಮಾತಾಡಿದ್ದು? ಹೌದು ಕಲ್ಪನಾ, ಅವ್ರ ತಾಯಿ ಕಾಲು ಜಾರಿ ಬಿದ್ದುಬಿಟ್ಟು ತುಂಬಾ ಸೀರಿಯಸ್ ಆಗಿದ್ದಾರಂತೆ. ಅಮ್ಮ ಹೇಗಿದ್ಯಮ್ಮ? ವಿಶ್ವ, ನನ್ನ ಕತೆ ಮುಗೀತಪ್ಪ, ಬದುಕಿದ್ದು ಸಾಕು ಬಾ ಅಂತ ನಿಮ್ಮಪ್ಪ ಕರೀತಾ ಇದ್ದಾರೆ. ಯಾಕಮ್ಮ ಈಗೆಲ್ಲ ಮಾತಾಡ್ತೀಯ? ನಿನ್ಗೇನು ಆಗಲ್ಲ, ನಾನು ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ತೀನಿ. ವಿಶ್ವ ಬಾಪ್ಪ ಕೂತ್ಕೋ, ನಾನು ಬದುಕಲ್ಲ ಅಂತ ಗೊತ್ತಾಗೋಯ್ತು. ಅದನ್ನ ನಿಲ್ಸೋದಿಕ್ಕೆ ನಿನ್ನ ಡಾಕ್ಟರ್ ಅಲ್ಲ ಯಾರಿಂದಲೂ ಸಾಧ್ಯವಿಲ್ಲ ಅಪ್ಪ. ಅಮ್ಮ ಯಾಕಮ್ಮ ಏನೇನು ಮಾತಾಡ್ತಾ ಇದ್ದೀಯಾ? ಗಂಡನ್ ಕಳ್ಕೊಂಡ್ ನಾನು ನಿನ್ನ ನಂಬ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದ್ರೆ ಈಗ ನೀನು ನನ್ನ ಅನಾಥಳಾಗಿ ಮಾಡಿ ಹೊರಟೋಗ್ತಾ ಇದ್ದೀಯಮ್ಮ.
ಅಯ್ಯೋ ಫುಜ್ಜಿ, ನೀನ್ ಯಾಕೆ ಅನಾಥರಾಗ್ತೀಯ? ನನ್ ಮಗ ಇಲ್ವಾ ನಿನ್ ನೋಡ್ಕೊಡಕ್ಕೆ? ವಿಶ್ವ, ಬಹಳ ದಿವಸದಿಂದ ನಿನ್ನೊಂದ್ ಮಾತು ಕೇಳಬೇಕು ಅನ್ಕೊಂಡಿದ್ದೀನಿ, ಅದನ್ನ ನಡೆಸ್ಕೊಡ್ತೀಯಪ್ಪ? ಹೇಳಮ್ಮ, ಅದೇನಂತ ಹೇಳಮ್ಮ. ನಿನ್ ಲಾವಣ್ಣನ ಕೈ ಬಿಡ್ಬೇಡ ಕಣು. ಏನಮ್ಮ ಏನಮ್ಮ ಹೇಳ್ತಿದ್ಯ? ಹೌದಪ್ಪ, ನಿನ್ ಲಾವಣ್ಣನ ಮದ್ವೆ ಮಾಡ್ಕೋಬೇಕು. ಅಮ್ಮ, ವಿಶ್ವನೇ ನನ್ನ ಮಗ, ಮುಂದೆ ಅಳಿಯ ಆಗೋನು ಅವನೇ ಅಂತ ಹೇಳ್ತಾ ಇದ್ದ. ವಿಶ್ವ, ದೇವ್ರ ಮನೆಯಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ, ತಾಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನನ್ನ ಕಣ್ಣು ಮುಚ್ಕೊಳ್ಳೋದಕ್ಕೆ ಮುಂಚೆ ಲಾವಣ್ಣಿನ ಕುತ್ತಿಗೆಗೆ ತಾಳಿ ಕಟ್ಬಿಡಪ್ಪ, ಅದನ್ನ ಕಣ್ ತುಂಬಾ ನೋಡಿ ನನ್ನ ಪ್ರಾಣ ಬಿಡ್ತೀನಿ. ಅಮ್ಮ, ಏನಮ್ಮ ಹೇಳ್ತಿರೋದು? ನಾನು ಲಾವಣ್ಯನ ಎಂದೂ ಆ ಭಾವನೆಯಿಂದ ನೋಡಿದವನಲ್ಲ. ಅದಕ್ಕಿಂತ ಹೆಚ್ಚಾಗಿ ಸೋದರಿಕೆ ಸಂಬಂಧ ಬೇಡ, ಇದರಿಂದ ಹುಟ್ಟ ಮಕ್ಕಳು ಅಂಗವಿಕಲರಾಗ್ತಾರೆ. ಈಗ ನಾನೇ ನನ್ನ ಅಕ್ಕನ ಮಗಳನ್ನ ಹೇಗಮ್ಮ ಮದುವೆ ಆಗ್ಲಿ ಹೇಳು? ನೀನು ನಿನ್ನ ಸಿದ್ಧಾಂತನ ಕಾಲೇಜ್ಗೆ ಹೋಗಿ ಕಲ್ತಿದ್ದೀಯ, ನಾನು ನನ್ನ ಜೀವನದಲ್ಲೇ ಕಲ್ತಿದ್ದೀನಿ. ಸೋದರಿಕೆ ಸಂಬಂಧದಲ್ಲಿ ಹುಟ್ಟೋ ಮಕ್ಕಳು ಊನವಾಗಿ ಹುಟ್ಟುತ್ತೆ ಅನ್ನೋದು ನಿಜಾನೇ, ಆದರೆ ನಾನು ನನ್ನ ಸೋದರ ಮಾವನ್ನ ಮದುವೆ ಮಾಡಿಕೊಂಡೆ, ನೀನು ನಿಮ್ಮ ಅಕ್ಕ ಕುರುಡು ಕುಂಟಾಗಿ ಯಾಕೆ ಹುಟ್ಟಲಿಲ್ಲ? ನನ್ನ ದೊಡ್ಡಣ್ಣನ ಮಗ ರಾಘವ ಶ್ಯಾಮಲನ್ನ ಮದುವೆ ಮಾಡಿಕೊಂಡು ದಂತದ ಗೊಂಬೆ ಥರ ಲಾವಣ್ಯನ ಇರಲಿಲ್ವ ನಿಮ್ಮ ಅಕ್ಕ? ನಿನ್ನ ವಿಜ್ಞಾನಕ್ಕಿಂತ ನನ್ನ ಅನುಭವನೇ ಹೆಚ್ಚು ಕಣೋ. ಅದೇನೇ ಆದರೂ ನನಗಿಷ್ಟ ಇಲ್ಲಮ್ಮ. ನೋಡು, ಹಠ ಹಿಡಿದು ನಿರ್ಧಾರ ತಗೊಂಡು ನಿನ್ನ ಮಗ ಮೊಮ್ಮಗಳು ಬಾಳನ್ನ ಕತ್ಲೆ ಮಾಡ್ಬಿಡ್ಬೇಡಮ್ಮ, ಕತ್ಲೆ ಮಾಡ್ಬಿಡ್ಬೇಡ. ವಿಶ್ವ, ಯಾವ ತಾಯಿನೂ ತನ್ನ ಮಕ್ಕಳು ಬಹಳ ಹಾಳಾಗ್ಲಿ ಅಂತ ಅರಿಸಲ್ಲ. ಹೊತ್ತು ಹೆತ್ತು ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದೆ ತಾಯಿ ಮೇಲೆ ನಿನಗ ಅಭಿಮಾನ ಇದ್ರೆ ಹೋಗು, ಅವಳು ತಾಳಿ ಕಟ್ಟು. ಅಮ್ಮ, ನೀನೇನು ಹೇಳ್ಬೇಡ. ಹೆತ್ತ ತಾಯಿ ಋಣ ತೀರಿಸೋ ಮಗನಾಗಿದ್ರೆ ನಾನು ಹೇಳ್ದಂಗೆ ಕೇಳು, ಇಲ್ಲ ಅಂದ್ರೆ ನಿನ್ನ ಇಷ್ಟ ಬಂದಾಗ ಮಾಡ್ಕೊ. ವಿಶ್ವನಾಥ್ ತಗೊಳ್ಳಿ, ಲಾವಣ್ಯ ತಾಳಿ ಕಟ್ಟಿ. ಕಲ್ಪನಾ, ನೀನು ನೋಡಿ, ತನ್ನ ಕರಳನ್ನೇ ಕತ್ತರಿಸ್ಕೊಟ್ಟಿರೋ ತಾಯಿ ಕೊನೆ ಆಸೆ ಈಡೇರಿಸೋದು ಮಕ್ಕಳ ಕರ್ತವ್ಯ. ಆ ಕರ್ತವ್ಯಕ್ಕೋಸ್ಕರ ನಾವ್ ಎಂಥ ತ್ಯಾಗ ಮಾಡಕ್ಕೂ ಸಿದ್ಧವಾಗಿರ್ಬೇಕಾಗತ್ತೆ. ನಿಜ ಕಲ್ಪನಾ, ಆದ್ರೆ ದಯವಿಟ್ಟು ಬೇರೆ ಏನು ಹೇಳ್ಬೇಡಿ, ತಗೊಳ್ಳಿ ತಾಳಿ ಕಟ್ಟಿ, ಇಲ್ಲ ಅಂದ್ರೆ ನನ್ ಮೇಲೆ ಆಣೆ. ಮೌನರಾಗದಿಂದ ಅದೇನೋ ಸಂದೇಶ ಒಲವೋ ನಲಿವೋ ಅಳುವೋ ಇದು ಕಣ್ಣ ನೀರಿನಲ್ಲಿ ಕಾಣೋ ಕನಸು. ಮೌನರಾಗದಿಂದ
ಅದೇನೋ ಸಂದೇಶ ನಿನಗೆ ಶಿಕ್ಷೆ ಕೊಡೋ ಉದ್ದೇಶ ನನಗಿಲ್ಲ ಲಾವಣ್ಯ. ನಾನು ಮಾಡಿರೋ ತಪ್ಪಿಗೆ ನಾನು ಮಾಡ್ಕೊಳ್ತಿರೋ ಪ್ರಾಯಶ್ಚಿತ್ತ. ಪ್ರಾಯಶ್ಚಿತ್ತ ಅಂತ ನೀವು ನನ್ನಿಂದ ದೂರ ಆದ್ರೆ ದುಃಖ ಅನುಭವಿಸೋಣ ಅಂತಾನೆ. ಹೆತ್ತ ತಾಯಿ ಮಾತನ್ನ ತಲೆ ಮೇಲೆ ಹೊತ್ಕೊಂಡು ಪಾಲಿಸ್ಬೇಕು ಅಂತ ಹೇಳಿದ ಹಿರಿಯರು ಕಟ್ಕೊಂಡು ಹೆಂಡ್ತಿನ ಕಣ್ಣೀರಲ್ಲಿ ಕೈ ತೊಳಸ್ಬಾರ್ದು ಅಂತನು ಹೇಳಿದ್ದಾರೆ. ನೀನು ಹೆಣ್ಣು ಲಾವಣ್ಯ, ಕಣ್ಣೀರು ಹಾಕ್ಕೊಂಡು ನಿನ್ನ ಸಂಕಟ ಹೇಳ್ಕೊತೀಯ. ಆದ್ರೆ ನಾನು ನನ್ನನ್ನು ಅರ್ಥ ಮಾಡ್ಕೊ. ನನ್ನ ಮನಸ್ಸಿಗಾಗಿರೋ ಆಘಾತನ ಮರೆಯೋಕ್ಕೆ ಸ್ವಲ್ಪ ಅವಕಾಶ ಕೊಡು. ನಿಂತ್ಕೊಳ್ಳಿ, ನೀವು ಹೇಗೆ ಹೇಳಿದ್ರೆ ಹಾಗೆ ಇರ್ತೀನಿ. ಆದರೆ ಈ ವಿಷಯ ಅಮ್ಮನಿಗೆ ಗೊತ್ತಾಗೋದು ಬೇಡ. ಈಗಾಗಲೇ ತುಂಬ ನೊಂದು ಹೋಗಿದ್ದಾಳೆ. ಈಗ ನಾವಿಬ್ಬರು ಅನ್ಯೋನ್ಯವಾಗಿಲ್ಲ ಅಂತ ಗೊತ್ತಾದರೆ ಸತ್ತೇ ಹೋಗ್ತಾಳೋ ಏನೋ. ಅವಳನ್ನು ಕಳ್ಕೊಂಡು ಬದುಕಿರೋ ಶಕ್ತಿ ನನಗಿಲ್ಲ. ದಯವಿಟ್ಟು ನೀವು ಇಲ್ಲೇ ಮಲ್ಕೊಳ್ಳಿ, ನಾನು ಕೆಳಗೆ ಮಲ್ಕೋತೀನಿ.
ಕಲ್ಪನಾ. ಬನ್ನಿ ವಿಶ್ವನಾಥ್, ನಾನು ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ನೀನೇ ನಿಂತು ಮದುವೆ ಮಾಡಿಸಿದ ಮೇಲೂ ನನಗೋಸ್ಕರ ಕಾಯೋದ್ರಿಂದ ಏನು ಪ್ರಯೋಜನ ಕಲ್ಪನಾ? ಪ್ರೇಮ ಅನ್ನೋದು ಮದುವೆಲೇ ಮುಗಿಬೇಕು ಅಂತಿಲ್ವಲ್ಲ ವಿಶ್ವನಾಥ್. ಆಕಾಶದಲ್ಲಿರೋ ಚಂದ್ರ ನೋಡಿ, ಅದ್ರ ಹತ್ರ ಹೋಗ್ಬೇಕು ಅಂತ ಇಷ್ಟಪಟ್ಟೆ. ಆದ್ರೆ ಅದು ನನಗೆ ಎಟುತ್ತೆ ಇರೋಷ್ಟು ದೂರದಲ್ಲಿದೆ ಅಂತ ಗೊತ್ತಾದ್ಮೇಲೆ ಅದನ್ನ ನೋಡ್ಕೊಂಡೇ ಸಂತೋಷ ಪಡೋಣ ಅಂತ ತೀರ್ಮಾನ ಮಾಡಿದೆ. ಮತ್ತೊಂದು ವಿಷಯ ಹೇಳೋದನ್ನೇ ಮರೆತುಬಿಟ್ಟೆ, ನಾನು ನನ್ನ ಜಾಬ್ನ ರಿಸೈನ್ ಮಾಡಿಬಿಟ್ಟೆ. ಇಂಥ ಪರಿಸ್ಥಿತಿಲಿ ನಾನಿಲ್ಲೇ ಮುಂದುವರಿಯೋದು ಅಷ್ಟೊಂದು ಚೆನ್ನಾಗಿರಲ್ಲ. ಇದರಿಂದ ನಾವಿಬ್ರು ನಮ್ಮ ನೋವನ್ನ ಮರೆಯೋಕ್ಕಾಗೋದಿಲ್ಲ. ಅದಕ್ಕೆ ನಾನು ನನ್ನ ಹೈಯರ್ ಸ್ಟಡೀಸ್ಗೋಸ್ಕರ ಅಮೆರಿಕಾಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಅಂದ್ರೆ ನಿನಗೆ ನನ್ನ ಮುಖ ನೋಡೋದಕ್ಕೂ ಇಷ್ಟ ಇಲ್ವಾ? ಹಾಗಲ್ಲ ವಿಶ್ವನಾಥ್, ನಾನು ಎಲ್ಲೇ ಇದ್ರು ನನ್ನ ಹೃದಯ ನಿಮ್ಗಾಗಿ ತುಡಿತಾ ಇರುತ್ತೆ. ನಾವಿಬ್ರು ದೂರವಾಗಿದ್ರು ನಿಮ್ಮ ನೆನಪು ನನ್ನ ಹತ್ರಿದೆ. ಜೀವನ ಪೂರ್ತಿ ಅದರ ಜೊತೆಲೇ ಬದುಕ್ತೀನಿ. ಈ ಜನ್ಮದಲ್ಲಿ ಇಷ್ಟು ಸಾಕು, ಮುಂದಿನ ಜನ್ಮ ಅಂತ ಒಂದಿದ್ರೆ ಖಂಡಿತ ನಿಮ್ ಹೆಂಡತಿಯಾಗಿ ಬರ್ತೀನಿ. ವಿಶು, ನಂದೊಂದು ಆಸೆ ನಡೆಸ್ತೀರಾ? ಹೇಳು ಕಲ್ಪನಾ. ನಿಮ್ ಜೀವನದಲ್ಲಿ ನನ್ನ ಪ್ರೀತಿನ ಒಂದು ಆಕಸ್ಮಿಕ ಅಂತ ಮರೆತು ಲಾವಣ್ಯನ್ ಚೆನ್ನಾಗಿ ನೋಡ್ಕೊಳ್ಳಿ. ನೀವಿಬ್ರು ಆದರ್ಶ ದಂಪತಿಗಳಾಗಿ ಬದುಕಬೇಕು ಅನ್ನೋದೇ ನನ್ನ ಆಸೆ. ಸೋದರ ಸಂಬಂಧದಲ್ಲಿ ಮದುವೆ ಆದ್ರೆ ಅಂಗವಿಕಲ ಮಕ್ಕಳಾಗ್ತಾರೆ ಅನ್ನೋ ನಿಮ್ ವಾದ ನಿಮ್ ಜೀವನದಲ್ಲಿ ಸುಳ್ಳಾಗ್ಲಿ. ನಿಮ್ಗೆ ಆರೋಗ್ಯವಂತ ಮಕ್ಕಳಾಗಿ ನಿಮ್ ಸಂಸಾರ ಆನಂದ ಸಾಗರವಾಗ್ಲಿ ಅನ್ನೋದೇ ನನ್ನ ಹಾರೈಕೆ. ಬರ್ತೀನಿ. ಆಸೆಗೆ ಸಾವಿರ ಕನಸಂತೆ, ಕನಸೇ ಪಾಳಿನ ಆಸರೆಯಂತೆ. ಕಾಲವೇ ಎಲ್ಲರ ದೊರೆಯಂತೆ, ದೊರೆಗೆ ಬದಲಿಸೋ ಮನಸಿದೆಯಂತೆ. ತಿರುಗೋ ಋತುವಲ್ಲಿ ಮಿಡಿದ ಶ್ರುತಿಯಲ್ಲಿ ಪ್ರೇಮದ ಧ್ಯಾನ ಮುರಿದಿದೆ. ಮೌನ ಮೌನರಾಗದಿಂದ ಅದೇನೋ ಸಂದೇಶ ಒಲವೋ ನಲಿವೋ ಚಲೋ. ಇದು ಬದುಕಿನಲ್ಲಿ ಬೆರೆತು ಹೋಗೋ ಸೊಗಸೋ ಮೌನರಾಗದಿಂದ ಅದೇನೋ ಸಂದೇಶ. ಅಡ್ಡ ತಿರುಗಿದೆ, ನಾರ್ಮಲ್ ಡೆಲಿವರಿ ಆಗೋದು ತುಂಬಾ ಕಷ್ಟ. ಆಪರೇಷನ್ ಮಾಡಿ ಮಗು ತೆಗಿಬೇಕು. ವಿಶ್ವನಾಥ್, ಇದು ಯೋಚನೆ ಮಾಡೋ ಟೈಮ್ ಅಲ್ಲ, ಬೇಗ ನಿರ್ಧಾರ ತಗೊಳ್ಳಿ. ಡಾಕ್ಟರ್, ನನಗೆ ನನ್ನ ಹೆಂಡತಿ ಮಗು ಇಬ್ರು ಬೇಕು. ಅವ್ರನ್ನ ಉಳಿಸೋದಕ್ಕೆ ನೀವೇನು ನಿರ್ಧಾರ ಬೇಕಾದ್ರೂ ತಗೊಳ್ಳಿ. ಇಲ್ಲೊಂದು ಸೈನ್ ಮಾಡಿ. ಆ
ಇಬ್ರು ಆರೋಗ್ಯವಾಗಿದ್ದಾರೆ. ವಾರ್ಡ್ ಶಿಫ್ಟ್ ಮಾಡಿದ್ದೀವಿ, ಹೋಗಿ ನೋಡಿ. ಥ್ಯಾಂಕ್ ಯು ಡಾಕ್ಟರ್. ಲಾವಣ್ಯ, ನಮ್ಮ ಮಗು ಇಲ್ಲ. ವಿಜ್ಞಾನಕ್ಕಿಂತ ನನ್ನ ಅನುಭವನೇ ಹೆಚ್ಚು ಕಡು. ಹೌದಮ್ಮ, ನಿನ್ನ ಮುಂದೆ ನಾ ಸೋತೆ. ದೇವ್ರ ದೊಡ್ಡವನು. ಏನ್ ಡಾಕ್ಟರ್, ನೀವೇ ಹೀಗೆ ಲೇಟ್ ಆಗಿ ಬಂದ್ರೆ ಹೇಗೆ? ಐ ಆಮ್ ವೆರಿ ಸಾರಿ. ಕ್ಲಿನಿಕಲ್ಲಿ ಒಂದು ಸಣ್ಣ ಆಪರೇಷನ್ ಇತ್ತು, ತಡ ಆಗ್ಬಿಡ್ತು. ಬಹಳ ಮುದ್ದಾಗಿದ್ದಾಳೆ. ಏನಿಟ್ಟಿದ್ರೆ ಹೆಸರು? ನಮಸ್ಕಾರ. ಮೀರಾ. ಓ, ತುಂಬಾ ಚೆನ್ನಾಗಿದ್ದಾಳೆ ಹೆಸರು. ಏ ಮೀರಾ, ಇಲ್ಲಿ ನೋಡು, ನಿನ್ಗೋಸ್ಕರ ಏನ್ ತಂದಿದ್ದೀನಿ ನೋಡು. ಏ ಮೀರಾ, ಇಲ್ಲಿ ನೋಡು, ನಿನ್ಗೋಸ್ಕರ ಏನ್ ತಂದಿದ್ದೀನಿ ನೋಡು. ಮೀರಾ ಪುಟ್ಟಿ, ಇಲ್ಲಿ ನೋಡು. ಮಿಸ್ಟರ್ ವಿಶ್ವನಾಥ್, ಒಂದು ನಿಮಿಷ ಬರ್ತೀರಾ? ನಾನಾ? ಎಸ್ ಪ್ಲೀಸ್. ಡಾಕ್ಟರ್, ಏನಾದರೂ ತೊಂದರೆನಾ? ಐ ಆಮ್ ಸಾರಿ ವಿಶ್ವನಾಥ್, ನಿಮ್ಮ ಮಗುಗೆ ಕಣ್ಣು ಕಾಣಿಸೋಲ್ಲ. ವಾಟ್ ನಾನ್ಸೆನ್ಸ್ ಯು ಆರ್ ಟಾಕಿಂಗ್ ಡಾಕ್ಟರ್. ನನ್ನ ಮಗಳು ಕುರುಡೆನಾ? ಹೇಗೆ ಹೇಳ್ತೀರಾ ನೀವು ಅದನ್ನು? ಟೇಕ್ ಇಟ್ ಈಸಿ. ಅದು ಮಗುನ ಆಡಿಸೋದಕ್ಕೆ ಈ ಬೊಂಬೆನ ಮುಂದೆ ಆಡಿಸಿದಾಗ ಅವಳು ಕಣ್ಣು ಬೊಂಬೆ ಯಾವ ಕಡೆನೂ ತಿರುಗಲಿಲ್ಲ. ಕಣ್ಣು ಕಾಣಿಸೋ ಆಗಿದ್ದಿದ್ರೆ ಈ ಬೊಂಬೆ ಆಡಿಸಿದಾಗ ಅವಳ ಐ ಬಾಲ್ಸು ಆಡಿಸ್ಬೇಕಾಗಿತ್ತು. ಸೊ ಶಿ ಇಸ್ ಡೆಫಿನೆಟ್ಲಿ ಬ್ಲೈಂಡ್. ಊಟ ಮಾಡ್ಕೊಂಡೇ ಹೋಗ್ಬೇಕು. ಪಾಪು, ಇಲ್ಲಿ ನೋಡು. ಪಾಪು ಪಾಪು ಪಾಪು. ಮೀರಾ, ಇಲ್ಲ ನೋಡಮ್ಮ, ಇಲ್ಲ ನೋಡಮ್ಮ. ಚಿ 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 ಚಿ. ಮೀರಾ, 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 ಮೀರಾ. ಏನ್ ನೋಡ್ತಿದ್ದೀರಾ? ಯಾಕ್ರಿ, ಏನಾಯ್ತು? ಮಿಸ್ಟರ್ ವಿಶ್ವನಾಥ್, ಒಂದು ನಿಮಿಷ. ಲಾವಣ್ಯ, ನಾನು ಈಗ ಬಂದೆ. ಟೇಕ್ ಯುವರ್ ಸೀಟ್. ಮಿಸ್ಟರ್ ವಿಶ್ವನಾಥ್, ನಿಮ್ದು ಸೋದರಕ್ಕೆ ಸಂಬಂಧನ? ಹೌದು ಡಾಕ್ಟರ್. ನೀವು ಮಾನವ ಕುಲಕ್ಕೆ ಯಾವುದನ್ನ ಬೇಡ ಅಂತೀರೋ ಅದನ್ನ ನೀವೇ. ಡಾಕ್ಟರ್, ತಾಯಿ ಮಾತನ್ನ ಕಟ್ಟಪ್ಪಳೆ ಕಾಪಾಡಕ್ಕೋಗಿ ಹೀಗಾಯ್ತು ಡಾಕ್ಟರ್. ಎಷ್ಟೇ ತಿಳಿದವರಾದ್ರೂ ಒಂದೊಂದ್ಸಾರಿ ಪರಿಸ್ಥಿತಿ ಒತ್ತಡಕ್ಕೆ ಸಿಕ್ಕಿ ಸೆಂಟಿಮೆಂಟ್ಗಳಿಗೆ ಬಲಿಯಾಗ್ತಾರೆ ಅನ್ನೋದಕ್ಕೆ ನೀವೇ ಸಾಕ್ಷಿ ಆಗ್ಬಿಟ್ರಿ. ಗೊತ್ತಿದ್ದು ನಾನು ಮಾಡಿದ ತಪ್ಪಿಗೆ. ನನ್ನ ಮಗು ಜೀವನ ಪರ್ಯಂತ ಕತ್ಲಲ್ಲೇ ಬದುಕೊಂಗಾಗೋಯ್ತಲ್ಲ ಡಾಕ್ಟರ್. ಮಗು ಕುರುಡಾದ ಮಾತ್ರಕ್ಕೆ ಅದ್ರ ಬದುಕು ಕತ್ಲು ಅಂತ ತಿಳಿಯೋದ್ ತಪ್ಪು. ತಂದೆ ತಾಯಿಗಳು ಅಂತ ಮಗುನ ಉದಾಸೀನ ಮಾಡದೆ ಮತ್ತಷ್ಟು ಪ್ರೀತಿಯಿಂದ ಬೆಳೆಸಬೇಕು. ಯಾವ ಕಾರಣಕ್ಕೂ ಆ ಮಗುವಿನ ಮನಸ್ಸಲ್ಲಿ ನಾನೊಬ್ಬ ಕುರುಡಿ, ಈ ಪ್ರಪಂಚಕ್ಕೆ ಹೊರೆ ಅನ್ನೋ ಭಾವನೆ ಮೂಡದೇ ಇರೋ ಹಾಗೆ ನೋಡ್ಕೋಬೇಕು. ನಾವೆಷ್ಟೇ ಪ್ರೀತಿಯಿಂದ ನೋಡ್ಕೊಂಡ್ರು ನನ್ನ ಮಗಳಿಗೆ ನೀನು ಕುರುಡಿ ಅಲ್ಲ ಅಂತ ಹೇಳಕ್ಕಾಗುತ್ತ ಡಾಕ್ಟರ್? ಕಣ್ಣಿಲ್ದವರೆಲ್ಲ ಅಷ್ಟು ಅಸಹಾಯಕರು ಅಂತ ತಿಳ್ಕೋಬೇಡಿ. ಅವ್ರ ಹತ್ರ ಕಣ್ಣು ಕಿತ್ಕೊಂಡ ದೇವರು ಅದ್ಭುತವಾದ ಕಲ್ಪನಾ ಶಕ್ತಿಯನ್ನು ಕೊಟ್ಟಿರ್ತಾನೆ. ಆದ್ರಿಂದ ಕಣ್ಣಿಲ್ಲದೆ ಇದ್ರು ಮಿಲ್ಟನ್, ಹೆಲನ್ ಕೆಲ್ಲರ್, ಸೋನಿ ಕೋಮಿ, ರವೀಂದ್ರ ಜೈನ್, ಪಂಚಾಕ್ಷರಿ ಗವಾಯಿ ಇವರುಗಳೆಲ್ಲ ಮಹಾನ್ ವ್ಯಕ್ತಿಗಳಾಗಿ ಬೆಳೆದವರು. ಇದು ಅಲ್ಲದೆ ನಮ್ಮೂರಲ್ಲೇ ಅಂಗವಿಕಲರ ಸ್ಕೂಲಲ್ಲಿ ಟೀಚರ್ ಆಗಿರೋ ವಿವೇಕ ಹುಟ್ಟು ಕುರುಡಿ ಆಗಿದ್ರು ಬ್ರೈಲ್ ಲಿಪಿಲಿ ಎಂಎ ಮಾಡಿ ಇಂಥ ಎಷ್ಟೋ ಜನ ಮಕ್ಕಳಿಗೆ ದಾರಿದೀಪ ಆಗಿದ್ದಾರೆ. ನೀವು ನಿಮ್ಮ ಮಗಳನ್ನ ಆ ಸ್ಕೂಲಿಗೆ ಸೇರಿಸಿ, ಅವಳು ದೊಡ್ಡ ಮೇಧಾವಿಯಾಗಿ ಖಂಡಿತ ತಂದೆ ತಕ್ಕ ಮಗಳು ಅನಿಸ್ಕೊತಾಳೆ. ನನ್ನ ಮಗು ನೋಡ್ತಾ ನೋಡ್ತಾ ನಾನು ಮಾನಸಿಕವಾಗಿ ಕುರುಡನಾಗ್ಬಿಟ್ಟಿದ್ದೆ. ನೀವು ಮಾತು ಕೇಳಿ ನನಗೆ ಬೆಳಕು ಕಾಣಿಸ್ತಾ ಇದೆ ಡಾಕ್ಟರ್. ಐ ಆಮ್ ಹೈಲಿ ಗ್ರೇಟ್ಫುಲ್ ಟು ಯು. ಇಟ್ಸ್ ಮೈ ಡ್ಯೂಟಿ. ಬೆಸ್ಟ್ ಆಫ್ ಲಕ್.
ಥ್ಯಾಂಕ್ ಯು. ರೀ ಡಾಕ್ಟರ್ ಏನ್ ಹೇಳಿದ್ರು ನಮ್ಮ ಪಾಪುಗೆ ದೃಷ್ಟಿ ಬರುತ್ತಂತ? ಬರಲ್ಲ ಲಾವಣ್ಯ. ನೋಡ್ಕೋಬೇಡ, ನಮ್ಮ ಬದುಕಿಗೆ ನಮ್ಮ ಮನೋಬಲಕ್ಕೆ ಇದೊಂದು ಪರೀಕ್ಷೆ. ಇನ್ಮೇಲಿಂದ ಇವಳಿಗೆ ಒಂದು ಕಣ್ಣು ನೀನು, ಇನ್ನೊಂದು ಕಣ್ಣು ನಾನು. ಬಾಹುಗಳ ಏನ್ ಮಾಡ್ತಾ ಇದ್ದೀರಾ? ಅಕ್ಷರ ಕಲಿತಾ ಇದ್ದೀನಿ. ಅಕ್ಷರನ? ಹೌದು ಲಾವಣ್ಯ, ಇದು ಬ್ರೈಲಿ ಲಿಪಿ ಅಂತ. ಕಣ್ಣಿಲ್ದಿರೋ ಮಕ್ಕಳು ಇದರಿಂದ ಅಕ್ಷರ ಕಲಿತು ಡಿಗ್ರಿ, ಮಾಸ್ಟರ್ ಡಿಗ್ರಿ ಏನ್ ಬೇಕಾದ್ರೂ ಮಾಡಬಹುದು. ಅದ್ ಯಾವ ಪುಣ್ಯಾತ್ಮರ ಈ ವಿದ್ಯೆ ಕಂಡುಹಿಡಿದನು? ಇದನ್ನು ಕಂಡುಹಿಡಿದಿದ್ದು ಫ್ರಾನ್ಸ್ ದೇಶದ ಲೂಯಿ ಬ್ರೈಲಿ ಅಂತ. ಈ ಲಿಪಿಗೆ ಅವರ ಹೆಸರನ್ನ ಇಟ್ಟಿದ್ದಾರೆ. ಇದನ್ನ ಓದಿ ಡಾಕ್ಟರ್ ಆಗ್ಬೋದಾ? ಡಾಕ್ಟರ್, ಇಂಜಿನಿಯರ್ ಏನ್ ಬೇಕಾದ್ರೂ ಆಗ್ಬೋದು. ನಮ್ಮ ಮೀರನ ಚೆನ್ನಾಗಿ ಓದಿಸಿ ಡಾಕ್ಟರ್ ಮಾಡಣ್ಣ. ಖಂಡಿತ ಲಾವಣ್ಯ, ನಾನು ಇದನ್ನ ಚೆನ್ನಾಗಿ ಕಲ್ತು ಇವಳು ಸ್ಕೂಲ್ಗೆ ಹೋಗೋದಕ್ಕಿಂತ ಮುಂಚೆ ಅದನ್ನ ನಾನು ಇವಳಿಗೆ ಹೇಳ್ಕೊಟ್ಟು ಇವಳು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನ ಮುಟ್ಟಬೇಕು. ಅದಕ್ಕೆ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಅನುಭವಿಸ್ತೇನೆ. ಹೂಗಳ
ಚಿತೆಯ ಹೊತ್ತು ತರಲಮ್ಮ ಕೋಗಿಲೆ ಹಾಗೆ ಕಾಗೆಗಳ ಕಂಠವು ಯಾಕೆ ಎಪ್ಪಿಲ್ಲ ಸೃಷ್ಟಿಯು ಮಾಡೋ ಅಡಿಗೆಯಲ್ಲಿ ತಪ್ಪಿ ಹುಡುಕೋ ಹಾಗಿಲ್ಲ ಕುರುಡಿ ನಾನ್ಯಾಕಮ್ಮ ಯಾರದಿ ತಪ್ಪಮ್ಮ ತಪ್ಪಿನ ಅರಿವನ್ನು ಅರಿಯದ ತಪ್ಪಮ್ಮ ಹಾಡಿಗೆ ಸೋಲೆ ಇಲ್ಲಮ್ಮ ಮಾತು ಅಮ್ಮ ಹಾಡು ಅವರಮ್ಮ ಮೀರಾ ಪುಟ್ಟಿದ್ದು ಸ್ಕೂಲ್ ಬ್ಯಾಗ್ ರೆಡಿ ಟಿಫಿನ್ ಬಾಕ್ಸ್ ರೆಡಿ ಡ್ಯಾಡಿ ನಾನ್ ಐ ಆಮ್ ಆಲ್ಸೋ ರೆಡಿ ಮೀರಾ ಮೊದಲನೇ ದಿನ ಸ್ಕೂಲ್ಗೆ ಹೋಗ್ತಾ ಇದೀಯಾ ದೇವ್ರ ಕೋಣೆಗೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಹೋಗಮ್ಮ ಮಮ್ಮಿ ಡ್ಯಾಡಿ ಪಕ್ಕ ನಿಂತ್ಕೋ ನನ್ನ ಪಾಲಿಗೆ ನೀವೇ ದೇವ್ರು ಒಂದು ನಿಮಿಷ ಇದಿ ಬಂದೆ ದೊಡ್ಡಜ್ಜಿ ಚಿಕ್ಕಜ್ಜಿ ನಾ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಆಶೀರ್ವಾದ ಮಾಡಿ ಅಮ್ಮ ಏನಮ್ಮ ರಮಿತಾ ತಾಯಿ ಇಲ್ಲೇ ಇದ್ದೀನಮ್ಮ ನಾ ಸ್ಕೂಲ್ ಹೋಗ್ತಾ ಇದ್ದೀನಿ ತಾತ ಓದಿ ಡಾಕ್ಟರ್ ಆಗ್ತೀನಿ ಹೌದಾ ನನ್ನ ಬಂಗಾರ ಚೆನ್ನಾಗಿ ಓದಿ ಅಪ್ಪ ಅಮ್ಮನ ಕನಸ್ ತಾನು ನನಸ್ ಮಾಡು ಹೋಗ್ಬಮ್ಮ ನಡಿಮಿರ ಮಮ್ಮಿ ಟಾಟಾ ಟಾಟಮ್ಮ ನಮಸ್ಕಾರ ಸರ್ ನಮಸ್ಕಾರ ಬನ್ನಿ ನಾನು ವಿಶ್ವನಾಥ್ ಅಂತ ಗೊತ್ತು ಪ್ರೊಫೆಸರ್ ವಿಶ್ವನಾಥ್ ಹೆಸರು ಯಾರಿಗೆ ಗೊತ್ತಿಲ್ಲ ಪ್ಲೀಸ್ ಸರ್ ಕೂತ್ಕೊಳ್ಳಿ ಏನ್ ವಿಷಯ ನನ್ನ ಮಗಳನ್ನ ನಿಮ್ ಸ್ಕೂಲ್ಗೆ ಸೇರ್ಸೋಣ ಅಂತ ಬಂದಿದ್ದೀನಿ ನಮಸ್ತೆ ಸರ್ ನನ್ನ ಹೆಸರು ಮೀರಾ ವಿಶ್ವನಾಥ್ ವೆರಿ ಗುಡ್ ಯು ಆರ್ ವೆರಿ ಕ್ಲವರ್ ನಾ ಕ್ಲವರ್ ಆಗಕ್ಕೆ ನಮ್ಮ ತಂದೆ ತಾಯಿನೇ ಕಾರಣ ಸರ್ ಹೌದಾ ವೆರಿ ನೈಸ್ ಈ ಫಾರಂ ಫಿಲ್ ಅಪ್ ಮಾಡ್ಕೊಳ್ಳಿ ಸರ್ ಬನ್ನಿ ಮಿಸ್ ವಿವೇಕಾ ಮೀಟ್ ಪ್ರೊಫೆಸರ್ ವಿಶ್ವನಾಥ್ ವಿಶ್ವನಾಥ್ ಅವರ ನಮಸ್ಕಾರ ಸರ್ ನಮಸ್ಕಾರ ನಿಮ್ ಬಗ್ಗೆ ಡಾಕ್ಟರ್ ರಘುನಾಥ್ ಅವರು ತುಂಬಾ ಹೇಳಿದ್ದಾರೆ ಹೌದಾ ಸರ್ ಇವತ್ತು ನಮ್ಮ ಸ್ಕೂಲ್ ಹಿಸ್ಟ್ರಿನಲ್ಲೇ ಒಳ್ಳೆ ದಿನ ಯಾಕೆಂದ್ರೆ ಪ್ರೊಫೆಸರ್ ವಿಶ್ವನಾಥ್ ಅವರು ಅವ್ರ ಮಗಳನ್ನ ನಮ್ಮ ಶಾಲೆ ಸೇರಿಸಿದ್ದಾರೆ ಇಸ್ ಇಟ್ ತುಂಬಾ ಸಂತೋಷ ಮಗು ಎಲ್ಲಿ ಸರ್ ಮೀರಾ ಅಮ್ಮ ಯಾರು ಬಿಟ್ಟಿದ್ದು ನಿನ್ನ ಹೆಸರೇನು ಮೀರಾ ವಿಶ್ವನಾಥ್ ಇವತ್ತೇ ಫಸ್ಟ್ ಸ್ಕೂಲ್ಗೆ ಸೇರಾಗ ಬಂದಿದ್ದೀನಿ ಹೌದಾ ನಿನ್ನ ಹೆಸರು ತುಂಬಾ ಚೆನ್ನಾಗಿದೆ ನಿನ್ನ ಹೆಸರೇನು ಮೀನಾಕ್ಷಿ ಅಂತ ನಿನ್ನ ಹೆಸರು ಚೆನ್ನಾಗಿದೆ ಮೀನಾಕ್ಷಿ ಅಂದ್ರೆ ಏನ್ ಗೊತ್ತಾ ಮೀನಿನ ಹಾಗ ಕಣ್ಣಿರೋಳು ಅಂತ ನಾನ್ ಮೀನು ನೋಡಿಲ್ಲ ನನಗ್ ಕಣ್ಣು ಇಲ್ಲ ನೊಂದ್ಕೋಬೇಡ ಮೀನಾಕ್ಷಿ ನಾವು ಕಷ್ಟದಲ್ಲಿರುವಾಗ ನಮ್ಕಿಂತ ಕಷ್ಟದಲ್ಲಿರೋರ್ನ ನೆನ್ಸ್ಕೊಂಡ್ರೆ ನಮ್ ದುಃಖ ಕಡಿಮೆ ಆಗುತ್ತೆ ಅಂತ ನಮ್ಮಪ್ಪ ಹೇಳ್ತಿರ್ತಾರೆ ನೀನ್ ಕುರುಡಿ ಅಂತ ನಿನ್ ದುಃಖ ಆದಾಗ ನನ್ನ ನೆನ್ಸ್ಕೊ ಯಾಕೆ ಅಂದ್ರೆ ನಾನು ಕುರುಡಿ ತಾನೆ ಮೀರಾ ಡ್ಯಾಡಿ ಇವ್ರು ನನ್ನ ಹೊಸ ಫ್ರೆಂಡು ಮೀನಾಕ್ಷಿ ಅಂತ ಇವ್ರು ನಮ್ ಡ್ಯಾಡಿ ಕಣೆ ನಮಸ್ತೆ ಅಂಕಲ್ ನಮಸ್ತೆ ಬೇಬಿ ಮೀರಾ ನಾನ್ ನಿಮ್ಗೆ ಹೇಳ್ತಾ ಇದ್ದಲ್ಲಮ್ಮ ವಿವೇಕ ಟೀಚರ್ ಅಂತ ಇವ್ರೆ ನಮಸ್ಕಾರ ಮೇಡಮ್ ನಮಸ್ತೆ ಟೀಚರ್ ನಮಸ್ಕಾರ ಪುಟ್ಟಿ ಮುದ್ದಾಗಿದ್ದಾಳೆ ಸರ್ ಡೋಂಟ್ ವರಿ ಈ ರತ್ನನ ಮತ್ತಷ್ಟು ಹೊಳೆಯೋಗಿ ಮಾಡೋದು ನನ್ನ ಕರ್ತವ್ಯ ನೀವಿನ್ನು ಹೋಗ್ಬೋದು ಥ್ಯಾಂಕ್ ಯು ಟೀಚರ್ ಅಂಬೋರು ಜಾಕ್ಷಿ ಸೀತಾ ಮಾತೆಯೋ ಕಾಣ್ಬೇ
ಏ ಕ್ವಾರ್ಟರ್ ಬಾಟ್ಲು, ಇದ್ಯಾ ಕೇಳ್ಕೊತಿದ್ಯಾ? ಕ್ಲಾಸ್ ಇಲ್ವಾ? ಕ್ಲಾಸ್ ಇದೆ ಸರ್, ನಾನೇ ಹೋಗ್ಲಿಲ್ಲ. ನೀನೇ ಹೋಗ್ಲಿಲ್ವಾ? ಯಾಕಪ್ಪ? ಏನೋ ಬೇಜಾರ್ ಸರ್. ಬೇಜಾರಾ? ಏನಾಯ್ತು ಅಂತದ್ದು ನನ್ನ ಹತ್ರ ಹೇಳಯ್ಯ, ಪರವಾಗಿಲ್ಲ. ಅಲ್ಲ ಸರ್, ಮುಂಚಿತರ ಒಂದು ಒಳ್ಳೆ ಫಿಗರ್ಗಳೇ ಬರ್ತಾ ಇಲ್ವಲ್ಲ ಕ್ಲಾಸ್ಗೆ ಹೋಗಕ್ಕೆ ಬೇಜಾರ್ ಸರ್. ಅದಕ್ಕೇನ್ ಮಾಡ್ಬೇಕೀಗ? ಒಂದು ಸಿಗರೇಟ್ ಇದ್ರೆ ಕೊಡಿ ಸರ್. ಅದಕ್ಕೆ ಯಾಕೆ ಸರ್ ಅಷ್ಟೊಂದು ಯೋಚನೆ ಮಾಡ್ತೀರಾ? ಕೊಡಿ ಸರ್, ನಾಳೆ ಕೊಟ್ಬಿಡ್ತೀನಿ. ಅಲ್ಕಾ, ನನ್ನ ಮಗನ್ ತಗೊಂಬಂದು ಲೆಕ್ಚರರ್ ಅನ್ನೋ ಗೌರವ ಇಲ್ದಲ್ಲಿ ನನ್ನ ಹತ್ರನೇ ಸಿಗರೇಟ್ ಕೇಳ್ತಾ ಇದೆಯಲ್ಲ, ನೀನ್ ಎಷ್ಟೇ ಆ ಪೊಗರು. ಚೆನ್ನಾಗಿ ಹೇಳಿದ್ರಿ ಸರ್, ಈ ಕಾಲದಲ್ಲಿ ಸ್ಟೂಡೆಂಟ್ಸ್ ಲೆಕ್ಚರರ್ಸ್ ಒಟ್ಟಿಗೆ ಲೈನ್ ಹೊಡಿತಾರೆ, ಅಂತದ್ರಲ್ಲಿ ಒಂದ್ ಸಿಗರೇಟ್ ಕೇಳಿದ್ರೆ ಏನ್ ಸರ್ ತಪ್ಪು? ತಪ್ಪೇನು ಇಲ್ಲ, ಆದ್ರೆ ಓ ಪ್ರಿನ್ಸಿಪಾಲ್ ಸಾಹೇಬ್ರೆ ನೋಡು. ಅಯ್ಯೋ ಅಪ್ಪ, ನನ್ನ ಮಗನೇ. ಲೇ ಕ್ವಾರ್ಟರ್ ಬಾಟ್ಲು, ನನ್ನ ಕೈ ಸಿಕ್ಕು ನಿನ್ಗೈತೆ. ಯಾಕೆ ಸರ್ ಒಳ್ಳೆ ಕಟ್ಟ ಗೊತ್ತಂಗೊತ್ಬಿಟ್ರಿ? ಅವನ್ ಏನ್ ಮಾಡ್ದ ಅಂತ? ಅಲ್ಕಾ, ನನ್ ಮಗನ್ ತಗೊಂಬಂದು ನನ್ನ ಹತ್ರನೇ ಸಿಗರೇಟ್ ಕೇಳ್ತಾನಲ್ಲ ಅವನು. ಈಗಿನ ಕಾಲದ ಹುಡುಗರೇ ಅಷ್ಟೇ ಸರ್, ಗುರು ಅನ್ನೋ ಮರ್ಯಾದನೇ ಇಲ್ಲ. ಎಕ್ಕಡದಲ್ಲಿ ಹೊಡೆದಂಗ ಹೇಳಿದೆ ನೋಡು. ಶಾಬಾಷ್. ನನಗೊಂದು ಸಿಗರೇಟ್ ಕೊಡಿ ಸರ್. ಎಲ್ಲ ಹಾಳಾಗೋಗ್ಬಿಟ್ಟ, ಎಲ್ಲ ನನ್ ಮಕ್ಕಳು ಹಿಂಗೆ ಆಗೋಗ್ಬಿಟ್ರಲ್ಲಪ್ಪ. ಇದೇನ್ ಗೊತ್ತಾ? ವಾಕಿಂಗ್ ಸ್ಟಿಕ್ ನಮ್ ವಿವೇಕ ಟೀಚರ್ ಕೊಟ್ಟಿದ್ದು. ಇದನ್ನ ಇಟ್ಕೊಂಡು ಯಾವ ಸಹಾಯನೂ ಇಲ್ದೆ ಓಡಾಡಬಹುದು. ಹೌದಾ? ನೀನೇನು ಯೋಚನೆ ಮಾಡ್ಬೇಡಮ್ಮ, ಇನ್ಮೇಲೆ ನಾನು ನಿಂಗೆ ತೊಂದರೆ ಕೊಡಲ್ಲ. ಮೀರಾ, ಯಾರಮ್ಮ ಹೇಳಿದ್ರು ನಿಂಗೆ ನೀ ತೊಂದರೆ ಕೊಡ್ತೀಯ ಅಂತ? ಹಾಗೆಲ್ಲ ಮಾತಾಡಬಾರ್ದು. ಹಾ ಬಾ, ತಿಂಡಿ ತಿನ್ನುವೆ ಅಂತೆ. ಪುಟ್ಟ ಹೆಜ್ಜೆ ಹೆಜ್ಜೆ ಮೇಲೆ ಹೆಜ್ಜೆ, ಹೆಜ್ಜೆ ಮೇಲೆ ಹೆಜ್ಜೆ, ಪುಟ್ಟ ಪುಟ್ಟ ಹೆಜ್ಜೆ ಹೆಜ್ಜೆ ಮೇಲೆ. ಮೀರಾ, ಏನಮ್ಮ ನೀನು, ಏನ್ ಕೆಲಸ ಮಾಡ್ತಿದ್ಯಾ? ಭಯಾರೆ ಅಲ್ಲ, ಒಂದ್ ನಿಮಿಷ ನನ್ನ ಹೃದಯ ನಿಂತೋಗಿತ್ತು. ಏನೇ ನೀನು, ಕೆಳಗೆ ಕುತ್ಕೊಂಡು ತಿಂಡಿ ತಿನ್ನು ಅಂತ ಕೊಟ್ರೆ ಇಲ್ಲೆಲ್ಲ ಯಾಕೆ ಬರಕ್ ಹೋದೆ? ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನೇ ಮಾಡೋದು? ಯಾಕಿಬ್ರು ಇಷ್ಟೊಂದು ಗಾಬರಿ ಆಗಿದ್ದೀರಾ? ಐ, ಗಾಬರಿ ಆಗದೆ ಇನ್ನೇನಾಗುತ್ತೆ ನೋಡೋ, ಇವತ್ತೇ ಕೊನೆ. ಇನ್ನೊಂದ್ಸಲ ಈ ತರ ಕೆಲಸ ಮಾಡಿದ್ರೆ ನಾ ಸುಮ್ನೆ ಇರೋದಿಲ್ಲ. ನಾ ತಪ್ಪು ಮಾಡಿಬಿಟ್ಟೆ, ನನ್ನ ಕ್ಷಮಿಸ್ಬಿಡಿ ಡ್ಯಾಡಿ. ವಾಕಿಂಗ್ ಪ್ರಾಕ್ಟೀಸ್ ಮಾಡೋಣ ಅಂತ ಹಾಗೆ ಮಾಡಿದೆ, ಇನ್ಯಾವತ್ತು ಹಾಗೆ ಮಾಡಲ್ಲ ಡ್ಯಾಡಿ. ಪಾಪು, ನೀ ತಪ್ಪು ಮಾಡಿದೆ ಅಂತ ನಾನು ಹಾಗೆ ಹೇಳಿಲ್ಲಮ್ಮ. ಅಕಸ್ಮಾತ್ ನಿನಗೇನಾದರೂ ಆದರೆ ನನ್ನ ಕೈಲಿ ತಡ್ಕೊಳ್ಳೋ ಶಕ್ತಿ ಇಲ್ಲಮ್ಮ, ಅದಕ್ಕೆ ಸ್ವಲ್ಪ ಖಾರವಾಗಿ ಮಾತಾಡಿದೆ. ಐ ಆಮ್ ಸಾರಿ ಮೀರಾ. ನಿನ್ಗೊಂದು ವಿಷಯ ಹೇಳದೆ ಮರ್ತ್ಬಿಟ್ಟೆಮ್ಮ, ಕಲ್ಪನಾ ಆಂಟಿ ನಿನ್ಗೊಂದು ಕಾಗದ ಬರೆದಿದ್ದಾರೆ. ಕಲ್ಪನಾ ಆಂಟಿನಾ? ಏನಂತ ಬರೆದಿದ್ದಾರೆ ಡ್ಯಾಡಿ? ನೀ ಚೆನ್ನಾಗಿ ಓದ್ಬೇಕಂತೆ, ಅಮೆರಿಕದಿಂದ ಅವ್ರು ಡೆಲ್ಲಿಗೆ ಬರ್ತಾ ಇದಾರಂತೆ, ನಿನ್ ನೋಡಕ್ಕೆ ಅಂತ ಇಲ್ಲಿಗೂ ಬರ್ತಾರಂತೆ. ಕಲ್ಪನಾ ಆಂಟಿಗೆ ನಾನು ಅಂದ್ರೆ ತುಂಬಾ ಪ್ರೀತಿ ಅಲ್ವಾ? ಹಾ ಕರೆಕ್ಟ್, ಅದಕ್ಕೆ ನಿನಗೊಂದು ಪ್ರೆಸೆಂಟೇಶನ್ ಕಳಿಸಿದ್ದಾರೆ. ನೋಡು ಇದೇನಂತ ಹೇಳು. ಏ ಬ್ರೈಲಿ ವಾಚ್ ಡ್ಯಾಡಿ, ಇದ್ರಲ್ಲಿ ನಂಗ್ ಟೈಮ್ ನೋಡಕ್ ಬರುತ್ತೆ. ಹೌದಾ? ಹಾಗಾದ್ರೆ ಈಗ ಟೈಮ್ ಎಷ್ಟು ಹೇಳು ನೋಡೋಣ. 7:35. ಕರೆಕ್ಟ್. ಇರಿ, ತಾತ ನಿಂಗ್ ನೋಡ್ಸ್ಬಿಟ್ ಬರ್ತೀನಿ.
ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈಗ ನೃತ್ಯ ಮಾಡಿದ ನಮ್ಮ ಶಾಲೆಯ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಮೀರಾ ಅಂತ. ಈಕೆ ಜಗತ್ ವಿಖ್ಯಾತ ಜೆನೆಟಿಕ್ ಪ್ರೊಫೆಸರ್ ವಿಶ್ವನಾಥನವರ ಮಗಳು. ಪ್ರೊಫೆಸರ್ ವಿಶ್ವನಾಥ್ ಅವರು ಈ ಶಾಲೆಯ ಮೇಲೆ ಹಾಗೂ ನಮ್ಮ ವಿದ್ಯಾರ್ಥಿಗಳ ಮೇಲೆ ತುಂಬಾ ಪ್ರೀತಿ ಇಟ್ಟವರು. ಈ ಶಾಲೆಯ ಏಳಿಗೆಗಾಗಿ ಬಹಳಷ್ಟು ಸಹಾಯ ಮಾಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಈ ವೇದಿಕೆಗೆ ಬಂದು ನಮ್ಮ ಕೃತಜ್ಞತೆಗಳನ್ನು ಸ್ವೀಕರಿಸಬೇಕು ಅಂತ ನಾನು ಅವ್ರನ್ನ ಕೇಳ್ಕೊಳ್ತಿದ್ದೇನೆ. ದೊಡ್ಡ ಮನೆ. ಬರೀ ಮನೆ ಮಾತ್ರ ಅಲ್ಲ ಕಣಯ್ಯ, ನಮ್ಮ ವಿಶ್ವನಾಥ ದೊಡ್ಡ ವ್ಯಕ್ತಿ. ನಿನ್ನ ತರಲೆ ಬುದ್ಧಿ ಎಲ್ಲ ಬಿಟ್ಟು ಗಂಭೀರವಾಗಿರೋದನ್ನ ಕಲಿ. ಗೊತ್ತಾಯ್ತಾ? ಆಯ್ತಪ್ಪ. ಯಾರು? ಮೀರಾ ಅಲ್ವಾ? ಓಹೋ, ಎಷ್ಟುದ್ದ ಬೆಳೆದು ಬಿಟ್ಟಿದ್ಯ ನನ್ನ ತಾಯಿ. ಅಪ್ಪೋರ್ ಇಲ್ಲೇನವ? ಇದ್ದಾರೆ, ಒಳಗ್ ಬನ್ನಿ. ಕೂತ್ಕೊಳ್ಳಿ. ಡ್ಯಾಡಿ, ಯಾರೋ ಬಂದಿದ್ದಾರೆ. ನೀವ್ ಯಾರು ಅಂತಾನೆ ಹೇಳಿಲ್ವಲ್ಲ. ನಾನ್ ರಾಮಣ್ಣ ಅಂತ, ನನ್ನ ಮಗ ನಂಜುಂಡ, ಹಳ್ಳಿಯಿಂದ ಬಂದಿದ್ದೆ ಕಣವ. ಅಂದ್ರೆ ಜಮೀನ್ದಾರ್ ರಾಮಣ್ಣವರ? ಅಲ್ಲೇ, ನಾನ್ ಜಮೀನ್ದಾರ ಅಂತ ನಿಂಗೆ ಗೊತ್ತಾಯ್ತವ? ನಮ್ ಡ್ಯಾಡಿ ಆಗಾಗ ಹೇಳ್ತಿರ್ತಾರೆ, ನಾನ್ ಓದುವಾಗ ನಮ್ ಹಳ್ಳಿಲಿರೋ ಜಮೀನ್ದಾರ್ ರಾಮಣ್ಣವರು ತುಂಬಾ ಸಹಾಯ ಮಾಡಿದ್ರು ಅಂತ. ಯಾವತ್ತೋ ಮಾಡಿದ ಒಂದು ಚೂರು ಉಪಕಾರನ ಇನ್ನೂ ಜ್ಞಾಪಕ ಇಟ್ಕೊಂಡವ್ರಲ್ಲ ನಿಮ್ಮ ಅಪ್ಪವರು. ಪುಣ್ಯಾತ್ಮ, ದೊಡ್ಡತನ ದೊಡ್ಡತನ. ಇದ್ರಲ್ಲಿ ದೊಡ್ಡತನ ಏನ್ ಬಂತು ರಾಮಣ್ಣವ್ರೆ? ಉಪ್ಪಿನ ಋಣ ನಮ್ಮ ಉಪ್ಪಾಗೋವರೆಗೂ ನೆನಿಬೇಕು ಅಂತ ನಿಮ್ಮಂತ ಹಿರಿಯರು ಹೇಳಿಲ್ವೆ. ಲವಣ್ಯ ಬಂದೆ, ಊರಿಂದ ರಾಮಣ್ಣವ್ರು ಬಂದಿದ್ದಾರೆ, ಕಾಫಿ ಮಾಡ್ಕೊಂಡ್ ಬಾ. ಓಹೋ, ಏನ್ ರಮಣ್ಣ ಚೆನ್ನಾಗಿದ್ಯಾ? ದೇವ್ರ ದಯ ಈಗಿದ್ದೀನಿ ಶಂಕರಪ್ಪ. ನೀ ಹೆಂಗಿದ್ಯೆ? ನಾನೀಗೇನಪ್ಪ, ಹೆಂಡತಿ ಕಾಟನ ಮಕ್ಳು ಚಿಂತೆನ? ಮೂರ್ ಹೊತ್ತು ಚೆನ್ನಾಗಿ ಕತ್ತರಿಸಿ ಒಳ್ಳೆ ಗುಂಡ್ರ ಗೋಬಿ ತರ ಇದೀನಿ ನೋಡು. ಹೌದೌದು, ತಾಮ್ರ ಚಮ್ತರ ನಿಮ್ ತಲೆ ಪಳಪಳ ಅಂತ ಹೊಳೆಯದ್ ನೋಡಿದ್ರೆ ನೀವ್ ಚೆನ್ನಾಗೇ ಇದ್ರಿ ಅಂತ ಗೊತ್ತಾಗುತ್ತೆ. ಬಿಡಿತಾತ? ಏನ್ ರಮಣ್ಣವ್ರೆ, ಅಪರೂಪವಾಗಿ ನಿಮ್ ಮಗನ್ ಕರ್ಕೊಂಡು ನಮ್ಮನೆಗೆ ಬಂದ್ಬಿಟ್ಟಿದ್ರಲ್ಲ, ಏನ್ ಸಮಾಚಾರ? ಸಮಾಚಾರ ನಂದೇನು ಇಲ್ಲ ವಿಷಯ, ಎಲ್ಲ ಈ ದಡ್ಡನ ಮಗಂದೆ. ಪಿಯುಸಿಲ್ ಫೇಲ್ ಆಗಿ ಮೂರು ವರ್ಷ ಆಯ್ತು ಕಣಪ್ಪ. ಪರೀಕ್ಷೆ ಕಟ್ತಾನೆ ಅವನೇ, ಫೇಲ್ ಆಯ್ತಾನೆ ಅವನೇ. ಓದಿದ್ ಸಾಕು, ತೋಟ ಗದ್ದೆ ನೋಡ್ಕೊಂಡು ಮನೆ ತಪ್ಪ ಬಿದ್ದಿರ್ಲ ಅಂದೆ. ನನ್ನ ಮಗ ಡಿಗ್ರಿ ತಗೋಬೇಕು ಅಂತ ಇವರೊಬ್ಬ ಒಂದೇ ಸಮ ಆಟ ಮಾಡ್ತಾವಳೆ. ಅದಕ್ಕೆ ನಿಂತ ಕರ್ಕೊಂಡ್ ಬಂದೆ ಕಣಪ್ಪ. ಒಂಚೂರು ಪಾಠ ಗಿಟ ಹೇಳ್ಕೊಟ್ಟು ಒಂದು ಡಿಗ್ರಿ ಅಂತ ಕೊಡಿಸ್ಬಿಟ್ರೆ ಅವ್ರ ತಾಯಿ ಮನ್ಸಿಗೂ ಸಂತೋಷ ಆಯ್ತದೆ. ಹಾ, ದುಡ್ಡು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನಾನ್ ಕೊಡ್ತೀನಿ. ಏನಂದ್ರೆ, ನಿಮ್ಮ ಹತ್ರ ದುಡ್ಡಿಸ್ಕೊಂಡು ನಾನು ಇವನ್ನ ಓದಿಸ್ಬೇಕಾ? ನಿಮ್ ಮಗನಿಗೆ ಮೂರ್ ಹೊತ್ತು ಊಟ ಹಾಕಕ್ಕೂ ಯೋಗ್ಯತೆ ಇಲ್ಲ ಅನ್ಕೊಂಡ್ರೆ ಎಂತ ಮಾತಾಡ್ತೀರಿ ತಾಯಿ? ನೋಡಿ ರಾಮಣ್ಣವ್ರೆ, ಇವತ್ತಿಂದ ನಿಮ್ ಮಗ ನಮ್ಮನ್ಲೊಬ್ಬನಾಗಿರ್ತಾನೆ. ಅವನು ಎಲ್ಲಿವರೆಗೂ ಓದಕ್ ಆಸೆ ಪಡ್ತಾನೋ ಅಲ್ಲಿವರೆಗೂ ಓದಿಸೋ ಜವಾಬ್ದಾರಿ ನಂದು. ಡ್ಯಾಡಿ, ಹಾಗಾದ್ರೆ ಇವತ್ತಿನಿಂದ ನನ್ಗೊಬ್ಬ ಹೊಸ ಫ್ರೆಂಡ್ ಸಿಗ್ತಾನೆ, ಇದ್ಮೇಲೆ ನಂಗೆ ಬೋರೇ ಆಗಲ್ಲ, ಅವನ ಜೊತೆ ಆಟ ಆಡ್ಬೋದು, ವಾಕಿಂಗ್ ಹೋಗ್ಬೋದು, ಅಲ್ವಾ ಡ್ಯಾಡಿ? ಹೌದಮ್ಮ. ನಿನ್ನ ಈ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ವಿಶ್ವ. ಇದೇನು ಮಹಾ ಉಪಕಾರ ರಾಮಣ್ಣವ್ರೆ, ಓದೋರಿಗೆ ನನ್ನ ಕೈಲಾದ ಸಹಾಯ ಮಾಡೇ ಮಾಡ್ತೀನಿ. ಏನಯ್ಯ, ಪಿ ಯು ಸಿಲಿ ಮೂರು ವರ್ಷ ಮಣ್ಣು ಹೊತ್ತಿರೋ ಮಹಾನುಭಾವ, ದೊಡ್ಡೋರ್ ಹೊಟ್ಟೆಲಿ ಹುಟ್ಟಿ ದೊಡ್ಡ ಮನೆ ಬಂದು ಸೇರ್ಕೊಂಡಿದ್ಯಾ? ಇನ್ಮೇಲಾದ್ರೂ ಚೆನ್ನಾಗಿ ಓದಿ ದೊಡ್ಡ ಮನುಷ್ಯನಾಗಿ ದೊಡ್ಡವರಿಗೆ ಒಳ್ಳೆ ಹೆಸರು ತರಬೇಕು. ಗೊತ್ತಾಯ್ತಾ? ಖಂಡಿತ ತರ್ತೀನಿ ತಾತ. ಮೀರಾ, ಏನಮ್ಮ? ನಂಜುಂಡನ್ನು ಊಟಕ್ಕೆ ಕರಿಯಮ್ಮ. ಆಯ್ತಮ್ಮ. ನಂಜುಂಡ, ಓ ನೀನ್ ಇಲ್ಲಿದ್ಯಾ? ಅರೆ, ನಾನು ಶಬ್ದನೇ ಮಾಡಿಲ್ಲ. ನಾನು ಇಲ್ಲೇ ಇದ್ದೀನಿ ಅಂತ ನಿನ್ಗೆ ಹೇಗೆ ಗೊತ್ತಾಯ್ತು? ನೀನು ಉಸಿರಾಡೋದು ಕೇಳಿಸ್ತು. ಹೌದಾ? ನಾನು ಉಸಿರಾಡೋದು ನನಗೆ ಕೇಳಿಸಲ್ಲ, ನಿನಗೆ ಹೇಗೆ ಕೇಳಿಸ್ತು? ಅಯ್ಯೋ ಪೆದ್ದ, ನಿಂಗೆ ಅಷ್ಟು ಗೊತ್ತಾಗಲ್ವಾ? ಕರೆಂಟ್ ದೀಪದ ಬೆಳಕಲ್ಲಿ ಬೆಳೆದಿರೋರು ಸೀಮೆಣ್ಣೆ ದೀಪದ ಹತ್ರ ಬಂದ್ರೆ ಅವ್ರ ಕಣ್ಣೇ ಕಾಣಿಸಲ್ಲ, ಅದೇ ಸೀಮೆಣ್ಣೆ ದೀಪದ ಬೆಳಕಲ್ಲಿ ಬೆಳೆದಿರೋರು ಕತ್ಲಲ್ಲಿ ಬೇಕಾದ್ರೂ ಓಡಾಡ್ತಾರೆ. ಹೌದಾ? ನೀನ್ ತುಂಬಾ ಬುದ್ಧಿವಂತೆ. ಇದೇನ್ ಮಹಾ, ನೀನ್ ಹೇಗಿದ್ಯಾ ಅಂತ ಬೇಕಾದ್ರೂ ಹೇಳ್ಬಿಡ್ತೀನಿ. ನಿಜವಾಗ್ಲು ಹೇಳು ಮತ್ತೆ. ಹೇಳ. ನಿನ್ ಮೂಗು ಜೀರಿಗೆ ಮೆಣಸಿನ್ಕಾಯಿ ತರ ಇದೆ.
ನಿನ್ ಕಣ್ಣು ತಿಪ್ಟೂರ್ ತೆಂಗಿನಕಾಯಿ ಚಿಪ್ ತರ ಇದೆ, ನಿನ್ ಬಾಯಿ ಬಚ್ಚಲ್ ಮನೆ ಬಾಗಿಲ್ ತರ ಇದೆ, ಒಟ್ಟಾರೆ ಹೇಳೋದಾದ್ರೆ ನಿನ್ ಮರಿ ಚಿಂಪಾಂಜಿ ತರ ಇದ್ಯಾ. ಯಾಕೋ ಮಾತಾಡ್ತಾನೆ ಇಲ್ಲ, ನಾನ್ ಚುಡಾಯಿಸ್ತೆ ಅಂತ ಕೋಪನ? ಸುಮ್ನೆ ತಮಾಷೆ ಮಾಡ್ದೆ, ಬೇಜಾರ್ ಮಾಡ್ಕೋಬೇಡ. ಊಟಕ್ ಲೇಟ್ ಆಗಿದೆ, ಅಮ್ಮ ಕಾಯ್ತಿದ್ದಾರೆ, ಬೇಗ ಬಾ. ಯಾವಾಗ ನೋಡಿದ್ರು ಓದ್ತಾ ಇರೋದು ಇಲ್ಲ ಬರೀತಾ ಇರೋದು? ನಾನ್ ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕು. ಮಾತಾಡು, ಕೇಳೋದ್ ನನ್ ಕಿವಿ ತಾನೆ. ಕಿವಿ ಮಾತ್ರ ಅಲ್ಲ ರೀ, ಮನಸ್ಫೂರ್ತಿಯಾಗಿ ಕೇಳಿಸ್ಕೋಬೇಕು. ಆ ಪುಸ್ತಕ ಎತ್ತಿಡಿ ನೀವು, ಆಮೇಲೆ ಹೇಳ್ತೀನಿ. ಕೇಳಿದ್ರೆ ನೀವೆಷ್ಟು ಸಂತೋಷ ಪಡ್ತೀರಾ ಗೊತ್ತಾ? ಹೌದಾ, ಅದೇನಂತ ಹ್ಯಾಪಿ ನ್ಯೂಸು? ನೀವು ಕೋಪ ಮಾಡ್ಕೊಳ್ಳಲ್ಲ ತಾನೆ? ಸಂತೋಷ ಸುದ್ದಿ ಕೇಳಿದ್ರೆ ಯಾರಾದ್ರೂ ಕೋಪ ಮಾಡ್ಕೋತಾರ ಅಲ್ವೇ? ಎಷ್ಟು ವರ್ಷದಿಂದ ನನ್ನ ನೋಡ್ತಾ ಇದೀಯಾ, ಒಂದು ದಿನ ಯಾರ ಮೇಲಾದ್ರೂ ಕೋಪ ಮಾಡ್ಕೊಂಡಿದ್ದೀನಾ? ಅದೇನಂತ ಹೇಳು. ನಾನು ಮತ್ತೆ ತಾಯಿ ಆಗ್ತಾ ಇದ್ದೀನಿ. ನೋಡಿದ್ರ, ಅದಕ್ಕೆ ನಾ ಹೇಳಿದ್ದು ನೀವು ಕೋಪ ಮಾಡ್ಕೋಬಾರ್ದು ಅಂತ. ಯಾವ ಹೆಣ್ಣಿಗೆ ಆಗ್ಲಿ ತನ್ಗೊಂದು ಗಂಡು ಮಗು ಬೇಕು ಅಂತ ಆಸೆ ಇರಲ್ವಾ? ಆಸೆ ಇರುತ್ತೆ ಲಾವಣ್ಯ, ಆದ್ರೆ ನಮ್ಮ ಪರಿಸ್ಥಿತಿ ನಿನಗೆ ಗೊತ್ತು. ನಾನು ಎಷ್ಟು ಸಲ ಹೇಳಿದೆ ನಿನಗೆ ನಮ್ಗೆ ಇನ್ನೊಂದು ಮಗು ಬೇಡ ಅಂತ? ಹೆದರ್ಕೋಬೇಡ್ರಿ, ಕುಂಟು ಕುರುಡು ಯಾವುದೂ ಇಲ್ಲದೆ ಇರೋ ಒಬ್ಬ ಒಳ್ಳೆ ಮಗನ ಕರುಣಿಸಪ್ಪ ಅಂತ ನಮ್ಮ ಮನೆ ದೇವರಲ್ಲಿ ಹರಕೆ ಹೊತ್ತಿದ್ದೀನಿ. ಲಾವಣ್ಯ, ನೀನು ಎಷ್ಟು ದೇವ್ರಿಗೆ ಹರಕೆ ಹೊತ್ಕೊಂಡ್ರು ಮರದ ಬೇರೆ ಗಿಡದಿರೋ ರೋಗ ಅದ್ರ ಹೂ ಹಣ್ಣಿಗೆ ಕಾಡದೆ ಬಿಡಲ್ಲ ಕಣೆ. ನೋಡು, ನಾಳೆ ಬೆಳಗ್ಗೆ ಬೇಗ ರೆಡಿಯಾಗು, ಡಾಕ್ಟರ್ ಹತ್ರ ಹೋಗೋಣ. ಇಂಪಾಸಿಬಲ್, ಅಬಾರ್ಷನ್ ಮಾಡೋದು ಅಂದ್ರೆ ಕಾಲು ಚುಚ್ಚಿರೋ ಮುಳ್ತೆಗೆಯಷ್ಟು ಸುಲಭ ಅಂತ ತಿಳ್ಕೊಂಡಿದ್ದೀರಾ? ಮೊದಲನೇ ಹೆರಿಗೆಲ್ ಬೇರೆ ಆಪರೇಷನ್ ಆಗಿದೆ, ಅದು ಅಂದಲೆ ಈಗ ಮಗು ತುಂಬಾ ಬೆಳೆದು ಬಿಟ್ಟಿದೆ. ಈಕೆನೂ ತುಂಬಾ ವೀಕ್ ಆಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಮಾಡಬಾರ್ದು ಮಾಡಿ ಎರಡು ಕೊಲೆ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಹಾಗಾದ್ರೆ ನಾನು ಇನ್ನೊಂದು ಅಂಗವಿಕಲ ಮಗುಗೆ ತಂದೆ ಆಗ್ಬೇಕಾ? ಮಿಸ್ಟರ್ ವಿಶ್ವನಾಥ್, ಯಾಕೆ ಇಷ್ಟೊಂದು ಎಕ್ಸೈಟ್ ಆಗ್ತಾ ಇದ್ದೀರಾ? ಸ್ವಲ್ಪ ಸೆನ್ಸಿಬಲ್ ಆಗಿ ಯೋಚನೆ ಮಾಡಿ. ಸೋದರಿಗೆ ಸಂಬಂಧ ತಪ್ಪು ಅಂತ ನನಗೂ ಗೊತ್ತು. ಈ ಸಂಬಂಧದಲ್ಲಿ ಹುಟ್ಟೋ ಮಕ್ಕಳೆಲ್ಲ ಅಂಗವಿಕಲರಾಗಿ ಹುಡ್ತಾರೆ ಅನ್ನೋದು ತಪ್ಪು. ಒಂದು ಮಗು ಏನೋ ಕುರುಡಾಗಿ ಹುಟ್ಟಿದ ಮಾತ್ರಕ್ಕೆ ಈಗ ಹುಟ್ಟೋ ಮಗುನು ಕುರುಡಾಗಿ ಹುಟ್ಟಬೇಕು ಅನ್ನೋ ಯಾವ ಪ್ರಕೃತಿ ನಿಯಮನೂ ಇಲ್ಲ. ನೀವು ಸ್ವಲ್ಪ ಧೈರ್ಯವಾಗಿರಿ, ನಿಮ್ಮ ಹೆಂಡತಿ ಆಸೆನೇ ನಿಜ ಆಗ್ಬೋದು. ಅದನ್ನ ನಂಬಿಕೊಂಡೆ ನಾನು ಹೀಗಾದೆ ಡಾಕ್ಟರ್. ನೋಡಿ, ಅಪನಂಬಿಕೆ ಬೇಡ, ಭವಿಷ್ಯದಲ್ಲಿ ಭರವಸೆ ಇಡಿ, ಎಲ್ಲ ಒಳ್ಳೇದಾಗಲಿ. ಬೆಸ್ಟ್ ಆಫ್ ಲಕ್. ಥ್ಯಾಂಕ್ ಯು ಡಾಕ್ಟರ್. ಹಾ, ಅಲ್ಲೇ ನಿಂತ್ಕೊಳ್ಳಿ. ಯಾಕೆ ಮಾವ? ಇರಿ. ಮೀರಾ, ದೇವರ ಊರಿಂದ ತಾಯಿಯ ತೇರಿಂದ
ಮೂರ್ ಕತ್ತೆ ವಯಸ್ಸಾಗಿದ್ರು ಹುಡುಗಿರ್ ಕಂಡ ತಕ್ಷಣ ಜಲಸೂಸ್ಕೊಂಡ್ ಬರ್ತೀಯಲ್ಲ, ನಿನ್ ಜನ್ಮಕ್ ನಾಚಿಕೆ ಆಗಲ್ಲ? ನಾಚಿಕೆ ಪಟ್ಕೊಟ್ರೆ ಸುಖ ಪಡಕ್ ಆಗತ್ತಿದ. ಸುಮ್ನೆ ಬಂದು ಲೂನಾ ಹಿಂದ್ಗಡೆ ಕೂತ್ಕೋ, ಹಂಗೆ ಮೈಸೂರ್ನೆಲ್ಲ. ಹೌದಾ? ಈಗ ನೋಡು ನಾನ್ ನಿನ್ಗೆ ಹೇಗ್ ರೌಂಡ್ ಹೊಡಿಸ್ತೀನಿ ಅಂತ. ಏನಾಯ್ತು ಸಿಸ್ಟರ್? ಈ ಮುದ್ದೆ ನನ್ ಚುಡಾಯಿಸ್ತಿದ್ದಾನೆ. ಚುಡಾಯಿಸಿದ್ನ ಆಯ್ತಪ್ಪ. ಹೋಗಯ್ಯ ಹೋಗ್ರಯ್ಯ ಹೋಗಿ
ನಿನ್ ಯೋಗ್ಯಕ್ಕೆ ಅಷ್ಟು ಬೆಂಕಿ ಹಾಕ. ನಿನ್ ನೀನಾ? ಲೋ ಆಚಾರಿ, ಏನೋ ಇದು ಚಕ್ರ ಏನ್ ಒಲಿಸ್ತೇಷನಯ್ಯ ಇದು? ಯಾಕೋ ಪ್ರೀತಿ ಪ್ರೇಮ ಅದ್ರೇನು ಅಂತ ಗೊತ್ತೇ ಇಲ್ವಲ್ಲೇ ಜನಕ್ಕೆ. ಗೊತ್ತಾಗ್ತಾ ಇದೆಯಲ್ಲ ಈಗ. ಮೀರಾ ಅಂಕಲ್ ಎಲ್ಲಿ? ಅಪ್ಪ ಅಮ್ಮ ಇಬ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ತಾತ ಮಾರ್ಕೆಟ್ಗೆ ಹೋಗಿದ್ದಾರೆ. ನೀನ್ ತಿಂಡಿ ತಿಂದ್ಯಾ? ಇಲ್ಲ, ನಾನು ಈಗ ಸ್ನಾನಕ್ಕೆ ಹೊರಟಿದ್ದೀನಿ. ನೀನ್ ತಿನ್ನು, ನಾನು ಆಮೇಲೆ ತಿಂತೀನಿ. ನನಗೂ ಬೇಡ. ನೀನು ಹೋಗಿ ಸ್ನಾನ ಮಾಡ್ಕೊಂಬಾ, ಅಷ್ಟು ಲೈಬ್ರರಿಗೆ ಹೋಗಿ ಒಂದು ಬುಕ್ ತರ್ತೀನಿ, ಆಮೇಲೆ ಇಬ್ರು ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿನ್ನೋಣ. ಬೇಗ ಬಾ, ಅರ್ಧ ಗಂಟೆಲಿ ಬಂದ್ಬಿಡ್ತೀನಿ. ದೇವಸ್ಥಾನದಿಂದ ಬೇಗ ಬಂದ್ಬಿಟ್ಟಿದ್ದೀರಾ? ಹಾ, ದೇವ ದರ್ಶನ ಎಲ್ಲ ಚೆನ್ನಾಗಿ ಆಯ್ತೇನಮ್ಮ? ಆಯ್ತು ತದ, ಪ್ರಸಾದ ತಗೋ. ಕೊಡಮ್ಮ. ಸ್ವಲ್ಪ ಜಾಸ್ತಿನೇ ಕೊಡೆ, ಬುದ್ಧಿ ಜಾಸ್ತಿ ಬರಲಿ. ಹಾ, ಚಿಕ್ಕನಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಪ್ರಸಾದಕ್ಕೋಸ್ಕರ ದೇವಸ್ಥಾನ ಹತ್ರನೇ ಇರ್ತಿದ್ದೆ, ಆಗಷ್ಟಿಂದೆ ಬುದ್ಧಿ ಬರಲಿಲ್ಲ. ಈಗ ಇದನ್ನ ತಿಂದ್ರೆ ಬುದ್ಧಿ ಬರುತ್ತಾ? ಹೋಗಿ ಹೋಗಿ ನಿನಗೆ ಹೇಳ್ತಿದ್ದೀನಲ್ಲ. ಅದು ಸರಿನೇ. ಮೀರಾ, ಮೀರಾ. ಏನಮ್ಮ? ಬಾಮ್ಮ, ಪ್ರಸಾದ ಕೊಡ್ತೀನಿ. ಮನೆ ಹತ್ರ ಇರೋ ಅಂದ್ರೆ ಎಲ್ಲೋ ಹೋಗಿದ್ದೆ, ಬುಕ್ ಬೇಕಾಗಿತ್ತು, ಲೈಬ್ರರಿಗೆ ಹೋಗಿದ್ದೆ. ತಗೋಪ್ಪ. ನಂಜುಂಡ, ಅದೇನ್ ಹಣೆಲ್ ಗಾಯ? ಆಂಟಿ, ಅದು ಅಯ್ಯೋ ಪೆದ್ಬಿಟ್ಟಿದೆ. ಎಲ್ಲಾದ್ರೂ ಬಿದ್ದೇನೋ? ಹೌದು ತಾತ, ಬಿದ್ಬಿಟ್ಟೆ. ಬಿದ್ದೀಯಾ? ಎಲ್ಲಿ ಬಿದ್ದೀಯೋ? ಬಾ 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 ಬಾ, ಬಾತ್ರೂಮ್ ಅಲ್ಲಿ. ನೀನೇನ್ ಗಾಬರಿ ಆಗ್ಬಿಡಮ್ಮ, ನಾನು ಅಮ್ಮನ ಡಾಕ್ಟರ್ ತಕ್ಕೊಂಡು ಹೋಗ್ತೀನಿ. ಮಾವನಡಿ, ನಂಜುಂಡ ಮನೆ ಕಡೆ ಸ್ವಲ್ಪ ಹುಷಾರ. ಆಯ್ತು. ಮೀರಾ, ಏನ್ ಯೋಚನೆ ಮಾಡ್ತಿದ್ಯಾ? ಏನಿಲ್ಲ, ಡ್ಯಾಡಿ ಫೋನ್ಗೋಸ್ಕರ ಕಾಯ್ತಾ ಇದ್ದೀನಿ. ಅಮ್ಮ ಹೇಗಿದ್ದಾರೋ ಏನೋ. ಅವ್ರಿಗೇನೂ ಆಗಲ್ಲ, ನೀನ್ ಧೈರ್ಯವಾಗಿರು. ಹಲೋ ಡ್ಯಾಡಿ. ನೀನ್ ಡ್ಯಾಡಿ ಅಲ್ಲಮ್ಮ, ವಿವೇಕ ಟೀಚರ್. ಟೀಚರ್, ಅಮ್ಮಂಗ್ ಹೊಟ್ಟೆ ನೋವು ಶುರು ಆಯ್ತು, ಡ್ಯಾಡಿ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ. ಡ್ಯಾಡಿ ಇನ್ನು ಫೋನೇ ಮಾಡಿಲ್ಲ, ನಂಗೆ ತುಂಬಾ ಭಯ ಆಗ್ತಿದೆ ಟೀಚರ್. ನೀನೇನು ಹೆದರ್ಕೋಬೇಡಮ್ಮ, ಧೈರ್ಯವಾಗಿರು. ನಾನು ಈಗಲೇ ಆಸ್ಪತ್ರೆಗೆ ಹೋಗಿ ನಿಮ್ಮ ತಾಯಿ ಪಕ್ಕದಲ್ಲೇ ಇರ್ತೀನಿ, ಆಯ್ತಾ? ಥ್ಯಾಂಕ್ ಯು ಟೀಚರ್, ಆಸ್ಪತ್ರೆಯಿಂದ ನೀವಾದರೂ ಫೋನ್ ಮಾಡಿ. ಆಯ್ತು, ಖಂಡಿತ ಮಾಡ್ತೀನಿ.
ಟೀಚರ್ ಮನೆಗೆ ಫೋನ್ ಮಾಡಿದ್ದೆ. ಮೀರಾ ವಿಷಯ ಹೇಳಿದ್ಲು. ಮೇಡಮ್ ಹೇಗಿದ್ದಾರೆ ಸರ್? ಇನ್ನೂ ಡೆಲಿವರಿ ಆಗಿಲ್ಲ ಟೀಚರ್. ಈಗ ಇನ್ನು ಅರ್ಧ ಗಂಟೆ ಅಂತ ಹೇಳ್ತಾನೆ ಇದ್ದಾರೆ. ನನಗೆ ಯಾಕೋ ಭಯ ಆಗ್ತಾ ಇದೆ. ಡೋಂಟ್ ವರಿ ಸರ್, ನಥಿಂಗ್ ವಿಲ್ ಹ್ಯಾಪನ್. ಮಾವ, ನಿಮ್ಮ ಮನೆಗೆ ಹೋಗ್ಬಿಡಿ. ಮೀರಾ ಗಾಬರಿ ಪಟ್ಕೊಂಡು ಬಿಟ್ಟಿರ್ತಾಳೆ. ಹೌದು, ನೀ ಹೋಗಿ, ನಾನು ಇಲ್ಲೇ ಇರ್ತೀನಿ. ಯಾವುದಕ್ಕೂ ಮನೆಗೆ ಫೋನ್ ಮಾಡಿ ವಿಶು. ಆಯಿತು, ಕೂತ್ಕೊಳ್ಳಿ. ಮೀರಾ, ಮೀರಾ. ತಾತ, ಅಮ್ಮ ಹೇಗಿದ್ದಾರೆ? ಡೆಲಿವರಿ ಆಯ್ತಾ? ಇನ್ನೂ ಆಗಿಲ್ಲಮ್ಮ, ಬೇಗ ಆಗುತ್ತೆ. ಏನು ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ನಾನು ಅಷ್ಟೊತ್ತಿಂದ ಕಾಯ್ತಿದ್ದೀನಿ, ಡ್ಯಾಡಿ ಫೋನ್ ಕೂಡ ಮಾಡಲಿಲ್ಲ. ಗಾಬರಿಲಿ ಮಾಡೋಕ್ಕಾಗಲಿಲ್ಲಮ್ಮ, ನಾನೇ ಬಂದ್ಬಿಟ್ನಲ್ಲ. ಶಂಕರ, ಏನು ಮನೆ ತನಕ ಬಂದ್ಬಿಟ್ಟಿದ್ಯಾ? ಈಗ ಯಾಕೆ ಬರಬಾರ್ದಾ? ಬರ್ತೀನಿ ಅಂತ ಕಾಯಿಸಲ್ಲಪ್ಪ, ಅದಕ್ಕೆ ಒದ್ದು ಹೇಳ್ಕೊಂಡು ಹೋಗೋಣ ಅಂತ ಬಂದೆ. ಏನು ಉಸ್ ಪುಸ್ ಅಂತ ಇದೆಯಾ? ಓ, ಹಂಗೆ ಕಾರ್ಯಕ್ರಮ. ಮನೇಲಿ ಯಾರು ಇಲ್ವಲ್ಲಯ್ಯ. ಏಯ್, ನಾವೇನು ಶಿವರಾತ್ರಿ ಜಾಗರಣೆ ಮಾಡಕ್ಕೆ ಹೋಗ್ತಾ ಇದ್ದೀವಿ? ಹೋಗ್ತೀವಪ್ಪ, ಒಂದು 20 ನಿಮಿಷ ಬಂದ್ಬಿಡ್ತೀವಿ. ಹಾಗಂತೀಯ? ಬೇಗ ಬಂದ್ಬಿಡೋಣ ಕಣ. ಮೀರಾ, ಒಂದು ಅರ್ಧ ಗಂಟೆ ಆಚೆಗೆ ಹೋಗಿ ಬಂದ್ಬಿಡ್ತೀನಮ್ಮ. ಏನ್ ತಾತ, ಇವತ್ತೊಂದಿನ ಕ್ಲಬ್ಗೆ ಹೋಗದೆ ಇದ್ರಾಗಲ್ವಾ? ಅಲ್ಲ ಪುಟಿ, ಕಟ್ಕೊಂಡು ಹೆಂಡತಿನಾದ್ರೂ ಬಿಟ್ಬಿಡ್ಬೋದು. ಸೂರ್ಯ ಮುಳುಗಿದ ಮೇಲೆ ಕ್ಲಬ್ ಬಿಟ್ಟು ಹೇಗಮ್ಮ ಬದುಕೋದು? ಬೇಗ ಬಂದ್ಬಿಡ್ತೀನಮ್ಮ. ಬೇಡ ತಾತ. ಇರಾ, ಯಾಕೆ ಎದ್ರಕೋತೀಯ? ನಾನಿಲ್ವಾ ತಾತ? ನೀವು ಹೋಗಿ ಬನ್ನಿ. ಜಾಳ ಮರಿ, ಮನೆ ಕಡೆ ಜೋಪಾನ. ಆಸ್ಪತ್ರೆಯಿಂದ ಫೋನ್ ಬಂದ್ರೆ ಇಲ್ಲೇ ಎಲ್ಲ ಹೋಗಿದ್ದಾರೆ ಅಂತ ಹೇಳು. ಸರಿ, ಬೇಗ ಬಂದ್ಬಿಡ್ತೀನಿ, ಬೇಗ ಬಂದ್ಬಿಡ್ತೀನಮ್ಮ. ಏಯ್, ಬರೋ ಬೇಗ. ತಾತ ಬರ್ತೀನಿ ಬಿಟ್ಟೆ. ಬರೋ ತಾತ. ಬೇಡ ತಾತ. ಮೀರಾ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಊಟ ಮಾಡೋಣ ಬಾ. ನನಗ್ ಬೇಡ, ನೀನ್ ಹೋಗ್ ಮಾಡು. ನಿನಗ್ ಬೇಡ ಅಂದ್ರೆ ನನಗೂ ಬೇಡ. ಹೋಗ್ಲಿ, ಒಂದ್ ಗ್ಲಾಸ್ ಹಾಲಾದ್ರೂ ತಂದ್ಕೊಡ್ಲ? ಸರಿ. ತಗೋ ಹಾಲು. ಥ್ಯಾಂಕ್ಸ್. ನೀನ್ ಕುಡ್ದ್ಯಾ? ನಾನ್ ಕುಡಿತಾ ಇದ್ದೀನಿ. ತುಂಬಾ ವೀಕ್ ಆಗಿದ್ದಾರೆ, ಅನ್ಕಾನ್ಶಿಯಸ್ ಆಗಿದ್ದಾರೆ. ಬೇಗ ಪ್ರಜ್ಞೆ ಬಂದ್ಬಿಡುತ್ತೆ. ಮಗು? ಹೆಣ್ಮಗು. ಸಿಸ್ಟರ್, ನನ್ನ ಮಗು ನೋಡಬೇಕು. ಇಲ್ಲ ಸರ್, ಮಗು ಆಕ್ಸಿಜನ್ ಮಾಸ್ಕ್ ಅಲ್ಲಿದೆ, ಈಗ ಅದನ್ನ ನೋಡಕ್ ಆಗೋದಿಲ್ಲ. ಒಂದೇ ಒಂದ್ ನಿಮಿಷ, ಬೇಗ ನೋಡ್ ಬಂದ್ಬಿಡ್ತೀನಿ. ಪ್ಲೀಸ್ ಸರ್.
ಐ ಆಮ್ ಸಾರಿ. ನಾನೇನ್ ತಪ್ಪು ಮಾಡಿದೆ ಅಂತ ಹೆಜ್ಜೆ ಹೆಜ್ಜೆಗೂ ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದೀಯಾ? ಜೀವನದಲ್ಲಿ ನಾನು ಏನು ಮಾಡಬಾರ್ದು ಅಂದ್ಕೊಂಡಿದ್ನೋ ಅದನ್ನೇ ನನ್ನ ಕೈಲಿ ಮಾಡಿಸ್ದೆ. ಹಗಲು ರಾತ್ರಿ ನಿನ್ನ ಬೇಡಿದ್ದಕ್ಕೆ ಕಣ್ಣೇ ಇಲ್ಲದ ಮಗು ಕೊಟ್ಟೆ. ಆದರೂ ಅದನ್ನು ನೀನು ಕೊಟ್ಟವರ ಅಂತ ತಿಳ್ಕೊಂಡು ಅವಳ ಕಣ್ಣಿಗೆ ಕಣ್ಣಾಗಿ ನನ್ನ ಸರ್ವಸ್ವನೇ ದಾರೆ ಹೇರಿದೆ. ಆ ಶ್ರಮಕ್ಕೆ ಇದಾ ನೀನು ಕೊಟ್ಟ ಫಲ. ಹೋ, ಇದಾ ನೀನು ಕೊಟ್ಟ ಫಲ. ದೇವರೇ, ಇಂಥ ವಿಕಾರವಾದ ಮಗುಗೆ ಜೀವ ಕೊಟ್ಟು ನನ್ನ ಕೈಲಿಟ್ಟಿದೆಯಲ್ಲ, ಮುಂದೆ ಈ ಮಗು ಜೀವನ ಹೇಗೆ? ಅವಳ ಅಂತರಾಳದ ಭಾವನೆಗಳನ್ನ ಯಾರ ಹತ್ರ ಹೇಳ್ಕೊತಾಳೆ? ನನಗೆ ಯಾಕಪ್ಪ ಜನ್ಮ ಕೊಟ್ಟೆ ಅಂತ ಕೇಳಿದ್ರೆ ನಾನೇನು ಹೇಳಿ? ಮೀರಾ,
ಮೀರಾ, ನಾನಮ್ಮ, ನಾನಮ್ಮ. ಮೀರಾ ಡ್ಯಾಡಿ, ನಂಜುಂಡ ಬಾಸ್ಟರ್ಡ್, ನನ್ನ ಕಂದಲ್ ಬಾಳ್ನ ಹಾಳು ಮಾಡ್ಬಿಟ್ಟಿಯಲ್ಲೋ, ನನ್ನ ಕಂದಲ್ ಬಾಳ್ನ ಹಾಳು ಮಾಡ್ಬಿಟ್ಟಿಯಲ್ಲೋ. ಅನ್ನ ಹಾಕದ ಮನೆಗೆ ದ್ರೋಹ ಬಗ್ಸ್ಬಿಟ್ಟಿಯಲ್ಲೋ ನಾಯೆ. ಮೀರಾ ಮೀರಾ ನೋಡಮ್ಮ, ಮೀರಾ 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 ನೋಡು ಕಂದ ನೋಡು, ಮೀರಾ ನಾನಮ್ಮ. ಮೀರಾ ನಿನ್ನ ಹೇಗೋ ಬಳಸ್ಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ, ನನ್ನ ಆಸೆ ಎಲ್ಲ ನುಚ್ಚು ನೂರಾಗೋಯ್ತು ಕಂದ, ನುಚ್ಚು ನೂರಾಗೋಯ್ತು. ಮಿಸ್ಟರ್ ವಿಶ್ವನಾಥ್, ಒಬ್ಬ ತಂದೆಯಾಗಿ ನಿಮ್ಮ ಮಗುನ ನೀವೇ ನಿರ್ದಾಕ್ಷಿಣ್ಯವಾಗಿ ಕೊಲೆ ಮಾಡಿದ್ರನ್ನು ಆಪಾದನೆ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀನಿ. ಅದು ಕೊಲೆಯಲ್ಲ ಇನ್ಸ್ಪೆಕ್ಟರ್, ಭವಿಷ್ಯನೇ ಇಲ್ಲದಿರೋ ಒಂದು ಜೀವಕ್ಕೆ ನಾನು ತೋರಿಸಿದ ಮುಕ್ತಿ. ಆದರೂ ನಿಮ್ಮ ಜೀವ ಕೊಡೋ ಹಕ್ಕಿದೆಯೇ ಹೊರತು ಜೀವ ತೆಗೆಯೋ ಹಕ್ಕು ಯಾರಿಗೂ ಇಲ್ಲ ಮಿಸ್ಟರ್ ವಿಶ್ವನಾಥ್. ನೀವು ಕೊಲೆ ಮಾಡಿ ದೊಡ್ಡ ತಪ್ಪು ಮಾಡಿಬಿಟ್ರಿ. ನೀವು ತಪ್ಪು ಅಂತೀರಿ, ಆದರೆ ನಾನು ಆಶ್ರಯ ಕೊಟ್ಟ ನಾಯಿ ನನ್ನ ಮಗಳ ಭವಿಷ್ಯನೇ ಕೊಂದಾಗ್ಬಿಟ್ಟಿದೆ. ಅಲ್ನೋಡಿ, ಮೈ ಗಾಡ್. ತ್ರಿನಾಟ್ ಒನ್ ಸರ್, ಆ ಹುಡುಗಿನ ಆಸ್ಪತ್ರೆ ಸೇರ್ಸೋಕೆ ಬೇಗ ವ್ಯವಸ್ಥೆ ಮಾಡಿ. ಎಸ್ ಸರ್. ಮಿಸ್ಟರ್ ವಿಶ್ವನಾಥ್, ಐ ಆಮ್ ಸಾರಿ. ಟೀಚರ್, ಏನಿದೆಲ್ಲ, ಏನಾಯ್ತು ಅಂತ ನೀವಾದ್ರೂ ಹೇಳಿ. ಪ್ರೊಫೆಸರ್ ಎರಡನೇ ಮಗುನು ಅಬ್ನಾರ್ಮಲ ಕೊಡ್ತಂತೆ. ಆ ಮಗುನ ಅವ್ರು ಕೊಲೆ ಮಾಡಿದ್ರು ಅಂತ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿ. ನಿಮ್ ಮನೇಲಿ ನಂಜುಂಡ, ನೀವ್ ಯಾರು ಮನೆ ನಿಲ್ದಿರುವಾಗ ಮೀರಾನ ಜವಾಬ್ದಾರಿ ಇರೋ ಗಂಡಸು ಈ ರೀತಿ ಕೆಟ್ಟ ಚಾಳಿಗಿಡಿದ್ರೆ ಮನೆ ಹಾಳಾಗದೆ ಇನ್ನೇನಾಗುತ್ತೆ? ಅನ್ನ ಇಟ್ಟು ಮನೇನ ಮುಳುಸ್ಬಿಟ್ಟೆ, ಹಾಳಿಸ್ಬಿಟ್ ಚಟಕ್ ಬಿದ್ದು ಈ ಮನೇನ ಹಾಳು ಮಾಡಿಬಿಟ್ಟೆ ಟೀಚರ್, ಹಾಳು ಮಾಡಿಬಿಟ್ಟೆ. ನಿನ್ನೆ ಸಂಜೆ ನಾನು ಕ್ಲಬ್ಗೆ ಹೋಗದೆ ಇದ್ದಿದ್ರೆ ಈ ಅನಾಹುತ ಆಗ್ತಿರ್ಲಿಲ್ಲ, ಈ ಅನಾಹುತ ಆಗ್ತಿರ್ಲಿಲ್ಲ. ಅಯ್ಯೋ, ಎಲ್ಲ ಕೈಯಾರೆ ಈ ಮನೆ ನಾ ಮಾಡಿಬಿಟ್ಟೆ ಟೀಚರ್, ಹಾಳು ಮಾಡಿದೆ. ಇಷ್ಟಕ್ಕೆಲ್ಲ ಕಾರಣ, ಇಷ್ಟಕ್ಕೆಲ್ಲ ಕಾರಣ ಈ ಹಾಳಿಸ್ಬಿಟ್ಟ ಹಣ, ಈ ಹಾಳಿಸ್ಬಿಟ್ಟ ಹಣ. ನನ್ ಜೀವ ಇರೋ ತನಕ ಇದನ್ನ ಮುಟ್ಟೋದಿಲ್ಲ, ನಾನು ಮುಟ್ಟೇ ಇಲ್ಲ. ಯಾಕೆ ಕಲ್ತಿದ್ದೀರಾ, ಏನಾಯ್ತು ಟೀಚರ್? ನೀವಾದ್ರೂ ಹೇಳಿ. ಏನೂ ಆಗಿಲ್ಲ, ನೀವು ರೆಸ್ಟ್ ತಗೊಳ್ಳಿ. ಇಲ್ಲ, ನೀವು ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀರಾ. ನನ್ನ ಮಗು ಎಲ್ಲಿ, ಅವರೆಲ್ಲಿ? ಲಾವಣ್ಯ, ನಮ್ಮನೆ ನಮ್ಮನೆ ಮುಳುಗೋಯ್ತಮ್ಮ, ನಮ್ಮನೆ ಮುಳುಗೋಯ್ತಮ್ಮ. ಅದೇನು ಅಂತ ಸರಿಯಾಗಿ ಹೇಳಿ ತಾತ. ಲಾವಣ್ಯ, ನಿನಗಿನ್ನೊಂದು ಕುರೂಪಿ ಮಗು ಹುಟ್ಟಂತೆ, ಅದನ್ನ ನಮ್ ವಿಶ್ವಾಸ ಸಾಯಿಸ್ಬಿಟ್ಟಂತೆ.
ಅದಕ್ಕೆ ಪೊಲೀಸ್ನವರು ಅವನ ಅರೆಸ್ಟ್ ಮಾಡಿದಾರಮ್ಮ. ಚಲ್ಲಮ್ಮ ಆನಂಜುಂಡ ಮೀರನ ಬಲವಂತವಾಗ ಅತ್ಯಾಚಾರ ಮಾಡಿ ಹೋಗ್ಬಿಟ್ಟ. ಮೀರನ್ನು ಆಸ್ಪತ್ರೆ ಸೇರಿಸಿದ್ದೀವಿ. ಮೀರ ಎಲ್ಲಿ? ಪಕ್ಕದ ವಾರ್ಡ್ನಲ್ಲಿ ಇದ್ದಾಳಮ್ಮ. ಜೀವನ ನಾಟಕ ಸಾಗುತ್ತಿದೆ, ಅಳುವ ಅಂಕಕ್ಕೆ ತೆರೆ ಮರೆಯಂದೋ. ಸಾವಿನ ನರ್ತನ ಸಾಗುತ್ತಿದೆ, ಅದರ ಹಾಡಿಗೆ ಮಂಗಳವೆಂದೋ. ಒಗಟಿನ ಕಥೆಯಲ್ಲಿ ಪ್ರತಿ ಪ್ರತಿ ಪುಟದಲ್ಲಿ ದೇವರು ಮೌನ, ಅವನಾಸೆಯು ಮೌನ, ಮೌನರಾಗದಿಂದ ಅದೇನೋ ಸಂದೇಶ. ಕಥೆಯೋ ವ್ಯಥೆಯೋ ಚಿತೆಯೋ, ಇದು ಸೂತ್ರಧಾರ ನಾಟಕೊಂದು ನೆಪವೋ, ಮೌನರಾಗದಿಂದ ಅದೇನು ಸಂದೇಶ. ಮೈ ಡಿಯರ್ ಕಲ್ಪನಾ ಆಂಟಿ, ಕ್ಷಮಿಸಿ, ನಾನು ನಿಮಗೆ ಕಾಗದ ಬರೆಯೋದು ತಡವಾಯ್ತು. ಅದಕ್ಕೆ ಕಾರಣ ಬಹಳ ಇದೆ. ಈ ನಡುವೆ ನಮ್ಮ ಮನೇಲಿ ಇದ್ದಕ್ಕಿದ್ದ ಹಾಗೆ ಒಂದೊಡ್ಡ ಬಿರುಗಾಳಿ ಅಪ್ತು. ನನಗಿನ್ನೊಬ್ಳು ಅಂಗವಿಕಲ ತಂಗಿ ಹುಟ್ಟಿದ್ಲು. ಅದನ್ನು ಸಾಯಿಸಿದ ಆಪಾದನೆ ಮೇಲೆ ಡ್ಯಾಡಿ ಜೈಲಲ್ಲಿದ್ದಾರೆ. ನಮ್ಮ ಮನೇಲಿ ಓದೋಕೆ ಅಂತ ಬಂದು ಸೇರ್ಕೊಂಡಿದ್ದ ನಂಜುಂಡ ಅನ್ನೋ ಪಾಪಿ ನನಗೆ ನಿದ್ದೆ ಮಾತ್ರೆ ಕೊಟ್ಟು ಕೆಡ್ಸ್ಬಿಟ್ಟು ಹೊರಟೋದ. ಇದನ್ನು ತಿಳಿದಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ಲು. ಈಗ ನನ್ನ ಜೊತೆ ಇರೋದು ವಿವೇಕ ಟೀಚರ್ ಮಾತ್ರ. ಆ ನೋವಿನಿಂದ ನಮ್ಮ ಡ್ಯಾಡಿ ತುಂಬ ಅಪ್ಸೆಟ್ ಆಗೋಗಿದ್ದಾರೆ. ಅವ್ರಿಗೆ ಧೈರ್ಯ ಹೇಳೋರು ಯಾರೂ ಇಲ್ಲ. ನೀವು ಬಂದು ನಮ್ಮ ಡ್ಯಾಡಿನ ಹೇಗಾದರೂ ಮಾಡಿ ಜೈಲಿನಿಂದ ಬಿಡುಗಡೆ ಮಾಡಿಸಿ. ನನಗೂ ನಿಮ್ಮನ್ನು ನೋಡಬೇಕು ಅನ್ನೋ ಆಸೆ. ಕಣ್ಣಿಂದ ನಿಮ್ಮನ್ನು ನೋಡೋ ಪುಣ್ಯ ನನಗಿಲ್ಲದೆ ಹೋದರೂ ಹೃದಯದಿಂದ ನಿಮ್ಮನ್ನು ನೋಡ್ತೀನಿ. ನಿಮ್ಮ ಜೊತೆಲಿ ಒಂದೆರಡು ದಿನ ಇರ್ತೀನಿ. ದಯವಿಟ್ಟು ಬೇಗ ಬನ್ನಿ ಆಂಟಿ. ಇಂತಿ ಮೀರಾ. ಮೀರಾ. ಏನ್ ಟೀಚರ್? ಏನಮ್ಮ ಮಾಡ್ತಿದ್ಯಾ? ಕಲ್ಪನಾ ಆಂಟಿಗೆ ಬನ್ನಿ ಅಂತ ಕಾಗದ ಬರಿತಾ ಇದ್ದೀನಿ ಟೀಚರ್. ಹೌದಾ ತಾತ? ಏನಮ್ಮ ಈ ಕಾಗದನ ಕಲ್ಪನಾ ಆಂಟಿಗೆ ಪೋಸ್ಟ್ ಮಾಡ್ತೀರಾ? ಆಯ್ತಮ್ಮ. ನಿನ್ ಕಾಗದ ಕಂದ ತಕ್ಷಣ ಕಲ್ಪನಾ ಆಂಟಿ ನಿನ್ ನೋಡಕ್ ಓಡ್ ಬರ್ತಾರೆ. ಆಯ್ತಾ? ಈ ಕಾಫಿ ತಗೋ. ಯಾಕ ಮೀರಾ, ಯಾಕ ವಾಂತಿ ಮಾಡ್ತಿದ್ಯಾ? ಯಾಕೋ ಗೊತ್ತಿಲ್ಲ ಟೀಚರ್, ಎರಡ್ ಮೂರ್ ದಿವಸದಿಂದ ಹೀಗೆ ವಾಂತಿ ಆಗ್ತಾ ಇದೆ. ಸುಳ್ಳು, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಟೀಚರ್. ನನ್ನ ಮೀರಾನೇ ಒಂದ್ ಮಗು, ಅವಳಿಗೊಂದು ಮಗುನ. ನಾನು ಇದನ್ನ ಖಂಡಿತ ನಂಬೋದಿಲ್ಲ. ನಾನು ಹಾಗೆ ಅನ್ಕೊಂಡು ಡಾಕ್ಟರ್ ಹತ್ರ ತೋರಿಸ್ದೆ, ಆದ್ರೆ ಅವಳು ಕರಿಬಿಡಿ. ಅಯ್ಯೋ ದೇವ್ರೆ, ನಾನೇನ್ ತಪ್ಪು ಮಾಡಿದೆ ಅಂತ ನನಗೆ ಈ ತರ ಚಿತ್ರಹಿಂಸೆ ಕೊಡ್ತಿದ್ಯಾ? ಕಣ್ಣು ಕಾಣಿಸ್ತಾ ಇರೋ ಕಂದನಿಗೆ ಕಣ್ಣಾಗಿರೋದು ಬಿಟ್ಟು ಅವಳು ಕಣ್ಣನ್ನೇ ಕತ್ತರಿಸ್ಬಿಟ್ಟು ಕಲ್ಲಾಗ್ಬಿಟ್ಟಿಯಲ್ಲ ಮೀರಾ. ಈ ನೋವನ್ನ ನೀನ್ ಯಾಗಮ್ಮ ಅನುಭವಿಸ್ತೀಯ? ಯಾಗಮ್ಮ ಅನುಭವಿಸ್ತೀಯ? ಸಮಾಧಾನ ಮಾಡ್ಕೊಳ್ಳಿ ಸರ್, ಅವನ ನೋಡ್ಕೊಳಕ್ ಯಾರು ಇಲ್ಲ ಅಂತ ಚಿಂತೆ ಮಾಡಬೇಡಿ. ನಾನಿದ್ದೀನಿ, ನನ್ನ ಸ್ವಂತ ತಂಗಿಗಿಂತ ಹೆಚ್ಚಾಗಿ ನೋಡ್ಕೊಳ್ತೀನಿ. ಹೌದು ಮಿಸ್ಟರ್ ವಿಶ್ವನಾಥ್,
ಆ ನಂಜುಂಡ ಎಷ್ಟು ದಿವಸ ಅಂತ ತಲೆ ತಪ್ಪಿಸ್ಕೊಂಡಿರ್ತಾನೆ. ಪೊಲೀಸ್ನವರು ಅವನ ಹುಡುಕ್ತಾ ಇದ್ದಾರೆ. ಇವತ್ತಲ್ಲ ನಾಳೆ ಸಿಕ್ಕೇ ಸಿಗ್ತಾನೆ. ಸಿಕ್ಕಿದ ಕೂಡಲೇ ವಾದ್ದು ಬುದ್ಧಿ ಹೇಳಿ ನಿಮ್ಮ ಮಗಳ ಜೊತೆ ಮದುವೆ ಮಾಡಿಸೋ ಜವಾಬ್ದಾರಿ ನಮ್ಮದು. ಸರ್, ನನ್ನ ಮಗಳ ಬಗ್ಗೆ ಏನೇನೋ ಕನಸು ಕಾಣ್ತಾ ಇದ್ದೆ, ಎಲ್ಲ ನುಚ್ಚು ನೂರಾಗೋಯ್ತು. ಟೀಚರ್, ನಾನು ನನ್ನ ಮೀರನ್ನು ನೋಡಬೇಕು. ದಯವಿಟ್ಟು ಅವಳನ್ನ ಇಲ್ಲಿ ಕರ್ಕೊಂಬನ್ನಿ. ನಾನು ಅವಳನ್ನ ಇಲ್ಲಿ ಕರ್ಕೊಂಡು ಬರೋಕ್ಕೆ ತುಂಬ ಪ್ರಯತ್ನ ಮಾಡಿದೆ ಸರ್. ಆದರೆ ಅವಳು ನನ್ನ ತಂದೆಗೆ ನನ್ನ ಕೆಟ್ಟ ಮುಖ ತೋರಿಸಲ್ಲ ಅಂತ ಬರದೆ ಹೋದ್ಲು. ಜೈಲರ್ ಸರ್, ನನ್ನ ಜೀವನದಿಂದ ಎಲ್ಲ ಆಸೆಗಳನ್ನು ಆ ದೇವ್ರು ಕಿತ್ಕೊಂಡ್ಬಿಟ್ಟ. ಆದ್ರೆ ಈಗ ನನಗೊಂದು ಆಸೆ ಇದೆ, ನಾನು ನನ್ನ ಮಗಳು ನೋಡಬೇಕು. ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ನನಗೆ ಒಂದು ದಿನ ಬೇಲ್ಕೊಡ್ಸಿ. ಒಂದು ದಿನ ಏನು ವಿಶ್ವನಾಥ್, ನಿಮ್ಮನ್ನ ಶಾಶ್ವತವಾಗಿ ಬಿಡುಗಡೆ ಮಾಡಬೇಕು ಅನ್ನೋದೇ ನನ್ನ ಆಸೆ. ಆದರೆ ಈ ಕಾನೂನಿನ ಮುಂದೆ ಐ ಆಮ್ ಹೆಲ್ಪ್ಲೆಸ್. ಹಾಂ, ಆದರೂ ಒಂದು ಕೆಲಸ ಮಾಡಿ, ನಿಮ್ಮ ಮಗಳ ಕೈಲಿ ಬೇಲ್ಗೆ ಅಪ್ಲೈ ಮಾಡಿಸಿ. ನ್ಯಾಯಾಲಯ ಕನಿಕರ ತೋರಿಸಿ ಬೇಲ್ ಕೊಟ್ಟರೂ ಕೊಡಬಹುದು. ದಿಸ್ ಇಸ್ ಓನ್ಲಿ ದ ವೇ. ಈ ಬೇಲ್ಗೆ ಕೋರ್ಟ್ ಒಪ್ಪಬಹುದು, ಒಪ್ಪದೇನು ಇರ್ಬೋದು. ಆದರೆ ನಿಮ್ಮ ತಂದೆನ ಬಿಡಿಸೋದಕ್ಕೆ ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀನಮ್ಮ. ಮಿಸ್ಟರ್ ವಿಶ್ವನಾಥ್ ನಮಸ್ಕಾರ. ನಮಸ್ತೆ. ಇವತ್ತು ನಿಮಗೊಂದು ಹ್ಯಾಪಿ ನ್ಯೂಸ್. ನಿಮ್ಮ ಮಗಳು ನಿಮ್ಮ ಬೇಲ್ಗೋಸ್ಕರ ಅಪ್ಲೈ ಮಾಡಿದ ಅರ್ಜಿನ ಸೆಷನ್ಸ್ ಕೋರ್ಟ್ ಒಪ್ಪಿಕೊಂಡು ನಿಮಗೆ ಬೇಲ್ ಸ್ಯಾಂಕ್ಷನ್ ಮಾಡಿದೆ. ಏನ್ ಸಮಾಚಾರ? ನಿಮ್ಮ ಮಗ ಎಲ್ಲಿ? ನನ್ನ ಮಗನಾ? ಅವನೆಲ್ಲಪ್ಪ, ಮನೆಗೆ ಬಂದು 3 ತಿಂಗಳಾಯ್ತು. ನಿಮ್ಗೀಗಾಗ್ಲೇ ವಿಷಯ ಗೊತ್ತಾಗಿರ್ಬೇಕು. ನಿಮ್ ಮಾತಕ್ ಬೆಲೆ ಕೊಟ್ಟು ಅವನ ಮನೇಲಿ ಇಟ್ಕೊಂಡು ಓದಿಸಿದ್ದಕ್ಕೆ ಅವನು ಮಾಡಿದ ಉಪಕಾರ ಏನು ತಿಳಿದಿರೋ ನನ್ನ ಮಗಳ ಬಾಳ್ಗೆ ಬೆಂಕಿ ಇಟ್ಬಿಟ್ಟ. ನಿನ್ನ ಮನೆಗೆ ಓದಕ್ಕೆ ಅಂತ ತಂದ್ಬಿಟ್ಟೆ ನಿಜ, ಆದ್ರೆ ನಿನ್ನ ಮಗಳ ಮೇಲೆ ಅತ್ಯಾಚಾರ ಮಾಡು ಅಂತ ನಾನೇನು ಹೇಳಿಲ್ವಲ್ಲ. ನೀವು ಹಾಗೆ ಹೇಳ್ಕೊಟ್ರಿ ಅಂತ ನಾನು ಹೇಳಿಲ್ಲ. ನಿಮ್ಮ ಮಗನ ಕರೆಸಿ ಅವನಿಗೆ ಬುದ್ಧಿ ಹೇಳಿ ನನ್ನ ಮಗಳನ್ನ ನಿಮ್ಮ ಮನೆಗೆ ತುಂಬಿಸ್ಕೊಳ್ಳಿ ಅಂತ ಕೇಳಕ್ ಬಂದಿದ್ದೀನಿ. ನೀನೇನಯ್ಯ, ನಾನೇ ಅವನ ಔಸ್ ಇಟ್ಕೊಂಡಿದ್ದೀನಿ ಅನ್ನೋ ಥರ ಮಾತಾಡ್ತೀಯಲ್ಲ. ಇಷ್ಟಕ್ಕೂ ಆ ಕುಡಿದ ಮದುವೆ ಆಗು ಅಂದ್ರೆ ಅವನು ಒಪ್ತಾನೇನು? ರಮಣ ತಗ್ಯಾ ಕೈನ, ತಗ್ಯಾ ಕೈನ. ರಮಣ, ನನ್ನ ಮಗಳು ಕುರುಡಿ ಆಗಿರ್ಬೋದು, ಆದ್ರೆ ನಿನ್ನ ಮಗನ ತರ ವಿಶ್ವಾಸಘಾತಿಕೆ ಅಲ್ಲ. ನೋಡಯ್ಯ, ತಪ್ಪು ಮಾಡಿರೋನು ಅವನು. ಅವನ್ನೆಲ್ಲವನ್ನೇ ಹುಡುಕಿ ಒದ್ದು ಹೇಳ್ಕೊಂಡು ಹೋಗಿ ನಿನ್ನ ಮಗಳ ಕೂತ್ಕೆಗೆ ತಾಳಿ ಕಟ್ಟು. ನಿನ್ನ ಮನೆ ಅಳಿನ ಮಾಡ್ಕೊ, ಮತ್ತೆ ನನ್ನ ಮನೆ ಕಡೆ ಬರಬೇಡ. ನಿನ್ ಜನ್ಮಕ್ಕೆ ಬೆಂಕಿ ಹಾಕ, ಪ್ರೀತಿ ತೋರಿಸೋದು ಎದೆಗೆ ಚೂರಿ ಹಾಕದ ಮಗನ್ನ ಸಮರ್ಥಿಸ್ಕೊತಿದ್ಯಲ್ಲ, ನೀನು ಒಬ್ಬ ತಂದೆನ. ಮನುಷ್ಯನ ದೇಹದಲ್ಲಿ ಬರೀ ರಕ್ತ ಮಾಂಸ ಇದ್ರೆ ಸಾಲದು, ಹೃದಯ ಇರಬೇಕು, ಮಾನವೀಯತೆ ಇರಬೇಕು. ರಾಮಣ್ಣವರೇ, ನಿಮ್ಮ ಮಗನ ನೀಚ ಕೃತ್ಯಕ್ಕೆ ಬಲಿಯಾದ ನನ್ನ ಮಗಳು ಈಗ ಗರ್ಭಿಣಿ. ನಿಮ್ ಮಗನಿಗೆ ಹೇಳಿ, ಮರ್ಯಾದೆಗೆ ಅವಳನ್ನ ಮದುವೆ ಆದ್ರೆ ಸರಿ, ಇಲ್ಲ ಅವನ ಪಾತಾಳದಲ್ಲಿ ಅಡಗಿದ್ರು ಬಿಡೋದಿಲ್ಲ, ತುಂಡ್ ತುಂಡಾಗಿ ಕತ್ತರಿಸ್ಬಿಡ್ತೀನಿ. ಹುಷಾರ್ ಕಾಂಡಿದ್ದೀನಿ ವಾಗಯ್ಯ. ಓಹೋ, ಕತ್ತರಿಸ್ ಹಾಕ್ಬಿಡ್ತಾನಂತೆ, ತಾನು ಮಾಡಿದ ಪಾಪನ ನಮ್ ತಲೆ ಕಟ್ಟಕ್ ಬಂದವನೆ. ಅಪ್ಪ, ನಂದೇನ್ ತಪ್ಪಿಲ್ಲಪ್ಪ, ಅವಳೇ ನನ್ನನ್ನ ಬಟ್ಟೆ ಹಾಕಬಾ, ಸ್ನಾನ ಮಾಡಿಸ್ಬಾ ಅಂತ ನನ್ನ ಮನ್ಸನ್ ಕೆಡಿಸಿದ್ದು. ಸ್ವಲ್ಪ ದುಡುಕ್ಬಿಟ್ಟೆ, ಅದಕ್ಕೆ ಜೀವನ ಪೂರ್ತಿ ಆ ಗುಡಿನ ಕಟ್ಕೊಂಡು ಕಷ್ಟಪಡುವಂತ್ಯಾ? ಅಮ್ಮ ಮುಚ್ಚೋ ಬಾಯ್. ಒಂದ್ ಹೆಣ್ಣಿನ ಜೀವನ ಹಾಳು ಮಾಡಿದ್ದು ಅಲ್ದೆ ಇಲ್ದಿರೋ ಕತೆ ಕಟ್ತಾ ಇದ್ಯಾ? ನೋಡು, ಈಗ್ಲೇ ಹೋಗಿ ಅವ್ರ ಕಾಲು ಹಿಡ್ಕೊಂಡು ತಪ್ಪಾಯ್ತು ಅಂತ ಕೇಳಿ ಆ ಹುಡುಗಿನ ಮದ್ವೆ ಮಾಡ್ಕೊ. ಇಲ್ಲ ಅಂದ್ರೆ ವಿಶ್ವನಾಥ್ ಅವ್ರು ಮಾಡ್ಬೇಕು ಅಂತಿರೋ ಕೆಲ್ಸನ ನಾನ್ ಮಾಡ್ಬೇಕಾಗ್ ಬರುತ್ತೆ. ನಿನ್ಗೇನ್ ತಲೆಗೆಲ್ಲ ಕೆಟ್ಟಿದ್ದೇನೆ? ತಲೆ ಕೆಟ್ಟಿರೋದು ನನಗಲ್ಲ ರೀ, ನಿಮಗೆ. ಅವ್ನ್ ತಪ್ಪು ಮಾಡಿ ಮನೆಗ್ ಬಂದ ತಕ್ಷಣ ಒದ್ದೆ ಹೇಳ್ಕೊಂಡು ಹೋಗಿ ಆ ಹುಡುಗಿ ಜೊತೆ ಮದ್ವೆ ಮಾಡ್ಸೋದ್ ಬಿಟ್ಟು ಅವ್ನ್ ಮಾಡಿದ್ದೆ ಸರಿ ಅಂತ ವಾದ ಮಾಡ್ತಿದ್ದೀರಾ? ರೀ, ನಮಗೂ ಒಬ್ಬ ಮಗಳಿದ್ದು, ಅವಳಿಗೆ ಇಂಥ ಪರಿಸ್ಥಿತಿ ಬಂದಿದ್ರೆ ನೀವಾಗ್ಲೂ ಹೀಗೆ ವಾದ ಮಾಡ್ತಿದ್ರಾ?
ಹೆಣ್ಣಿನ ನೋವು ಎಂಥದ್ದು ಅಂತ ನಿಮ್ಗೆ ಅರ್ಥ ಆಗದೆ ಇರಬಹುದು. ಆದ್ರೆ ನಾನು ಒಂದು ಹೆಣ್ಣು ರೀ, ಆ ನೋವೇನು ಅಂತ ನನಗೆ ಅರ್ಥ ಆಗುತ್ತೆ ರೀ. ತಲೆ ಮಸ್ಕೊಂಡಿದ್ದೇನು ನಡೆಯ ಸ್ಟೇಷನ್ಗೆ. ಇನ್ಸ್ಪೆಕ್ಟ್ರೆ, ದಯವಿಟ್ಟು ನನ್ನ ಮಗನ ಏನು ಮಾಡಬೇಡಿ, ತಿಳಿದೆ ತಪ್ಪು ಮಾಡಿಬಿಟ್ಟಿದ್ದಾನೆ. ಆ ಹುಡುಗಿನ ನಮ್ಮ ಮನೆ ಸೊಸೆ ಮಾಡ್ಕೋತೀನಿ. ನಂಜುಂಡ ಟೀಚರ್, ನಂಜುಂಡ ನಿಮ್ಮಪ್ಪ ಹೇಳ್ತಾರೋ ನಿಜಾನೇನು? ಮೀರಾ ತುಂಬಾ ನೊಂದು ಹೋಗಿದ್ದಾಳೆ, ಅವಳಿಗೆ ಮೋಸ ಮಾಡ್ಬೇಡಪ್ಪ. ಹೌದು ಕಣ, ನೀನು ಅವಳು ಮದುವೆ ಮಾಡ್ಕೊಂಡ್ರೆ ನಿನಗೆ ಪುಣ್ಯ ಬರುತ್ತಪ್ಪ. ಪುಣ್ಯ ಅಲ್ಲ ತಾತ, ನಾನ್ ಮಾಡಿದ ಪಾಪದ ಕೆಲಸಕ್ಕೆ ಅವಳು ಕಾಲಿಡ್ಕೊಂಡು ಕ್ಷಮೆ ಕೇಳಿ ಮದುವೆ ಮಾಡ್ಕೋತೀನಿ. ಗುಡ್, ಮನುಷ್ಯ ತಪ್ಪು ಮಾಡೋ ಸಹಜ, ಆದ್ರೆ ಅದನ್ನು ತಿದ್ಕೊಂಡು ಬದುಕೋದು ದೊಡ್ಡತನ. ನಡೀರಿ ಹೋಗೋಣ. ಮೌನವಾಗಿ ನಿಂತ್ಕೊಂಡ್ಬಿಟ್ರಿ, ನನ್ನ ಮಾತಾಡ್ಸಲ್ವಾ? ನಾನ್ ತಪ್ಪು ಮಾಡಿಲ್ಲ ಡ್ಯಾಡಿ, ನನ್ನ ಕ್ಷಮಿಸ್ಬಿಡಿ. ಇಲ್ಲಿಗೆ ಬಂದಿರೋದು ನಿನ್ನ ಪಾಪಿ ಡ್ಯಾಡಿ ಅಂತ ನಿನಗೆ ಹೇಗಮ್ಮ ಗೊತ್ತಾಯ್ತು? ಯಾಕೆ ಡ್ಯಾಡಿ ಹಾಗೆ ಕೇಳ್ತೀರಾ? ನೀವು ಅಮ್ಮ ಇಬ್ರು, ನಂಗೆ ಎರಡು ಕಣ್ಗಳು ತಾನೆ. ಈಗ ಅಮ್ಮನ ಕಣ್ಣು ನನ್ನ ಪಾಲಿಗಿಲ್ದೆ ಹೋದ್ರು ನಿಮ್ ಕಣ್ಣಿದೆಯಲ್ಲ ಡ್ಯಾಡಿ. ಪಾಪಿ ನೀವಲ್ಲ ಡ್ಯಾಡಿ, ನಾನು ಹುಟ್ಟಿ ನಿಮ್ ಸುಖ ಸಂತೋಷನ ಕಿತ್ಕೊಂಡೆ, ನೆಮ್ಮದಿನ ಕಿತ್ಕೊಂಡೆ. ಯಾಕಮ್ಮ ಈಗೆಲ್ಲ ಮಾತಿದ್ಯಾ? ನಂಗೆಲ್ಲ ಗುರು ಡ್ಯಾಡಿ, ನೀವು ಕಲ್ಪನಾ ಅಂಟಿನ ತುಂಬಾ ಪ್ರೀತಿಸ್ತಿದ್ರಂತೆ. ಅಜ್ಜಿ ಮಾತಾಡ್ಸೋಕ್ಕೋಸ್ಕರ ಅವ್ರನ್ನ ಬಿಟ್ಟು ಅಮ್ಮನ ಮದ್ವೆ ಆದ್ರಂತೆ. ನೀವು ಕಲ್ಪನಾ ಆಂಟಿನೇ ಮದ್ವೆ ಆಗ್ಬೇಕಿತ್ತು ಡ್ಯಾಡಿ, ಯಾಕೆಂದ್ರೆ ಆಗ ನಾನು ಹುಟ್ಟಾನು ಇರ್ಲಿಲ್ಲ, ನಿಮ್ ಜೀವನ ರೀತಿ ಆಗ್ತಾನು ಇರ್ಲಿಲ್ಲ. ಯಾಕಮ್ಮ ಮೀರಾ, ಏನೇನೋ ಮಾತಾಡ್ತಿದ್ಯಾ? ಡ್ಯಾಡಿ ನಂದೊಂದು ಮಾತು ನಡ್ಕೊಡ್ತೀರಾ? ಯಾಕೆ, ನಿನ್ನ ಮಾತು ನಡ್ಸ್ಕೊಡೋ ಶಕ್ತಿ ಈಗ ನಿಮ್ ಡ್ಯಾಡಿ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಯಾ? ಹೇಳು ಮೀರಾ, ನನ್ನ ಪ್ರಾಣನಾದ್ರೂ ಒತ್ತೆ ಇಟ್ಟು ನಡೆಸ್ಕೊಡ್ತೀನಿ. ಡ್ಯಾಡಿ, ಕಲ್ಪನಾ ಆಂಟಿಗೆ ಲೆಟ್ರ್ ಬರ್ದಿದ್ದೀನಿ, ಅವ್ರು ಖಂಡಿತ ಬಂದೇ ಬರ್ತಾರೆ, ನೀವ್ರನ್ನ ಮದ್ವೆ ಆಗಿ ಡ್ಯಾಡಿ. ಮೀರಾ, ಜೈಲಿನಲ್ಲಿ ಕೂತ್ಕೊಂಡು ಇವತ್ತು ನಾಳೆ ಸಾಯ್ತೀನಿ ಅಂತ ಎಣಿಸ್ತಾ ಇರೋ ನನಗೆ ಇನ್ನೆಂತ ಮದ್ವೆ ನಮ್ಮ? ಇಲ್ಲ ಡ್ಯಾಡಿ, ಕಲ್ಪನಾ ಆಂಟಿ ಬಂದು ನಿಮ್ಮನ್ನ ಜೈಲಿಂದ ಬಿಡಿಸ್ತಾರೆ, ನೀವು ಮನೆಗೆ ಬಂದೇ ಬರ್ತೀರಾ. ಇಷ್ಟಿಸ ನೀವು ನೋವು ಅನ್ಭವಿಸಿದ್ದೆ ಸಾಕು, ನಾನು ಹುಟ್ಟಾಗ್ಲಿದ್ದ ಇಲ್ಲಿವರೆಗೂ ನೀವು ನೋವಲ್ಲೇ ಬದುಕಿದ್ದೀರಾ, ಇನ್ ಮುಂದೆ ಹೀಗಾಗಲ್ಲ. ನೀವು ಯಾವಾಗ್ಲೂ ಸಂತೋಷದಿಂದ ನಗ್ನಗ್ತಾ ಇರಬೇಕು, ದಯವಿಟ್ಟು ಆಗಲ್ಲ ಅಂತ ಮಾತ್ರ ಅನ್ಬೇಡಿ ಪ್ಲೀಸ್ ಡ್ಯಾಡಿ. ಇದಕ್ಕೇನೋ ಬೇಲ್ ತಗೊಂಡು ಬಂದಿದ್ದು ಹೋಳಿ ಮಗೆ. ವಿಶ್ವ ಏನು ಇದೆಲ್ಲ? ಮೀರಾ,
ಮಾತಿಗೆ ಮಕ್ಕಳೇ ಬೆಳಕಂತೆ, ಬೆಳಕೆ ಇಲ್ಲದ ಬದುಕೆ ಚಿಂತೆ. ಎಲ್ಲರೂ ಇದ್ದರೆ ಬಾಳಂತೆ, ಒಂಟಿಯಾದರೆ ಒಣ ಮರದಂತೆ. ಎಲ್ಲ ಹೋದರೂ ಏನೇ ಆದರೂ ಜೊತೆಯಿದೆ ಮೌನ, ನಗುತ್ತಿದೆ ಮೌನ, ಮೌನದಾಳದಿಂದ. ಅದೇನೋ ಸಂದೇಶ, ಅಣುವೋ ತನುವೋ ಮನವೋ, ಇದು ಮನಸ್ಸಿಗಾಗಿ ಮೌನ ತಂದ ಅರಿವು, ಮೌನದಾಳದಿಂದ. ಅದೇನೋ ಸಂದೇಶ. ಈ ಮೊಕದ್ದಮೆಯಲ್ಲಿ ಸೆಷನ್ಸ್ ಕೋರ್ಟ್ ಮತ್ತು ಹೈಕೋರ್ಟ್ ನೀಡಿದ ತೀರ್ಪನ್ನು ಪರಿಶೀಲಿಸಿ, ಪ್ರೊಫೆಸರ್ ವಿಶ್ವನಾಥ್ ತನ್ನ ಎರಡೂ ಮಕ್ಕಳನ್ನು ಕೊಲೆ ಮಾಡಿದ್ದಾನೆ ಎಂಬುದು ಬಲವಾದ ಸಾಕ್ಷಿ ಆಧಾರಗಳೊಂದಿಗೆ ಸಾಬೀತಾಗಿರುವುದರಿಂದ ಆರೋಪಿಗೆ ಮರಣದಂಡನೆ ವಿಧಿಸಲಾಗಿದೆ. ಹೇಗಿದ್ದೀನಾ? ನೀನೆ ನೋಡು ಕಲ್ಪನಾ, ನನ್ನ ಸರ್ವಸ್ವನ ಕಳ್ಕೊಂಡು ಸಾವಿನ ಮನೆ ಬಾಗಿಲು ಯಾವಾಗ ತೆರೆಯುತ್ತೆ ಅಂತ ಕಾಯ್ತಾ ಇದ್ದೇನೆ. ನನ್ನ ಪಾಪಿ ವಿಶು, ನನ್ನ ಪಾಪಿ, ನನ್ನ ತ್ಯಾಗ. ನಿಮ್ ಬಾಳಿಗೆ ಅಡಿಪಾಯಿ ಆಗ್ಲಿ ಅಂತ ಆಸೆ ಪಟ್ಟೆ, ಆದ್ರೆ ಅದೇ ನಿಮ್ ಕೊರಳಿಗೆ ಕುಣಿಕೆ ಆಗೋಯ್ತು. ನಿಮ್ ದುರಂತಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ಟೆ. ನನ್ ದುರಂತಕ್ಕೆ ನೀನೆಲ್ಲ ಕಾರಣ ಕಲ್ಪನಾ, ನನ್ ದುರಾದೃಷ್ಟ. ಇಲ್ಲ ವಿಶು, ಅವತ್ ನಾನೇ ಒತ್ತಾಯ ಮಾಡಿ ನಿಮ್ ಕೈಯಲ್ಲಿ ಲಾವಣ್ಯನ ಕುತ್ತಿಗೆ ತಾಳಿ ಕಟ್ಟಿಸ್ಬಿಟ್ಟೆ. ಅವತ್ ನಾನ್ ಬಲವಂತ ಮಾಡದೆ ಇದ್ದಿದ್ರೆ ನೀವ್ ಖಂಡಿತ ಲಾವಣ್ಯನ ಮದ್ವೆ ಆಗ್ತಿರ್ಲಿಲ್ಲ, ಆವಾಗ ನಿಮ್ಗೆ ಕಷ್ಟನೂ ಬರ್ತಿರ್ಲಿಲ್ಲ, ನನ್ ವಿಶು ನನ್ ಕೈ ಬಿಟ್ಟು ಹೋಗ್ತಾನೂ ಇರ್ಲಿಲ್ಲ. ಸಮಾಧಾನ ಮಾಡ್ಕೋ ಕಲ್ಪನಾ, ಸತ್ತೋಗಿರೋ ಈ ಬದುಕಿಗೆ ಈಗ ಸಂಕಟ ಪಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನನ್ ಕಣ್ಮುಂದೆ ನಿಮ್ ಸಾವನ್ನ ನೋಡ್ಲಾರೆ ವಿಶು, ನಾನು ನಿಮ್ ಜೊತೆ ಬಂದ್ ಬಿಡ್ತೀನಿ. ಬದುಕ್ನಲ್ಲಂತೂ ಒಟ್ಟಿಗೆ ಇರೋಕಾಗ್ಲಿಲ್ಲ, ಸಾವ್ನಲ್ಲಾದ್ರೂ ಜೊತೆಯಾಗಿರೋಣ. ಬೇಡ ಕಲ್ಪನಾ, ನಿನ್ನ ಪ್ರೀತಿ ನಂಬಿಸಿ ಮೋಸ ಮಾಡಿದ್ದಕ್ಕೆ ಆ ನರಕದಲ್ಲಿ ಅದು ಎಷ್ಟು ಕಾದಿದೆಯೋ ನನಗೆ. ಇನ್ನೇ ಸತ್ತೋಗಿ ಆ ಪಾಪಗಳನ್ನ ಜಾಸ್ತಿ ಮಾಡಬೇಡ, ನಿನ್ನ ಕೈ ಮುಗಿದು ಕೇಳ್ಕೋತೀನಿ. ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ ವಿಶು, ಪ್ಲೀಸ್. ಅಯ್ಯೋ ದೇವ್ರೆ, ನಾನು ಏನ್ ಮಾಡ್ಲಿ? ನನ್ನ ಪ್ರಾಣ ತಗೊಂಡು ನನ್ ವಿಶುನಾದ್ರೂ ಬದುಕಿಸ್ಬಾರ್ದ? ಸಮಾಧಾನ ಮಾಡ್ಕೊಳ್ಳಿ ಮಿಸ್ ಕಲ್ಪನಾ, ಪ್ಲೀಸ್. ನನ್ ಕಣ್ಣೆದ್ರಿಗ್ ನನ್ ದೇವ್ರ ನೇಣ್ ಹಾಕ್ತಿದ್ರೆ ನಾ ಹೇಗ್ ಸಮಾಧಾನ ಮಾಡ್ಕೊಳ್ಳಿ ಸರ್? ಕೋಟ್ಯಾಂತರ ಮಕ್ಕಳನ್ನ ಗರ್ಭದಲ್ಲೇ ಕೊಲೆ ಮಾಡೋಕೆ ಪರ್ಮಿಷನ್ ಕೊಟ್ಟಿರೋ ನಿಮ್ ಈ ಕುರುಡ ಕಾನೂನಿಗೆ ಅಂಗಾಂಗನೇ ಇಲ್ದೆ ಇರೋ ಒಂದು ಮಾಂಸದ ಮುದ್ದೆನ ನನ್ ವಿಶು ಕೊಲೆ ಮಾಡಿದ್ದು ದೊಡ್ಡ ಅಪರಾಧ ಆಗೋಯ್ತಾ ಸರ್? ಇವರು ಬದುಕಿದ್ರೆ ಅಂತ ಲಕ್ಷಾಂತರ ಅಂಗವಿಕಲ ಮಕ್ಕಳು ಹುಟ್ಟ ತಪ್ಪುತ್ತೆ, ಇಷ್ಟು ಸಣ್ಣ ವಿಷಯ ಕೂಡ ನಿಮ್ಮ ಕಾನೂನು ಅರಿವಿಗೆ ಬರ್ಲಿಲ್ವೇ? ಮಿಸ್ ಕಲ್ಪನಾ, ನೀವಿಷ್ಟೆಲ್ಲ ಹೇಳಿದ್ಮೇಲೆ ವಿಶ್ವನಾಥ್ ಅವ್ರನ್ನ ಉಳಿಸೋದಕ್ಕೆ ಇನ್ನೂ ಒಂದು ಅವಕಾಶ ಇದೆ. ಹೌದಾ? ಅದೇನು ಅಂತ ದಯವಿಟ್ಟು ಹೇಳಿ ಸರ್. ಈ ದೇಶದಲ್ಲಿ ಜೆನೆಟಿಕ್ಸ್ ಬಗ್ಗೆ ಅಗಾಧವಾದ ಅಧ್ಯಯನ ಮಾಡಿರೋ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ವಿಶ್ವನಾಥ್ ಒಬ್ರು. ಅವರು ಪರಿಸ್ಥಿತಿಯ ಒತ್ತಡದಿಂದಾಗಿ ಕೊಲೆಗಾರರಾಗಿದ್ದಾರೆಯೇ ವಿನಃ ಯಾವುದೇ ದುರುದ್ದೇಶದಿಂದ ಅಲ್ಲ. ಈ ದೇಶದಲ್ಲಿ ಮೂಢನಂಬಿಕೆಯಿಂದ ಕುರುಡಾಗಿರೋ ಸಮಾಜಕ್ಕೆ ಇವರ ಬದುಕು ತುಂಬಾ ಅಗತ್ಯವಿದೆ ಅಂತ ಹೇಳಿ ರಾಷ್ಟ್ರಪತಿ ಅವ್ರಿಗೆ ನಾವು ಮನವರಿಕೆ ಮಾಡಿಕೊಡೋದ್ರಲ್ಲಿ ಯಶಸ್ವಿ ಆದರೆ ಖಂಡಿತ ಜೀವದಾನ ಸಿಗ್ಬೋದು. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ವೆರಿ ಮಚ್. ನನ್ನ ಫಾದರ್ಗಿರೋ ಇನ್ಫ್ಲೂಯೆನ್ಸ್ ಮುಖಾಂತರ ನಾನು ಪ್ರಯತ್ನ ಮಾಡ್ತೀನಿ. ನನ್ನ ವಿಶುನ ನಾನು ಖಂಡಿತ ಉಳಿಸ್ಕೋತೀನಿ. ಬೇಡ ಕಲ್ಪನಾ, ನಾನು ಮಾನಸಿಕವಾಗಿ ಸತ್ತೋಗಿದ್ದೀನಿ, ಉಳಿದಿರೋದು ಈ ದೇಹ ಮಾತ್ರ. ಇದನ್ನು ಉಳಿಸೋದ್ರಿಂದ ಯಾರಿಗೂ ಪ್ರಯೋಜನ ಇಲ್ಲ. ಎಲೆ ಉದುರೋದ್ ಮಾತ್ರಕ್ಕೆ ಮರನೇ ಒಣಗಿ ಹೋಗಲ್ಲ ವಿಶು, ಕಾಲ ಅದನ್ನ ಮತ್ತೆ ಚಿಗುರಿಸುತ್ತೆ. ಹಾಗೆ ನೀವು ಈ ಸಮಾಜಕ್ಕೋಸ್ಕರ ನನಗೋಸ್ಕರ ಬದುಕಲೇಬೇಕು ವಿಶು.
ಬದುಕಲೇಬೇಕು. ಮಿಸ್ಟರ್ ಮೋಹನ್, ವಿಶ್ವನಾಥ್ ಅವ್ರನ್ನ ಗಲ್ಲಿಗೇರಿಸೋದಕ್ಕೆ 7 ಗಂಟೆಗಳು ಮಾತ್ರ ಉಳಿದಿದೆ. ಮಿಸ್ ಕಲ್ಪನಾ ಅವರು ರಾಷ್ಟ್ರಪತಿಗಳಿಗೆ ಮರ್ಸಿ ಪೆಟಿಷನ್ ಸಲ್ಲಿಸ್ತೀನಿ ಅಂತ ಹೋದವರು ಇದುವರೆಗೂ ಒಂದು ಇನ್ಫಾರ್ಮೇಶನ್ನೂ ಇಲ್ಲ. ಬಹುಶಃ ಅವ್ರ ಪ್ರಯತ್ನನೂ ಫಲಿಸಲಿಲ್ಲ ಅಂತ ಕಾಣುತ್ತೆ. ಇಲ್ಲ ಸರ್, ರಾಷ್ಟ್ರಪತಿಗಳು ಸೌತ್ ಆಫ್ರಿಕಾ ಟೂರ್ನಿಂದ ವಾಪಸ್ ಬಂದ್ರಂತೆ. ಲೆಟ್ ಅಸ್ ಸೀ. ಡ್ಯಾಡಿ, ಏನಾಯ್ತು ಡ್ಯಾಡಿ? ಸಕ್ಸಸ್ ಬೇಬಿ, ಸಕ್ಸಸ್. ರಾಷ್ಟ್ರಪತಿಯವರು ವಿಶ್ವನಾಥ್ ಗಲ್ಲು ಶಿಕ್ಷೆ ರದ್ದು ಮಾಡಿ ಆಜ್ಞೆ ಹೊರಡಿಸ್ಬಿಟ್ರು. ಮೆಸೇಜ್ ಈಗ ತಾನೇ ಹೋಮ್ ಸೆಕ್ರೆಟರಿ ಆಫೀಸ್ಗೆ ಹೋಗಿದೆ, ನೀನು ಅದನ್ನ ಫಾಲೋಅಪ್ ಮಾಡು. ಥ್ಯಾಂಕ್ ಯು ವೆರಿ ಮಚ್ ಡ್ಯಾಡಿ, ಥ್ಯಾಂಕ್ ಯು ವೆರಿ ಮಚ್. ಏನಾಗಿದೆಪ್ಪ? ಎಕ್ಸ್ಲೇಟರ್ ವೈರ್ ಕಟ್ ಆಗಿದೆ ಸರ್. ಬೇರೆ ಏನು ಮಾಡೋಕ್ಕಾಗಲ್ವಾ? ಇಲ್ಲ ಮೇಡಮ್. ಈಗೇನು ಮಾಡೋದು? ಓ ಶಿಟ್. ಕರ್ತವ್ಯ ನಾವು ಮಾಡ್ತಾ ಇದ್ದೀವಿ, ನಮ್ಮನ್ನು ಕ್ಷಮಿಸ್ಬಿಡಿ. ಇನ್ನು ಉಳಿದಿರೋದು ಕೇವಲ 20 ನಿಮಿಷಗಳು ಮಾತ್ರ. ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿಕೊಳ್ಳಿ, ಆ ಭಗವಂತ ನಿಮಗೆ ಸಾವನ್ನ ಎದುರಿಸೋ ಶಕ್ತಿ ಕೊಡಲಿ. Time is over. We will do our duty. Yes, sir. ನೋಡಿ ಸರ್, ವಿಶ್ವನಾಥ್, ನೀವು ಸಾವುಗೋಸ್ಕರ ಪ್ರಾರ್ಥನೆ ಮಾಡಬೇಕಾಗಿಲ್ಲ. ನಿಮ್ಮ ಕಲ್ಪನಾ ನಿಮ್ಮನ್ನ ಉಳಿಸ್ಕೊಂಡ್ಬಿಟ್ರು. ರಾಷ್ಟ್ರಪತಿಗಳಿಂದ ನಿಮಗೆ ಜೀವದಾನ ಸಿಕ್ಬಿಡ್ತು, ಜೀವದಾನ ಸಿಕ್ಬಿಡ್ತು. ವಿಶ್ವ